ಪ್ರಾಣಿ ಸಂಗ್ರಹಾಲಯ ಯಜಮಾನ್ ಕರೀತಿದ್ದಾರೆ ಅಬ್ದುಲ್ ಸಾಬ್ ಇಂಜಿನ್ ಕೆಲಸ ಎಲ್ಲ ಮುಗಿತು ಗಾಡಿ ಸರ್ವಿಸ್ಗೆ ಬಿಡು ಅಚ್ಚಾ ಸಾಬ್ क्या बात है यार आत लगाया तो गाड़ी स्टार्ट होता है अब्दुल इवन कई लेनो मैजिक ले कणो मुट्टिद्रे गाड़ी रेडी नमस्कार रामण्णोरिगे मारे या भवानी शंकर तू ओळ्ळे सुद्दि हेळबेकु अंत इद्दे एनदु नीनु तोटे माडबेकागुत्ते आ साहुकार सोमण्ण मनेगे होगु अवर कार एनु रिपेरि बंदिदे अंते अल्ले इद्दु स्वल्प रिपेरि माड्कोट बिड बा बेकाद्रे क्षण कोड्तार अवरु इवत्तु तोटे माडकागल्ल अल्ल यावळ्ळु ओवर टैम बेकु बेकु अंत इद्दे एनायितु इवत्तु इद्दक्किद्द हागे एनु माड्लि इवत्तु ओवर टैम माडक मनसिल्ल नाळे बेकार माड्तीनि बर्तीनि पारु नम मदुवे 25 वर्ष शुभाशयगळु पारु इन्नु नन्ने मने मदुवे आदागिदे कई हिड़ इत वर्ष इत वर्ष प्रीत निम्स कड़ी मकड़ी मन प्रशांत हमारे मकड़ सिनेमा धनमान बरता मकल सिनेमा कल्सबिटियाली कई को ना नोड़ी को ना गेलती आईन अदृष्ट रेखे नोड़ता चंदा का संसार होने मन केस जवाबारी भार हो सऊदे पारो इीति मार हि हण मुड़े पारो इत वर्ष कलित प्रीतु ना इबर वंदे मन नड़ीतू आगे वब्ले मगळु अंत प्रीतियिंद साकिद्दक्के सरियाद बुद्धि कलिस्ते कणम्म इष्ट दिवस नीन हेळिदंग नान केळ्कोंडिद्दे इन्नु मेले नान हेळिदंग नीन केळ्कोंडु बिद्दिरबेकु मत्ते याके बंदिद्दीय नन्न पार्वतिन कर्कोंडु होगक बंदे एय् उच्चतागि माताड्बेडवु नीन यारु एल्लिद्दीय यार मतिया सर ज्ञापस्को कौट्याधीश्वर मगला हुट्टी कार तक बदको निंत जिज्बी बल बिंदा नन मग जेन माता मंत्र एर हृदय बरियोदे माता मंत्र अगत साहुकार प्रेम सो मनसु प्रेमकोस्क प्राण त्याग धैर्य इतु ननू पार्वती गरू अदे नाविबूर प्रीतस्ता मद्वे मोबूं तीर्मान कौंडी ನೀವು ಆಶೀರ್ವಾದ ಮಾಡಿದ್ರೆ ಆಶೀರ್ವಾದ ಭವಾನಿ ಶಂಕರ್ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ನೀನು ಯಾಕೆ ನನ್ನ ಮಗಳ ಬೆನ್ ಬಿದ್ದಿದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣು ನಾನು ಮನಸ್ ಮಾಡಿದ್ರೆ ನಿನ್ನ ಇಲ್ಲ ಅಂತಿ ಈ ಭೂಮಿಗೆ ನಿನ್ನ ನೆನಪೇ ಇಲ್ಲದಾಗ ಮಾಡಬಲ್ಲೆ ಆದ್ರೆ ಜುಜ್ಬಿ ನಿನ್ನಂತ ನಾಯಿಗೋಸ್ಕರ ನಾನಂತ ಅಪರಾಧ ಮಾಡ್ಲಾರೆ ನಾನು ಹೇಳ್ದ ಕೇಳಿದ್ರೆ ಅದೃಷ್ಟ ತೇರ್ತೆ ನಿನ್ನ ಮನೆ ಬಾಗಿಲಲ್ಲಿ ನಾಯಿ ಹಾಕಿ ಬಿದ್ದಿರ್ತಾಳೆ नन अर्थवा साहुकार जीवन हण वेन बेदा पड़ीबू आ सण पुस्तक बाड़ी भविष्यवे अड़े ब्लैंक चेक बे 5 लक्षानो 10 लक्षानो
ಎಷ್ಟು ಬೇಕಾದ್ರೂ ಬರ್ತ ಏನು ಬೇಕಾದ್ರೂ ಬರಿಬಹುದಾ ಏನು ಬೇಕಾದ್ರೂ ಈ ಸಾವುಕಾರ ಲಕ್ಷ್ಮಿಪತಿ ಚೆಕ್ ಯಾವತ್ತೂ ಡಿಸೈನರ್ ಆಗಿಲ್ಲ ಎಷ್ಟು ಬೇಕಾದ್ರೂ ಬರ್ತ ಸಾವುಕಾರ್ರೆ ಬರ್ಕೊಂಡ್ಯಾ ಬರ್ಕೊಂಡೆ ನಿಮ್ ಚೆಕ್ ನಾನರ್ ಮಾಡಿ ರಾಸ್ಕಲ್ ಇಷ್ಟೊಂದು ಧೈರ್ಯ ಬಂತ ನಿನಗೆ ನೀವೇ ಹೇಳಿದ್ರಿ ಏನ್ ಬೇಕಾದ್ರೂ ಬರ್ಕೋ ಚೆಕ್ ಡಿಸೈನರ್ ಆಗಲ್ಲ ಅಂತ ದಯವಿಟ್ಟು ನನ್ನ ಪಾರ್ವತಿ ನನ್ನ ಕೊಟ್ಬಿಡಿ ಸುಬೂನ್ ಚಂದ್ರು ಈ ನಾಯಿನ ಒತ್ತಾಚೆ ತಳ್ಳಿ ಯಾರನ್ನಲೆ ಇನ್ನೊಂದ್ ಸಾರಿ ನನ್ನ ಮಗಳು ನೋಡೋ ಪ್ರಯತ್ನ ನೀನು ಮಾಡ್ದೆ ನಿನ್ ನಾಲ್ಗೆ ಸೀಳಿ ಕೈಕಾಲ್ ಮುರಿದು ನೀನ್ ಬಾಡಿನೆಲ್ಲ ಪೀಸ್ ಪೀಸ್ ಮಾಡಿ ನನ್ನ ನಾಯಿಗೆ ಹಾಕ್ತೀನಿ ಹಾಕೇಟು ಮನೇನ ಪ್ರೀತಿಸು ತಂದೆನ ಕೋಟ್ಯಂತರ ರೂಪಾಯಿ ಆಸ್ತಿನ ಬಿಟ್ಟು ನಮ್ಮನೆ ಬಂದಿದ್ದೀನ್ರಿ ಎಂದೆಂದು ಹೀಗೆ ನಡಬೇಕು ನನ್ನ ಬಾಳಲ್ಲಿ ಆನಂದ ತರಬೇಕು ಎಂದು ಜೊತೆಯಾಗಿ ನೀ ಹೀಗೆ ಇರಬೇಕು ಜೊತೆಯಾಗಿ ನೀ ಹೀಗೆ ಇರಬೇಕು ಸ್ವರ್ಗನ ಚುತ್ತ ಕಾಲಡಿ ಬರಬೇಕು ಸ್ವರ್ಗನ ಚುತ್ತ ಕಾಲಡಿ ಬರಬೇಕು ಎಂದೆಂದು ಹೀಗೆ ನಡಬೇಕು ನನ್ನ ಬಾಳಲ್ಲಿ ಆನಂದ ತರಬೇಕು ಎಂದು ಜೊತೆಯಾಗಿ ನೀ ಹೀಗೆ ಇರಬೇಕು ಬರಲೇನು ನೀನು ಇರುವಾಗ ನನಗೆ ಭಯವೇನು ಸಾವಿರ ಜನ್ಮ ಬರಲೇನು ನೀನು ಇರುವಾಗ ನನಗೆ ಭಯವೇನು ಜೀವನ ನನಗೆ ಸಿಹಿಯಾಯ್ತು ಕಹಿ ನೀ ಬಂದು ಬಾಳಿಂದ ದೂರಾಯ್ತು ಕಹಿ ನೀ ಬಂದು ಬಾಳಿಂದ ದೂರಾಯ್ತು ಹೀಗೆ ನಗಬೇಕು ನನ್ನ ಬಾಳಲ್ಲಿ ಆನಂದ ತರಬೇಕು ಎಂದು ಜೊತೆಯಾಗಿ ನೀ ಹೀಗೆ ಇರಬೇಕು ಚಂದಿರ ರಾತ್ರಿ ಬಂದಂತೆ ಬೆಳಗಿನ ಚಂದಿ ನಗುವಂತೆ
ನನ್ನ ಬಾಳಿನ ನೀ ಬಂದೆ ಶಾಂತಿ ನೆಮ್ಮದಿ ನೀ ತಂದೆ ಭಾಗ್ಯದ ಬಾಗಿಲು ತೆರೆದಾಯ್ತು ನನ್ನ ಬದುಕೆಲ್ಲ ನಿನ್ನಿಂದ ಬೆಳಕಾಯ್ತು ನನ್ನ ಬದುಕೆಲ್ಲ ನಿನ್ನಿಂದ ಬೆಳಕಾಯ್ತು ಎಂದೆಂದು ಹೀಗೆ ನಗಬೇಕು ಬಾಳಲ್ಲಿ ಆನಂದ ತರಬೇಕು ಎಂದು ಜೊತೆಯಾಗಿ ನೀ ಹೀಗೆ ಇರಬೇಕು ಜೊತೆಯಾಗಿ ನೀ ಹೀಗೆ ಇರಬೇಕು ಸ್ವರ್ಗನ ಚುತ್ತ ಕಾಲಡಿ ಬರಬೇಕು ಸ್ವರ್ಗನ ಚುತ್ತ ಕಾಲಡಿ ಬರಬೇಕು ಎಂದೆಂದು ಹೀಗೆ ನಗಬೇಕು ನಮ್ಮ ಬಾಳಲ್ಲಿ ಆನಂದ ತರಬೇಕು ಎಂದು ಜೊತೆಯಾಗಿ ನೀ ಹೀಗೆ ಇರಬೇಕು ಕೆಲಸ ಮಾಡಿದ್ರು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀಯ. ಈಗಿನ ಕಾಲದಲ್ಲಿ ಜನ ದೇವರು ಕೂಡ ಇಷ್ಟೊಂದು ಭಕ್ತಿ ತೋರಿಸಲ್ಲಪ್ಪ. ಅಪ್ಪಾಜಿ, ಅನಾಥನಾಗಿದ್ದ ನನ್ನ ಭಾಗಕ್ಕೆ ನೀವೇ ನನ್ನ ತಂದೆ, ನನ್ನ ತಾಯಿ, ನನ್ನ ದೇವರು. ದಾರಿಯಲ್ಲಿ ಬಿದ್ದಿದ್ದ ನನಗೆ ದೇವರಾಗಿ ಬಂದು ಆಶ್ರಯ ಕೊಟ್ರಿ. ಉಪವಾಸ ಇದ್ದಾಗ ಕರೆದು ನನಗನ್ನ ಹಾಕಿದ್ರಿ. ಅಪ್ಪಾಜಿ, ನನ್ನ ಆಸೆ ಇಷ್ಟೇ, ಸಾಯುವ ತನಕ ನಿಮ್ಮ ಸೇವೆ ಮಾಡ್ಕೊಂಡಿದ್ರೆ ಸಾಕು. ನಂದೀಶ, ಯಾವ ಜನ್ಮದ ಋಣಾನು, ಯಾವ ಜನ್ಮದ ಬಂಧಾನು? ಚಳಿ ಚಳಿ ತಾಳೆನು ಈ ಚಳಿಯ. ಆಹಾ ನಂದೀಶ, ಏನ್ ಚಂದ್ರು ತವಲ್ ತಗೊಂಬಾರು, ತಗೊಂಬರ್ತೀನಿ. ಅಮ್ಮ, ಇವತ್ ಬಿಸಿ ಬೇಡ ಬಾತು, ಮೊಸರನ್ನ ಮಾಡು, ನಿಂತ್ಕೊಂಡು ಕಾಲೇಜಿಗೆ ಹೋಗ್ತೇನೆ. ನಂದೀಶ ಬಂದೇ ಅತ್ತಿಗೆ, ಲಾಂಡ್ರಿಯಿಂದ ನನ್ನ ಸೀರೆ ತಂದ್ಬಿಡು. ಆಯ್ತು ಅತ್ತಿಗೆ. ನಂದಿ, ನಂದೀಶ, ಏನಣ್ಣಯ್ಯ ಇದನ್ನ ಸ್ವಲ್ಪ ಆರಾಮ ಮಾಡು. ಥ್ಯಾಂಕ್ ಯು. ಕಾಫಿ ಬೇಡಮ್ಮ, ತಗೊಳ್ಳಿ. ಏ ಚಂದ್ರು, ಬಾಯ್ಲಿ. ರಾತ್ರಿ ನೋಡಿ ಸಿನಿಮಾ ಹೇಗಿತ್ತ? ಫಸ್ಟ್ ಹಾಫ್ ಫಸ್ಟ್ ಕ್ಲಾಸ್ ಇತ್ತು ಬೇಡ, ಸೆಕೆಂಡ್ ಹಾಫ್ ಫಸ್ಟ್ ಬೋರ್ಡ್. ಹೌದಾ? ನಾನು ಹೆಂಗ್ ಡೇಡಿ ರಮೇಶ್. ಏನ್ ಡೇಡಿ? ನಾನು ಸಂದೇಶ. ಅಪ್ಪಾಜಿ, ನಾನು ಏ ಜೋರ ನಾನು ನಿನಗೆ ಎರಡು. ಏನ್ರಿ, ಬಾದಾಮಿನ ಹುರಿದು ನೀವು ತಿನ್ನಿ ಅಂತ ಕೊಟ್ರೆ ಎಲ್ರಿಗೂ ಹಂಚ್ತಿದೀರಲ್ಲ, ಅದನ್ನೇನು ಕಡ್ಲೆಪುರಿ ಅನ್ಕೊಂಡ್ರ? ಯಾಕೆ ಪಾರು, ಮಕ್ಕಳು ತಿನ್ ಚೆನ್ನಾಗಿರ್ಲಿ ಬಿಡೆ. ಟಿಫನ್ ರೆಡಿ ಆಗಿದೆ, ಬೇಗ ಬನ್ನಿ. ಗುಡ್ ಮಾರ್ನಿಂಗ್ ಡ್ಯಾಡಿ. ಗುಡ್ ಮಾರ್ನಿಂಗ್. ಏನಮ್ಮ, ಅರ್ಧ ಗಂಟೆಯಿಂದ ನಿನ್ ಜೊತೆ ಟಿಫನ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದೀನಿ. ಸಾರಿ ಡ್ಯಾಡಿ, ನಾನು ಇವತ್ತು ನಿಮ್ಮ ಕಂಪ್ನಿ ಕೊಡೋಕ್ಕಾಗಲ್ಲ. ಯಾಕೆ? ಈಗಾಗಲೇ ನನ್ನ ಕಾಲೇಜಿಗೆ ಲೇಟ್ ಆಗಿದೆ ಡ್ಯಾಡಿ. ಚೆನ್ನ ಕಾರ್ ರೆಡಿನ? ರೆಡಿನಮ್ಮ, ಮೆಕಾನಿಕ್ ಯಾರು ಅನ್ಕೊಂಡ್ರೆ ನಮ್ಮ ಭವಾನಿ ಶಂಕರ್ ಅವರು, ಅವ್ರ ಕೈ ಮುಟ್ಟಿದ್ರೆ ಸಾಕು, ಕಾರ್ ರೆಡಿನಮ್ಮ. ಥ್ಯಾಂಕ್ ಯು ಮೆಕಾನಿಕ್. ಇದ್ರಲ್ಲಿ ಥ್ಯಾಂಕ್ಸ್ ಹೇಳೋದು ಏನಮ್ಮ ಇದೆ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ನೀವು ಸ್ಟಾರ್ಟ್ ಮಾಡಿ. ಓಕೆ. Thank you.
ಸಿಹಿಯಾದ ಬೀಡ ಇದು ಸುತುರುಚಿಯಾದ ಬೀಡ ಕಿಮಾಮು ಹಾಕಿ ಜರ್ದ ಸೇರಿಸಿ ಮಾಡಿದ ಮನ್ಮತ ರಹಸ್ಯ ಬೀಡ ಬೀಡ ನನಗೆ ಬೇಡ ಕುಡಿಯಲು ಬೇಕು ಸೋಡ ಲೆಕ್ಕ ಇಲ್ಲಿ ನೋಡ ಬಾಕಿ ತೀರಿಸೋ ಮೂಡ ಹೊಗಾತಿ ಸೋಡ ಬೇಡ ಈ ದಾರಿಗೆ ನೀ ಬರಲೇ ಬೇಡ ಬರಬೇಕು ಬರಬೇಕು ಭವಾನಿ ಶಂಕರರು ಬರಬೇಕು ಬಂದಾಯ್ತು ಬಂದಾಯ್ತು ನಿಮ್ಮ ಮುಂದೆ ನಿಂದಾಯ್ತು ನೀವು ಬಂದಂತೆ ನಮಗೊಂದು ಭಾಗ್ಯ ಬಂದಂತಾಯ್ತು ಬರಕೊಳ್ಳಿ ಬರಕೊಳ್ಳಿ ಲೆಕ್ಕದಲ್ಲಿ ಬರಕೊಳ್ಳಿ ಏನಯ್ಯಾ ಸರ್ವಜ್ಞ ಪ್ರಸಾದ್ ನಿನ್ ವ್ಯಾಪಾರನೇ ಸಂಗೀತದಲ್ಲಿ ನಡೆಯೋ ಆಗಿದೆಯಲ್ಲಯ್ಯಾ ಎಲ್ಲಿ ಹೋಗಿದೆ ಬಾರಣ್ಣ ಎಷ್ಟು ದಿವಸ ಈ ಬೀಡ ಅಂಗಡಿ ಹತ್ರ ನಿನ್ ದನಿನೇ ಕೇಳಿಲ್ವಲ್ಲ ಅಂಗಡಿ ಕಡೆ ಬರೋದಿರ್ಲಿ ನನಗೆ ಉಸಿರು ಬಿಡೋದಕ್ಕೂ ಟೈಮ್ ಇಲ್ಲ ಆ ನಿನ್ನತ್ರ ನಾನು ಮುಚ್ಚು ಮರೆ ಯಾಕೆ ಮಾಡ್ಲಿ ನಿನಗ್ ಗೊತ್ತಲ್ಲ ನನ್ ಮಗ ಸೋಮಣ್ಣ ಓ ದುಬೈನಲ್ಲಿದ್ದಾನಲ್ಲ ಅವನ್ ತಾನೇ ಅವನೇ ಲೆಟರ್ ಬರೆಯೋದು ಅಪ್ರೂಪ ಆದ್ರೂ ಡ್ರಾಫ್ಟ್ ಮೇಲೆ ಡ್ರಾಫ್ಟ್ ಡ್ರಾಫ್ಟ್ ಮೇಲೆ ಡ್ರಾಫ್ಟ್ ಕಳಿಸ್ತಾ ಇರ್ತಾನೆ ಸಾವಿರ ಎರಡು ಸಾವಿರ ನಾಲ್ಕ್ ಸಾವಿರ ಹಂಗಾರೆ ನಿಮ್ ಮನೇಲಿ ಹಣದ ಸುರಿಮಳೆಯನ್ನು ಅದು ನಿಜ ಅನ್ನು ದೇವರು ಅವನ್ನ ಚೆನ್ನಾಗಿಟ್ಟಿರ್ಲಿ ಅಲ್ಲ ಹಣ ಒಂದಿದ್ರೆ ಸಾಕು ಸುಖ ಹಾಗೇನೇ ಬರುತ್ತೆ ಅಂತ ಜನ ತಿಳ್ಕೊಂಡಿದ್ದಾರೆ ಅದು ತಪ್ಪು ಅದರಿಂದ ಜವಾಬ್ದಾರಿ ಜಾಸ್ತಿ ತಲೆ ಮೇಲೆ ಬೀಳ್ತದೆ ಗೊತ್ತಾ ಬ್ಯಾಂಕ್ ಲೆಕ್ಕ ಅಂಗಡಿ ಲೆಕ್ಕ ಮನೆ ಲೆಕ್ಕ ತಿಂಗಳ ಲೆಕ್ಕ ವರ್ಷದ ಲೆಕ್ಕ ಇಂಥ ಲೆಕ್ಕಾಚಾರದಲ್ಲಿ ಎಂತ ಪಕ್ಕ ಮನುಷ್ಯನಾದ್ರೂ ಕಕ್ಕ ಬಿಕ್ಕ ಹೋಗ್ತಾನೆ ನೋಡು ನಿನ್ ಸೊಸೆ ಇದ್ದಾಳಲ್ಲ ಅವಳ ಸಹಾಯ ಮಾಡಲ್ವಾ ಅವಳ ಕಾತೆ ಯಾಕೆ ಕೇಳ್ತೀಯ ನನ್ನ ಕೇಳದೆ ಒಂದನೇ ಅಪ್ಪೈಸಾನು ಖರ್ಚು ಮಾಡಲ್ಲ ಗೊತ್ತಾ ಅಂಗಡಿಗೆ ಹೋಗ್ಬೇಕಾದ್ರು ಬಾಲಣ್ಣ ಮಾವ ಸಿನಿಮಾಕ್ ಹೋಗ್ಬೇಕಾದ್ರು ಬಾಲಣ್ಣ ಮಾವ ಬಟ್ಟೆ ತಗೊಂಡು ಬರ್ಬೇಕಾದ್ರು ಬಾಲಣ್ಣ ಮಾವ ಮೊನ್ನೆ ಒಡವೆ ತಗೊಳಕ್ ಹೋಗಿದ್ದಾಗ ನನ್ನನ್ನೇ ಸೆಲೆಕ್ಟ್ ಮಾಡುವಂತ ಕೂತ್ಬಿಟ್ರು ಬೇರೆಯವ್ರಂಗಲ್ಲಪ್ಪ ನನ್ ಸೊಸೆ ಬಂಗಾರ ಬಂಗಾರ ಇದಕ್ಕಿಂತ ಇನ್ನೇನು ಬೇಕು ನಿನಗೆ ಅದೃಷ್ಟ ಮುತ್ತಿನಂತ ಮಗ ಬಂಗಾರದಂತ ಸೊಸೆನ ಈ ವಯಸ್ಸಾದ ಕಾಲದಲ್ಲಿ ಕೊಟ್ಟಿದ್ದಾನಲ್ಲ ಆ ದೇವ್ರು ಯಾರ್ಗ ವಯಸ್ಸಾಗಿರೋದು ನಿಮಗೆ ಕಣಯ್ಯ ನಿನಗ್ ವಯಸ್ಸಾಗಿರೋದು ನನಗಲ್ಲ ನಾನಿನ್ನು ನವಜವಾನ್ ಹುಡುಗ ಗೊತ್ತಾ ತಪ್ಪಾಯ್ತು ಬಾಲಣ್ಣ ತಪ್ಪಾಯ್ತು ಬರ್ತೀನಿ ನವಜವಾನ್ ಬಾಲಣ್ಣ ಬರ್ತೀನಿ ಸರ್ವಜ್ಞ ಪ್ರಸಾದ್ ಬರ್ತಾ ಇರಿ ಅವ್ರಾಗ ನೀವು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟಿದ ಆಮೇಲೆ ಬೀಡ ರೆಡಿನಾ ಯಾವ ರೆಡಿ ಬಂತಲ್ಲ ದೀಪಾವಳಿ ಅದಕ್ಕೆ ಎಷ್ಟು ಲೇಟು ಸುಮ್ಮನೆ ಖರ್ಚು ಯಾಕೆ ಹೋದ್ರಿ ಬೆಲ್ಲ ಬಂತಲ್ಲ ಹಬ್ಬ ಇವಾಗ ಮಾಡ್ದೆ ಇನ್ಯಾವಾಗ ಮಾಡ್ದ್ಯಾ ಏನೇನು ತಿಂದಿದ್ದೀರಾ ಒಂದ್ ನಿಮಿಷ ಒಂದು ನಿಮಿಷ ಇದು ನನ್ನ ಮುದ್ದು ಸೊಸೆಗೆ ಥ್ಯಾಂಕ್ ಯು ಇದು ರಮೇಶನಿಗೆ ಥ್ಯಾಂಕ್ ಯು ಡಿ ಅಪ್ಪಾಜಿ ನನಗೆ ಸ್ವಲ್ಪ ಇರೋ ಇದು ನಿನಗೆ ಬ್ಯೂಟಿಫುಲ್ ಇದು ನಂದೇಶನಿಗೆ ಥ್ಯಾಂಕ್ ಯು ಅಪ್ಪಾಜಿ ಇದು ನನ್ನ ಮನಮೆಚ್ಚಿದ ಮರದಿ ಪಾರ್ವತಿಗೆ ಥ್ಯಾಂಕ್ಸ್ ಹೇಳೇ ಮತ್ತೆ ನಿಮಿಷ ಎರಡು ಮಕ್ಕಳನ್ನ ಕೊಟ್ಟನಲ್ಲ ಅದಕ್ಕೆ ನೀವು ಥ್ಯಾಂಕ್ಸ್ ಹೇಳಿದ್ರ ನಿನ್ಗೆ ಹೇಳದೆ ಇರ್ಬೋದು ಇಲ್ಲ ದೇವ್ರಿಗೆ ಹೇಳ್ತಾ ಇದ್ದೀನಿ ಇನ್ನ ಮುತ್ತಿನಂತ ಹೆಂಟಿನ ಕೊಟ್ಟಿದ್ದಕ್ಕೆ ನಿಂಗೆ ಥ್ಯಾಂಕ್ಸ್ ಅಪ್ಪ ಅಂತ ಎಲ್ಲ ಪೆಟ್ಟು ಬಿಡಿ ನಿಮ್ಗೇನ್ ತಗೊಂಡ್ರಿ ಅದು ರಹಸ್ಯ ದೀಪಾವಳಿ ದಿನ ಜನ ನೋಡ್ಬೇಕು ಆಶ್ಚರ್ಯ ಪಡ್ಬೇಕು ಅಲ್ಲಿ ತನಕ ಯಾರು ಕಾಯ್ತಾರೆ ಇದು ನನ್ನ ಉಪಯೋಗಕ್ಕೆ ಬರುತ್ತೆ ನನಗೆ ಯಾಕೆ ಹೊಸಬಟ್ಟೆ ಮಕ್ಕಳಾದ್ರೆ ನಾಲ್ಕು ಕಡೆ ಹೋಗ್ಬೇಕು ಬರಬೇಕು ಅವ್ರ ಸುಖನೇ ನನ್ ಸುಖ ಅವ್ರ ಸಂತೋಷನೇ ನನ್ ಸಂತೋಷ ಚಂದ್ರು ಏನಪ್ಪ ಜಿ ಆ ರಾಜೇಂದ್ರ ಕಾರ್ ಯಾವಾಗ ಡೆಲಿವರಿ ಕೊಡೋದು ಒಂಬತ್ತನೇ ತಾರೀಕಪ್ಪ ಜಿ ನಾಳೆನೆ ಅಪ್ಪ ಇಂಟರ್ವ್ಯೂ ಏನಾಯ್ತು ಸಕ್ಸಸ್ ನನ್ ಬ್ಯಾಂಕ್ ಅಲ್ಲಿ ಕೆಲಸ ಸಿಕ್ಬಿಡ್ತಪ್ಪ ಗುಡ್ ಗುಡ್ ವೆರಿ ಗುಡ್ ನಮ್ಮ ಮಗನ ನೀನು ಏ ನನ್ ಬೇಡ ಅವಳಿಗೆ ಅವಳಿಗೆ ಅವಳ ಅದೃಷ್ಟನ ಇದು ಚೆನ್ನಾಗಿರಪ್ಪ ಕಡೆಗು ಅದು ನಿಮ್ ಕೈ ಬಿಡಲಿಲ್ಲ ರಮೇಶ ನಿಮ್ಮಪ್ಪ ಇಷ್ಟು ವರ್ಷ ಹಗಲು ರಾತ್ರಿ ದುಡಿದು ನಮ್ಮನ್ನೆಲ್ಲ ಸಾಕಿದ್ದಾರೆ ಕಣೋ ಇನ್ಮೇಲಿಂದ ಈ ಮನೆ ಜವಾಬ್ದಾರಿಯೆಲ್ಲ ನಿಂದೆ ಪಾರೋ ಅದೆಲ್ಲ ಅವನಿಗೆ ಹೇಳ್ಬೇಕಾ ಅವನಿಗೆ ಗೊತ್ತಾಗುತ್ತೆ ಅಚ್ಚರಿ ಡ್ಯೂಟಿಗೆ ಯಾವಾಗ ಜಾಯಿನ್ ಆಗ್ತೀಯೋ ಒಂದನೇ ತಾರೀಕಿನಿಂದ ಅಪ್ಪ ಇನ್ನು ಎರಡು ದಿವಸದಲ್ಲಿ 5,000 ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ನ ಬ್ಯಾಂಕಿಗೆ ಕಟ್ಟಬೇಕು 5,000 ರೂಪಾಯಿ
ಅಷ್ಟೊಂದು ಹಣ ನಾವು ಇಲ್ಲಿಂದ ತರೋದಪ್ಪ? ಕಟ್ಟದೆ ಹೋದ್ರೆ ಕೆಲಸ ಸಿಗಲ್ಲಮ್ಮ. ಅಪ್ಪ ಗಾಬರಿ ಆಗ್ಬೇಡ, ಕಟ್ಟೋಣ. ಕಟ್ಟೋಣ ಅಂತಿದ್ದೀರಲ್ಲ, ಅದೇನ 500 ರೂಪಾಯಿ 5000 ರೂಪಾಯಿ ಇಲ್ಲಿಂದ ತರ್ತೀರಾ? ಬಾರು, ಈಗ ತಾನೇ ಹೇಳಿದೆಲ್ಲ ದೇವ್ರು ನಮ್ಮನ್ನ ಕೈ ಬಿಡಲ್ಲ ಅಂತ. ನಾವೆಲ್ಲರೂ ಆ ದೇವ್ರನ್ನೇ ನಂಬಿರೋದು. ಅವನು ನಮ್ಗೆ ಯಾವ್ದಾದ್ರು ದಾರಿ ತೋರಿಸ್ತಾನೆ. ಏನು ಮೆಕ್ಯಾನಿಕ್ ಸಾಹೇಬ್ರು ದಾರಿ ತಪ್ಪಿ ನಮ್ಮ ಮನೆಗೆ ಬಂದಿರೋ ಆಗಿದೆಯಲ್ಲ. ನಮ್ಮ ಮನೆಯಲ್ಲಿ ಯಾವ್ದು ಕಾರ್ ಇಲ್ವೇ ರಿಪೇರಿಗೆ? ನಾನು ತಮಾಷೆ ಮಾಡ್ತೀಯ? ನಾನೀಗ ಕಾರ್ ಮೆಕ್ಯಾನಿಕ್ ಆಗಿ ಬಂದಿಲ್ಲ, ಒಬ್ಬ ಹುಡುಗನ ತಂದೆ ಆಗಿ ಬಂದಿದ್ದೀನಿ. ನಿನ್ನಿಂದ ನಂಗೆ ಸ್ವಲ್ಪ ಉಪಕಾರ ಆಗ್ಬೇಕು, ಅದಕ್ಕೆ ಬಂದೆ. ಉಪಕಾರನು ಮಾತಾಡ್ಬೇಡಪ್ಪ, ನೀನ್ ಕೇಳಿದ್ ನನ್ನ ಹತ್ರ ಇದ್ರ ಧಾರಾಳವಾಗಿ ಕೊಡ್ತೀನಿ. ಕೇಳು ಕೇಳು, ನಮ್ಮ ರಮೇಶನ್ ಕೆಲಸ ಸಿಕ್ಕಿದೆ, ಸೆಕ್ಯೂರಿಟಿ ಡಿಪಾಸಿಟ್ ಕಟ್ಟಬೇಕು, ಒಂದು 5000 ರೂಪಾಯಿ ಕೊಟ್ರೆ ನಮ್ಮ ರಾಮಣ್ಣ ಊರಿಗೆ ಹೋಗಿದ್ದಾರೆ, ಅವ್ರು ಬಂದ ತಕ್ಷಣ ಹಣ ತಂದು ವಾಪಸ್ ಕೊಟ್ಬಿಡ್ತೀನಿ. ಅಯ್ಯೋ, ನೀನ್ ವಾಪಸ್ ಕೊಡೋದಾಗಿರ್ಲಯ್ಯ, ಬರೋದ್ ಬಂದೆ ಒಂದ್ ಗಂಟೆ ಮುಂಚೆನೆ ಬರಬಾರ್ದಾಗಿತ್ತು. ನೋಡೋ, ನೆನ್ನೆವರೆಗೂ 10,000 ರೂಪಾಯಿ ಖರ್ಚು ಮಾಡೋ ದಾರಿ ಇಲ್ಲದೆ ನೆಲದ ಮೇಲೆ ಬಿದ್ದು ಫುಟ್ಬಾಲ್ ಆಡ್ತಾ ಇತ್ತು. ಇವತ್ ಬೆಳಿಗ್ಗೆ ನನ್ನ ಬಾಮೈದ ಇದ್ದಕ್ಕಿದ್ದಾಗೆ ಬಂದು ತುರ್ತಾಗ ಹಣ ಬೇಕು ಅಂದ. ಸರಿ ಅಂತ ತೆಗ್ದ ಹಾಗೆ ಕೊಟ್ಬಿಟ್ಟೆ. ನಿನ್ಗೆ ಅರ್ಜೆಂಟ್ ಆಗಿದ್ರೆ ಹೇಳು, ಇವತ್ ರಾತ್ರಿ ಬಸ್ ಬಿಜಾಪುರಕ್ಕೆ ಹೋಗಿ ಅದನ್ನ ಹಾಗೇ ವಾಪಸ್ ಇಟ್ಕೊಂಡು ನಿನ್ ಕೊಡ್ತೀನಿ. ಬೇಡ ಬಲಣ್ಣ, ಬೇಡ. ಸಂಬಂಧಿಕರಲ್ಲಿ ನೆಂಟರಿಷ್ಟರಲ್ಲಿ ನಿಷ್ಠುರ ಆಗ್ಬಾರ್ದು. ಮತ್ತೆ ಹಣಕ್ಕೆ ಏನ್ ಮಾಡ್ತೀಯ? ದೇವ್ರಿದ್ದಾನೆ, ನಂಬಿದವ್ರನ್ನ ಯಾವತ್ತು ಕೈ ಬಿಡಲ್ಲ. ಸರಿ, ನಾನ್ ಬರ್ತೀನಿ. ಬಲನಿ, ಕಾಫಿ ಕುಡ್ಕೊಂಡು ಹೋಗುತ್ತೆ ಕೂತ್ಕೊಪ್ಪ, ಇನ್ನೊಂದ್ ದಿವಸ ಬರ್ತೀನಿ. ಮಾಮಯ್ಯ? ಹಾ, ಬಂದೆ. ಏನ್ ಸಾಹೇಬ್ರು, ಇವತ್ತು ಬಂದ್ವದರಿಗೆಲ್ಲ ಕಾಫಿ ತಿರುತ್ತಿದ್ದಾರೆ? ನೀನೇ ಮನೆಗೆ ಒಂದ್ ದಂಡ್ ಪಿಂಡ, ಇನ್ನು ಬಂದ್ವದರಿಗೆಲ್ಲ ಪಿಂಡ ಹಾಕಕ್ಕೆ ಇದನ್ನ ಚಪ್ರ ಅನ್ಕೊಂಡ್ಯಾ? ನಾನು ಹಾಗೆ ಅನ್ಕೊಳ್ಳಿಲ್ಲಮ್ಮ, ಹೊರಗಡೆ ನಾನು ದೊಡ್ಡ ಮನುಷ್ಯ, ಮನೆ ಒಳಗೆ ಏನು ಅಂತ ಅವ್ರಿಗೆ ಯಾರಿಗೂ ಗೊತ್ತಾಗ್ಬಾರ್ದು ಅಷ್ಟೇ. ಅದಿರ್ಲಿ, ಏನಿದು ತರಕಾರಿನಾ? ನೀನು ಮುಖ ಇದಾಗಿದೆ. ಚೆನ್ನಾಗೇ ಇದೆಯಲ್ಲಮ್ಮ. ಏನ್ ಚೆನ್ನಾಗಿದೆ? ಬರ್ತಾ ಬರ್ತಾ ನಿನ್ ಕಣ್ಣು ಹಿಂಗ್ ಹೋಗ್ತಾ ಇದೆ. ತಿನ್ನೋದಲ್ಲಿರೋ ಮುತುವರ್ಜಿ ಕೆಲಸ ಮಾಡೋದಿಲ್ಲ, ಏನ್ ಮಾಡುದು ಹಳೆ. ನೋಡು ಎಲ್ ಹೋಗ್ತಾ ಇದೀಯಾ ಹಾಳಾಗಿ. ಚಿಂದಲ್ಲಿ 1 ರೂಪಾಯಿ ಕಡಿಮೆ ಆಗಿದೆ, ಏನ್ ಮಾಡ್ದೆ? ಬೀಡ ತಗೊಂಡೆ ಅಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ದುಷ್ಟತ್ವ ನಿನ್ನ ತಾನೇ ಇದೆ. ಎಷ್ಟು ಹೇಳಿದ್ರು ನಾಚಿಕೆ ಆಗಲ್ಲ. ನನಗಂತೆ ಹೇಳಿ ಹೇಳಿ ಗಂಟ್ಲೆ ಹರಿದೋಯ್ತು. ನಿನ್ನ ಮಗ ಹಾಯಾಗಿ ಹೋಗಿ ದುಬಾಯಿ ಕೂತಿದ್ದಾರೆ, ಎಲ್ಲ ಕಷ್ಟ ನನ್ನ ತಲೆ ಮೇಲೆ ಬಿತ್ತು. ಸ್ವಲ್ಪ ಅನ್ನ ಬಿಡಿಸ್ಲಾ? ಬೇಡ, ತಟ್ಟೆ ತೆಗೆದುಬಿಡು. ಸಾರು, ನಿನ್ಗೊಂದ್ ಸಂತೋಷದ ವಿಷಯ ಹೇಳೋದೇ ಮರ್ತ್ಬಿಟ್ಟೆ. ಏನಿದು? ಏನು ಇಲ್ಲ, ನನ್ಗೊಂದ್ ತಿಂಗಳು ರಜಾ ಸಿಕ್ಬಿಟ್ಟಿದೆ, ಹನಿಮೂನ್ ಮಾಡ್ಬೇಕು ಅಂತ ಆಸೆ ಆಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ತೀರ್ಥಯಾತ್ರೆ. ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ, ಕೊಲ್ಲೂರು ಮೂಕಾಂಬಿಕಾ, ಮೈಸೂರು ಚಾಮುಂಡೇಶ್ವರಿ, ಎಲ್ಲಾ ದೇವ್ರನ್ನೂ ನೋಡ್ಕೊಂಡ್ ಬಂದ್ಬಿಡೋಣ. ಇನ್ನು 3 ಊರ್ನ ಮರ್ತ್ ಬಿಟ್ರಲ್ಲ. ಯಾವ್ದು? ಉಡುಪಿ ಶ್ರೀಕೃಷ್ಣ, ನಿಂಗುಂಗೂಡು ಶ್ರೀಕಂಠೇಶ್ವರ, ಉಡುಪಿ ವೆಂಕಟೇಶ್ವರ. ಅದು ಉಂಟು. ಹೌದು, ಈಗ ನನ್ನಿಂದ ನಿಮ್ಗೆ ಏನಾಗ್ಬೇಕು? ಅಯ್ಯಯ್ಯೋ, ನನಗೇನಾಗ್ಬೇಕಾಗಿಲ್ಲಪ್ಪ. ಏನ್ರಿ, ಮದ್ವೆ ಆಗಿ ಇಷ್ಟು ವರ್ಷ ಆಯ್ತು, ಅಷ್ಟು ನನಗ್ ಗೊತ್ತಾಗಲ್ವೇ. ನನ್ನಿಂದ ನಿಮ್ಗೆ ಏನಾದ್ರು ಕೆಲ್ಸ ಆಗ್ಬೇಕಾದ್ರೆ ತಾನೆ ಕಂಚಿ ಕಾಮಾಕ್ಷಿ, ಮದ್ವೆ ಮೀನಾಕ್ಷಿ ಅಂತ ಕಾಕ ಹಿಡಿಯೋದು. ಏನಾಗ್ಬೇಕು ಹೇಳಿ. ಏನ್ರಿ, ಯಾಕೋ ಅಂತ ಹೇಳಿದಿರಲ್ಲ, ಏನಾಯ್ತು? ಬಾರು, ನಮ್ಮ ರಮೇಶನ್ ಕೆಲಸ ಸೆಕ್ಯೂರಿಟಿ ಡಿಪಾಸಿಟ್ ಕಟ್ಟೋ ದುಡ್ಡುಗೋಸ್ಕರ ಊರೆಲ್ಲ ಅಲ್ಲದೆ ಎಲ್ಲೂ ಸಿಕ್ಕಿಲ್ಲ, ಕೊನೆಗೆ ಇಲ್ಲಿಗೆ ಬಂದಿದ್ದೀನಿ. ಅಂದ್ರೆ ಇದನ್ನು ಮಾರ್ಬಿಟ್ಟು ಹೇಳ್ತಾ ಇದ್ದೀರಾ? ಇಷ್ಟು ವರ್ಷದಿಂದ ಇಷ್ಟೇ ಕಷ್ಟ ಬಂದ್ರು ಇದು ನಿಮ್ಮನ್ನ ಮಾತ್ರ ಉಳಿಸ್ಕೊಂಡ್ ಬಂದಿದ್ದೀನಿ. ನಮ್ಮಮ್ಮನ ನೆನಪಾಗಿ ನನ್ನ ಹತ್ರ ಉಳಿದಿರೋದು
ತಲೆಗಳು ಮಾತ್ರ ಇದೊಂದು ಬಿಟ್ಟು ಬೇರೆ ಏನಾದ್ರೂ ಕೊಡ್ತೀನ್ರಿ, ನನ್ನ ಪ್ರಾಣನಾದ್ರೂ ಕೊಡ್ತೀನ್ರಿ. ಪಾರು, ಈಗ ಪ್ರಾಣಕ್ಕಿಂತ ಹಣಕ್ಕೆ ಬೆಲೆ ಜಾಸ್ತಿ. ನೆನಪು ಚಿನ್ನ ಬೆಳ್ಳಿಯಲ್ಲಿರಲ್ಲ ತಾನೆ, ಮನಸ್ಸಿನಲ್ಲಿರುತ್ತೆ, ಹೃದಯದಲ್ಲಿರುತ್ತೆ. ಚಿನ್ನ ಇರೋದೇ ಕಷ್ಟ ಕಾಲದಲ್ಲಿ ಉಪಯೋಗಿಸ್ಕೊಳಕ್ಕೆ, ಸತ್ತ ನೆನಪಿಗೋಸ್ಕರ ಬದುಕಿರೋ ಜೀವನ ಹಾಳು ಮಾಡ್ಬೇಕಾ? ರಮೇಶ್ ಯಾರು? ನಮ್ಮ ಹುಡುಗ ಅಲ್ವಾ? ಜ್ಞಾಪಕ ಮಾಡ್ಕೊ, ಅವನ ಮಗುವಾಗಿದ್ದಾಗ ಅವನು ಬದುಕಿಸ್ಕೊಳ್ಳೋಕ್ಕೋಸ್ಕರ ನಾವೆಷ್ಟು ಕಷ್ಟಪಟ್ವಿ. ಐ ಆಮ್ ಸಾರಿ, ಇನ್ನು ಮಗು ಬಗ್ಗೆ ತುಂಬಾ ಕಷ್ಟ. ದಯವಿಟ್ಟು ಮಗ ಹೇಳ್ಬೇಡಿ ಡಾಕ್ಟ್ರಿ, ಪ್ಲೀಸ್ ನನ್ನ ಮಗು ನುಡಿಸ್ಕೊಡಿ, ನನ್ನ ಕಂದು ನುಡಿಸ್ಕೊಡಿ ಡಾಕ್ಟ್ರಿ. ನಾನು ಮನುಷ್ಯನೇ ಅಮ್ಮ, ಪ್ರಯತ್ನ ಪಡ್ಬೋದೇ ಹೊರತು ಫಲಿತಾಂಶ ಹೀಗೆ ಅಂತ ಹೇಳ್ತಾರಲ್ಲ. ಬರ್ತೀನಿ ಬರ್ತೀನಿ. ನನ್ನ ಮಗು ನುಡಿಸ್ಕೊಡ್ರಿ, ನನ್ನ ರಮೇಶ್ ಉಳಿಸ್ಕೊಡ್ರಿ, ನಿಮ್ಮ ಮಗುಗೆ ಏನಾದ್ರಾದ್ರೆ ನಾನು ಜೀವಂತವಾಗಿರೋಲ್ಲ, ಉಳಿಸ್ಕೊಡ್ರಿ. ಬಾರು, ಈ ಮಗುಗೋಸ್ಕರ ನಾವೇನೆಲ್ಲ ಪ್ರಯತ್ನ ಪಟ್ಟು ಪಂಡಿತರು ತೋರಿಸಿದ್ವಿ, ಡಾಕ್ಟರ್ ತೋರಿಸಿದ್ವಿ, ಇನ್ನು ನನ್ನ ಕೈಲಿ ಏನೂ ಆಗಲ್ಲಪ್ಪ, ಎಲ್ಲ ದೇವರೇ ಕಾಪಾಡ. ನಿಜಾನಪ್ಪ ನೀನು ಹೇಳಿದ್ದು, ಗಂಡ ಹೆಂಡತಿ ಇಬ್ರು ಕಾಲ್ನಡಿಗೆಗೆ ಮಗು ನೆತ್ಕೊಂಡು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿ ಬನ್ನಿ, ದೇವ್ರ ಕಾಪಾಡ. ಸ್ವರೂಪ ಕತ್ತಲು ತುಂಬಿದೆ ಬೆಳಗು ದೀಪ, ಬೆಳಗು ದೀಪ ಪ್ರೇಮ ಸ್ವರೂಪ ಕತ್ತಲು ತುಂಬಿದೆ ಬೆಳಗು ದೀಪ, ಬೆಳಗು ದೀಪ. ಮುಳ್ಳನು ತುಳಿದೆ ಕಲ್ಲಲ್ಲಿ ನಡೆದೆ ಕಾಡನ್ನು ದಾಟಿ ಓಡುತ್ತ ಬಂದೆ, ಪ್ರೇಮದಿ ಕರೆವ ಭಕ್ತರ ಕೂಗು ಸ್ವಾಮಿಯ ಇನ್ನೂ ಕೇಳದೆ, ಮಂಗಳ ರೂಪ ಪ್ರೇಮ ಸ್ವರೂಪ ಕತ್ತಲು ತುಂಬಿದೆ ಬೆಳಗು ದೀಪ, ಬೆಳಗು ದೀಪ. ಏತಕ್ಕೆ ಮರೆತೆ ಕಾಣದೆ ನಿನ್ನ ಪರಿಕ್ಷಣ ಕೂಡ ನನ್ನ ಜೀವ ನಿಲ್ಲದೆ, ಮೌನವಿದೇನು ಎಲ್ಲಿ ನೀನು ಓ ತಂದೆ ಮಹದೇಶ್ವರ, ಕೋಪವಿದೇನು ನನ್ನಲ್ಲಿ ಹೀಗೆ
ಈಶ್ವರ ಕೋಪವಿದೇನು ನನ್ನಲ್ಲಿ ಹೀಗೆ ತರುಣಾನು ಶಂಕರ ಜಯ ನಾಗೇಶ್ವರ ನಾನು ಕದಲು Congratulations, Ramesh. You have been appointed. Thank you, sir. Do your duty perfectly. I'll do my best. Bhavani Shankara. ನಾನು 15 ವರ್ಷದಿಂದ ನೋಡ್ತಾ ಇದ್ದೀನಿ. ಇದೇ ಸ್ನೇಹ, ಇದೇ ಪ್ರೀತಿ, ಇದೇ ನಗು, ಇದೇ ವಿಶ್ವಾಸ. ಸ್ವಲ್ಪ ಬದಲಾವಣೆ ಆಗ್ಲೇ ಇಲ್ವಲ್ಲ? ಯಾವಾಗಲೂ ಮನುಷ್ಯ ಇದ್ದಾಗ ಇರಬೇಕು ಜಾನಕಿ ರಾಮಯ್ಯನವರೇ. ನಿಮ್ ದೊಡ್ಡ ಮಗ ಏನ್ ಮಾಡ್ತಾ ಇದ್ದಾನೆ? ಮೊನ್ನೆ ತಾನೇ ಬ್ಯಾಂಕ್ ನಲ್ಲಿ ಕೆಲಸ ಸಿಕ್ಕಿದೆ. ವೆರಿ ಗುಡ್, ವೆರಿ ಗುಡ್. ನಮಸ್ಕಾರ. ನಮಸ್ಕಾರ. ತಗೊಳ್ಳಿ ಮಗಯ್ಯ. ತಗೊಳ್ಳಿ ನಿಮ್ ಬಾರಿಗೆ 200 ರೂಪಾಯಿ. ಬಾರಿಯ ಹಣನು ಹೆಚ್ಚ ಕೊಡ್ಲಾರೆ, ತಕರಾರು ಮಾಡಿ ನಾನು ವಿಶ್ವಾಸನು ಕಳ್ಕೊಳ್ಳಾರೆ. ಒಂದ್ ಕೆಲಸ ಮಾಡು, ಎಷ್ಟು ಸಂತ ಬಾಳಿಗೆ ಮನೆ ಇರ್ತೀಯ, ಈ ಮನೆನೇ ಖರೀದಿಕೊಂಡ್ಕೋಬಹುದಲ್ಲ. ಆಗ್ಲಿ, ಕರ್ನಾಟಕ ರಾಜ್ಯದ ಲಾಟರಿ ಟಿಕೆಟ್ ತಗೊಂಡಿದ್ದೀನಿ, ಲಕ್ಷ ಬರ್ಲಿ, ಈ ಮನೆಯನ್ನು ಕೊಂಡ್ಕೋತೀನಿ. ನಾ ತಮಾಷೆ ಮಾಡ್ತಿಲ್ಲ ಭವಾನಿ ಶಂಕರ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಿನಗಾಗಿ ಈ ಮನೆನ 40,000 ರೂಪಾಯಿ ಕೊಡ್ತೀನಿ, ಸುಲಭವಾಗಿ ಲ್ಯಾಂಡ್ ಆಗ್ಬಿಡ್ತೀಯ. ಬೇಡ ಬೇಡ ಬೇಡ, ನನಗೆ ಆ ಪಟ್ಟ ಬೇಡ್ಲೇ ಬೇಡ. ಕಂಪರ್ ಲಾಟ್ರಿ ಹೊಡಿಲಿ, ಈ ಮನೆಯನ್ನು ಕೊಂಡ್ಕೊಂಡು ನಮ್ ಪಾರ್ವತಿ ಲ್ಯಾಂಡ್ ಲೇಡಿ ಮಾಡ್ತೀನಿ. ಬೇಡ ಬೇಡ, ಆ ಪಟ್ಟ ನನಗೆ ಬೇಡ, ನೀವೇ ಲ್ಯಾಂಡ್ ಲಾರ್ಡ್ ಆಗಿ. ಅದೇ ರುಚಿ, ಅದೇ ಕಾಫಿ, ಅದೇ ಕಪ್ಪು, ಇದು ಕೂಡ ಬದಲಾವಣೆ ಆಗ್ಲಿಲ್ವಲ್ಲ? ಅದೇ ಸಾಧ್ಯ? ನಮ್ ಪಾರ್ವತಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ಟೆಲಿಗ್ರಾಮ್. ಓ, ಬಂದೆ ಬಂದೆ. ಯಾರ್ದಮ್ಮ ಟೆಲಿಗ್ರಾಮ್? ಯಾರ್ದಮ್ಮ ಟೆಲಿಗ್ರಾಮ್? ನಿನ್ ಮಗಂದು. ಏನಂತೆ? ಹಬ್ಬಕ್ಕೆ ಊರಿಗೆ ಬರ್ತಾರಂತೆ. ನನ್ ಮಗ ಬರ್ತಾನ? 5 ವರ್ಷ ಆದ್ಮೇಲೆ ನನ್ನ ಮಗನ ಮುಖ ನೋಡೋ ಭಾಗ್ಯ ಬಂತು. 5 ವರ್ಷ ಆದ್ಮೇಲೆ ಅವ್ರಿಗೆ ಈ ಹಾಲ್ ಮನೆ ನೋಡೋ ದೌರ್ಭಾಗ್ಯ ಬರ್ತಾ ಇದೆ. ಅದ್ಯಾಕಮ್ಮ ಆಗಂತೀಯ? ಮತ್ತೇನು, ಇದೊಂದ್ ಮನೆನಾ? ಅವ್ರು ಹೋಗುವಾಗ ಹೇಗಿತ್ತು ಈಗ ನೋಡು. ಮನೆ ಮೂಲ ಮೂಲೆ ಎಲ್ಲ ಜೇಡ್ರ ಬೆಲೆ, ಗೋಡೆ ಮೇಲೆ ಧೂಳು. ಅದ್ಯಾಕಮ್ಮ ಇಷ್ಟು ಯೋಚನೆ ಮಾಡ್ತೀಯ? ಕೆಲಸದವ್ರನ್ನ ಕರ್ಕೊಂಡ್ ಬಂದು ಒಂದ್ ದಿವಸದಲ್ಲಿ ಎಲ್ಲ ಚೊಕ್ಕ ಮಾಡಿಸ್ಬಿಡ್ತೀನಿ. ಚೊಕ್ಕ ಮಾಡಿಸ್ತೀಯ? ಖರ್ಚು ಮಾಡೋ ರೆಡಿ ಆಗಿದ್ರೆ ಎಲ್ರು ಸೆಪ್ಪನ್ನ ಮುನ್ನ ಬೋಳ್ಸ್ಬಿಡ್ತೀರ. ಕೆಲಸ ಅಂತರ್ದು ಚೊಕ್ಕ ಮಾಡ್ಸಕ್ಕೆ ನೀನೇ ಆಗ್ಬೇಕಾ? ಮತ್ತೆ ನನ್ ಏನ್ ಮಾಡು ಅಂತೀಯ ತಾಯಿ? ತಿಂದು ಹೊಟ್ಟೆ ಬೆಳ್ಸ್ಕೋಬೇಡ. 2 ಪರ್ಕೆ ತಂದು ಪಕ್ಕದ ಮನೆಯಿಂದ ಏರಿಸ್ಕೊಂಡು ಧೂಳು ಹೊಡೆದು ಕ್ಲೀನ್ ಮಾಡು. ನಿನ್ ಕೈಯೇನ್ ಸೌದಾಗಲ್ಲ. ಸರಿ ನೋಡು, ಮಾರ್ಕೆಟ್ ಹೋಗಿ ಸುಮ್ಮನೆ ತಂದು ಮನೆಗೆಲ್ಲ ಹೊಡಿ. ಹಾಯ್ ಡ್ಯಾಡ್. ಹಾಯ್. ನಮಸ್ತೆ ಅಂಕಲ್. ನಮಸ್ತೆ. ಏನಯ್ಯ ಚಂದ್ರು, ಎಷ್ಟು ದಿವಸ ಯಾವ ಊರಿಗೆ ಹೋಗಿದ್ದೆ? ಇದೇ ಊರ್ನಲ್ಲಿದ್ನಲ್ಲ ಅಂಕಲ್. ಅವ್ರು ಇದೇ ಊರಲ್ಲಿ ಇದ್ರು ಫಾರಿನ್ ಅಲ್ಲಿ ಇದ್ ಹೇಗೆ ಡ್ಯಾಡ್? ಸೂರ್ಯ ಹುಟ್ಟೋದು ಗೊತ್ತಾಗಲ್ಲ, ಸೂರ್ಯ ಮುಳುಗೋದು ಗೊತ್ತಾಗಲ್ಲ. 24 ಗಂಟೆ ಓದು, ಪುಸ್ತಕ ಪುಸ್ತಕ ಓದು, ಬರೀ ಅಷ್ಟೇ ಡ್ಯಾಡ್. ಬುದ್ಧಿವಂತರೆಲ್ಲ ಹಾಗೇನಮ್ಮ, ದೊಡ್ಡವ್ರು ಹೇಳಲ್ವಾ, ವಿದ್ಯಾತುರಾಣಾಂ ನಸುಕಂ ನನಿದ್ರ ಅಂತ. ಹೌದು, ಒಬ್ಬನೇ ಬಂದ್ಯ? ಇಲ್ಲ ಅಂಕಲ್, ರೇಣುಕಾ ಜೊತೆ ಬಂದಿದ್ದೀನಿ. ಅದು ಗೊತ್ತೇ ನನಗೆ, ನಿಮ್ ಮನೆಯವ್ರನ್ನೆಲ್ಲ ಕರ್ಕೊಂಡ್ ಬಂದ್ಯ ಅಂತ ನಾ ಕೇಳಿದ್ದು. ನಾಳೆ ಕರ್ಕೊಂಡ್ ಬರ್ತೇನೆ. ಅವ್ರನ್ನ ನಂಬ್ಕೊಂಡು ನಾಳೆನೆ ನಾಳೆ ಕೇಳಿ ಮತ್ತೆ ಇದೇ ಮಾತನ್ನ ಹೇಳ್ತಾರೆ. ನೋಡಯ್ಯ ಚಂದ್ರು,
ಒಬ್ಬರು ಮನೆಗೊಬ್ರು ಹೋಗಿ ಬಂದು ಮಾಡಿದ್ರೇನೆ ಪರಿಚಯ ಆಗೋದು, ವಿಶ್ವಾಸ ಬೆಳೆಯೋದು, ಸಂಬಂಧಕ್ಕೆ ಅವಕಾಶ ಆಗೋದು. ನೋಡು, ಒಂದು ಕೆಲಸ ಮಾಡು, ನಾಳೆ ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಬ. ಸಾವುಕಾರ ಸೋಮಯ್ಯನವರು ಏಕಮಾತ್ರ ಪುತ್ರಿ ರೇಣುಕಾ. ಹೇಗಿದ್ದಾರೆ ಸಾವುಕಾರರು? ಚೆನ್ನಾಗಿದ್ದಾರೆ. ಹೌದು, ನೀವಿಬ್ರು ಒಂದೇ ಕಾಲೇಜ್ನಲ್ಲಿ ಓದ್ತಾ ಇದ್ದೀರಿ. ಹಾ ಹಾ, ಈಗ ಒಂದೇ ಕಾರಲ್ಲಿ ಬಂದಿದ್ದೀರಿ. ನಮ್ ಡ್ಯಾಡಿ ಚಂದ್ರಗ್ ಹೇಳಿದ್ರು, ಚಂದ್ರ ನನ್ಗೆ ಹೇಳಿದ್ರು. ನಾನ್ ನಿಮ್ಗೇನೆ ಹೇಳ್ತಾ ಇದ್ದೀನಿ, ನಾಳೆ ನಮ್ಮನೆಗೆ ಊಟಕ್ಕೆ ಬರ್ಬೇಕಂತೆ. ಚಂದ್ರು, ನಾನ್ ನಿನಗೆ ಹೇಳ್ತೀನಿ, ನೀನ್ ರೇಣುಕಾ ಹೇಳು, ರೇಣುಕಾ ಅವ್ರ ಡ್ಯಾಡಿ ಹೇಳಿ, ನಾಳೆ ಸಂಜೆ ಅವ್ರ ಮನೆಗೆ ಈ ಭವಾನಿ ಶಂಕರ್ ಸಕುಟುಂಬ ಸಪರಿವಾರ ಸಮೇತರಾಗಿ ಊಟಕ್ಕೆ ಬರ್ತಾರೆ ಅಂತ. ಊಟ ಬಹಳ ಚೆನ್ನಾಗಿತ್ತು ಮಿಸ್ಟರ್ ಭವಾನಿ ಶಂಕರ್. ನಮ್ ಪರಿಚಯನೇ ಒಂಥರ. ಸಾರಿ, ನನ್ ಬ್ರ್ಯಾಂಡ್ ನನ್ನ ಹತ್ರ ಇದೆ. ಓಕೆ. ಚಂದ್ರಿಗೆ ನೀವು ತಂದೆ ಅಂತ ಗೊತ್ತಾದಾಗ ನನಗೆ ತುಂಬಾ ಆಶ್ಚರ್ಯ ಆಯ್ತು. ನೀವು ಮೆಕ್ಯಾನಿಕ್ ಆದ್ರೂ ಕಷ್ಟಪಟ್ಟು ಹಗಲು ರಾತ್ರಿ ದುಡಿದು ನಿಮ್ಮಿಬ್ಬರು ಮಕ್ಕಳನ್ನ ಮುಂದೆ ತಂದ ನಿಮ್ಮ ಸಾಹಸ ನಿಜವಾಗ್ಲೂ ಮೆಚ್ಚತಕ್ಕಂಥದ್ದೇ. ನೀವು ಸಾಹಸ ಅನ್ನಿ, ಕರ್ತವ್ಯ ಅನ್ನಿ, ನಾನು ಮಾತ್ರ ನನ್ನ ಮಕ್ಕಳನ್ನ ನನ್ನ ಪ್ರಾಣ ಅಂತ ಪ್ರೀತಿಸ್ತೀನಿ. ಈಗಿನ ಕಾಲದಲ್ಲಿ ಮಕ್ಕಳನ್ನ ಪ್ರಾಣ ಅಂತ ಪ್ರೀತಿಸೋರು ಬಹಳ ಅಪರೂಪ. ನಿಜ ಹೇಳಬೇಕು ಅಂದ್ರೆ ನೀವು ಶಕ್ತಿ ಮೀರಿ ಕಷ್ಟಪಟ್ಟಿದ್ದೀರಿ. ಇನ್ನು ಮುಂದೆ ನನಗೂ ಸ್ವಲ್ಪ ಅವಕಾಶ ಕೊಡಿ. ನಿಮ್ ಚಂದ್ರನ್ ಮುಂದೆ ತರೋ ಹೊಣೆ ನನಗಿರ್ಲಿ. ಅವನು ಇಷ್ಟಪಟ್ಟಿರೋ ಮ್ಯಾನೇಜ್ಮೆಂಟ್ ಕೋರ್ಸು, ಟ್ರೈನಿಂಗ್ ಕೆರಿಯರು ಎಲ್ಲ ನನಗಿರ್ಲಿ. ನಿಮಗೂ ಸ್ವಲ್ಪ ತೊಂದರೆ ಕಡಿಮೆ ಆಗುತ್ತೆ. ನಿಮ್ಮ ಅಭಿಪ್ರಾಯ ನನಗೆ ಅರ್ಥವಾಗಲಿಲ್ಲ. ರೇಣುಕಾ ನನಗೊಬ್ಬಳೇ ಮಗಳು, ಅವಳಿಗೆ ಚಂದ್ರು ಅಂದ್ರೆ ತುಂಬಾ ಪ್ರೀತಿ. ಹುಡುಗ ಬುದ್ಧಿವಂತ, ಕಷ್ಟಪಟ್ಟು ಓದ್ತಾನೆ, ಮುಂದಕ್ಕೆ ಬರಬೇಕಾದವನು. ನನಗಂತೂ ಗಂಡು ಮಕ್ಕಳಿಲ್ಲ. ಅವನೇ ಅಳಿಯನಾಗಿ ಮಗನಾಗಿ ನಮ್ಮನೆಯಲ್ಲೇ ಇರಲಿ. ನನ್ನ ಆಸ್ತಿ ಪಾಸ್ತಿ ವ್ಯವಹಾರನೆಲ್ಲ ಅವನೇ ನೋಡ್ಕೊಳ್ಳಿ. ಅಂದ್ರೆ ನನ್ನ ಮಗನ್ನ ನೀವು ಮನೆ ಅಳಿಯ ಮಾಡ್ಕೋಬೇಕು ಅಂತಿದ್ದೀರಾ? ಹಾಗಲ್ಲ ಹಾಗಲ್ಲ, ಅವನ್ ಒಳ್ಳೆ ಭವಿಷ್ಯ ಕೊಡಬೇಕು ಅನ್ನೋದೇ ನನ್ನ ಆಸೆ. ತುಂಬಾ ಸಂತೋಷ ಸಹಕಾರ್ರೆ. ಆದ್ರೆ ಚಂದ್ರು ಅಪ್ಪ ಇನ್ನೂ ಜೀವಂತವಾಗಿದ್ದಾನೆ. ಯಾರಿಲ್ಲ ಅಂದ್ರು? ಯಾಕೆ ಹೀಗೆಲ್ಲ ಮಾತಾಡ್ತಿದ್ರಿ? ಈ ಭವಾನಿ ಶಂಕರ್ ತನ್ನ ಸ್ವಶಕ್ತಿನ ಬಳಕ್ತಾರ ಮನುಷ್ಯ. ಯಾರ ದಬ್ಬಾಳಿಕೆಗೂ ಶ್ರೀಮಂತಿಕೆಗೂ ಇವನು ಬಗ್ಗೋದಿಲ್ಲ. ಮಿಸ್ಟರ್ ಭವಾನಿ ಶಂಕರ್, ನೀವು ಒಣಗೌರವಕ್ಕೆ ಮರಳಾಗಿ ನಿಮ್ ಮಗನ ಭವಿಷ್ಯನೇ ಹಾಳು ಮಾಡ್ತಾ ಇದ್ದೀರಿ. ಆಮೇಲೆ ಪಶ್ಚಾತ್ತಾಪ ಪಟ್ರೆ ಏನೂ ಪ್ರಯೋಜನ ಆಗಲ್ಲ. ಸಾವುಕಾರ್ರೆ, ಆಸೆ ಪಡೋನಾದ್ರೆ ಸಿಕ್ಕಿಲ್ವಲ್ಲ ಅಂತ ಪಶ್ಚಾತ್ತಾಪ ಪಡ್ತಾನೆ. ಆದ್ರೆ ಈ ಭವಾನಿ ಶಂಕರ್ಗೆ ನಿಮ್ ತರ ಚಿಲ್ಲರೆ ಆಸೆಗಳಿಲ್ಲ. ಭವಾನಿ ಶಂಕರ್, ಸಾವುಕಾರ್ರೆ ಹಣದಿಂದ ಏನು ಬೇಕಾದ್ರೂ ಖರೀದಿ ಮಾಡಬಹುದು ಅಂತ ತಿಳ್ಕೊಂಡಿದ್ದೀರಾ? ಒಂದ್ ವಿಷಯ ಚೆನ್ನಾಗಿ ತಿಳ್ಕೊಳ್ಳಿ, ನನ್ನ ಮಗ ಹುಟ್ಟವಾಗಲೇ ದೇವರವನ ಹಣೆ ಮೇಲೆ ಬರ್ದಿದ್ದಾನೆ ನಾಟ್ ಫಾರ್ ಸೇಲ್ ಅಂತ. ಮಿಸ್ಟರ್ ಭವಾನಿ ಶಂಕರ್, ಹಣದಿಂದ ಅಳಿಯಂದ್ರನ್ನ ಕೊಂಡ್ಕೋಬೇಕು ಅನ್ನೋ ಹಾಗಿದ್ದಿದ್ರೆ ಸಾವಿರ ನನ್ನ ಮನೆ ಬಾಗಿಲಲ್ಲಿ ಬಿದ್ದಿದ್ದಾಯ್ತು. ನನ್ನ ಮಗಳು ನಿನ್ನ ಮಗನ್ನ ಇಷ್ಟಪಟ್ಟಿದ್ದು ಒಂದೇ ಒಂದು ಕಾರಣದಿಂದ, ನನ್ನ ಅಂತಸ್ತನ್ನು ಮರೆತು ನಿನ್ ಕೇಳ್ತಾಯ್ತು. ರೇಣುಕಾ ನನ್ನ ಮಗನ್ನೇ ಮದುವೆ ಆಗ್ಬೇಕು ಅಂತಿದ್ರೆ ಅವಳು ನನ್ನ ಸೊಸೆಯಾಗಿ ನನ್ನ ಮನೆಗೆ ಬರಬೇಕೆ ಹೊರತು ಚಂದ್ರು ನಿಮ್ಮಳಿಯನಾಗಿ ಯಾವತ್ತು ನಿಮ್ ಮನೆಗೆ ಬರಲ್ಲ. ನನಗೂ ಗೊತ್ತಿದೆ ಕಣೋ, ಈ ಪ್ರಪಂಚದಲ್ಲಿ ಹಣನೇ ಮುಖ್ಯ ಅಂತ ನನಗೂ ಗೊತ್ತಿದೆ. ಆದ್ರೆ ನೀನ್ ತಿಳ್ಕೊಂಡ ಹಾಗೆ ಜೀವನದಲ್ಲಿ ಹಣನೇ ಮುಖ್ಯ ಅಲ್ಲ.
ಹಣದಿಂದ ಕೊಂಡ್ಕೊಳ್ಳಕಾಗದ ವಸ್ತುಗಳು ಬೇಕಾದಷ್ಟಿವೆ. ಏನೇ ಆಗ್ಲಿ ನೀವು ತುಂಬಾ ದುಡುಕ್ ಬಿಟ್ರಿ ಅಪ್ಪಾಜಿ, ಸೋಮಣ್ಣವರಿಗೆ ಅವಮಾನ ಮಾಡಿದ್ರಿ. ಅವಮಾನ ಮತ್ತಲ್ವಾ, ಎಷ್ಟೇ ಆದ್ರೂ ಅವರು ದೊಡ್ಡ ಮನುಷ್ಯರು. ದೊಡ್ಡ ಮನುಷ್ಯ ಹಣ ಇದ್ದವನು ದೊಡ್ಡ ಮನುಷ್ಯನಲ್ಲ, ಗುಣ ಇದ್ದವನು ದೊಡ್ಡ ಮನುಷ್ಯ, ಎಲ್ಲರನ್ನೂ ತನ್ನ ಸಮಾನವಾಗಿ ಭಾವಿಸುವ ಹೃದಯ ಇದ್ದವನು ದೊಡ್ಡ ಮನುಷ್ಯ, ಆ ದುರಹಂಕಾರಿ ದೊಡ್ಡ ಮನುಷ್ಯ ಅಲ್ಲ. ಮುಖ್ಯವಾಗಿ ಮಾತಾಡೋರನ್ನ ಆತ್ಮೀಯರು ಅಂತ ಭಾವಿಸ್ತೀಯ. ನಾಲ್ಕು ಮಾತಿನಲ್ಲಿ ಒಬ್ಬ ಮನುಷ್ಯನ ಇವನಿಷ್ಟೇ ಅಂತ ಅಳಿಯೋ ಶಕ್ತಿ ಬರಬೇಕಂತ ಅನುಭವದಿಂದ. ನೀನಿನ್ನು ಮಗು, ನಿನಗೇನೋ ಗೊತ್ತು, ಇವಳ ಅಪ್ಪ ಅಂದ್ರೆ ನಿನ್ ತಾತ ಹತ್ತು ಜನ ಸಾವುಕಾರ ಸೋಮಯ್ಯನನ್ನು ಕೊಂಡ್ಕೊಳ್ಳಂತ ಶ್ರೀಮಂತರು. ಆದ್ರೆ ನಿಮ್ಮಮ್ಮ ಆ ಈಶ್ವರ್ಯನೆಲ್ಲ ಒದ್ದು ಓಡ್ ಬರ್ಲಿಲ್ಲ. ಯಾಕೆ? ನನ್ನ ಮೇಲೆ ಪ್ರೀತಿ ಇದೆ. ನಿನ್ನ ರೇಣುಕಾಗೂ ನಿನ್ನಲ್ಲಿ ನಿಜವಾಗ್ಲೂ ಪ್ರೀತಿ ಇದ್ರೆ ಇದೇ ಕೆಲಸ ಮಾಡ್ಲಿ. ಯಾಕಪ್ಪ ಹಾಗೆ ನಿಂತ್ಬಿಟ್ಟೆ? ಮುಂದೆ ಓದೋದು ಹೇಗೆ ಅಂತನ? ನೀನ್ ಇದುವರೆಗೂ ಓದಿಸಿದ್ದು ಆ ಸೋಮಯ್ಯನಲ್ಲ, ನಾನು. ಹಗಲು ರಾತ್ರಿ ದುಡಿತೀನಿ, ಜೀವ ಒತ್ತೆ ಸಂಪಾದನೆ ಮಾಡ್ತೀನಿ. ನೀನ್ ಎಲ್ಲಿವರೆಗೂ ಓದ್ತೀವಿ ಅಲ್ಲಿವರೆಗೂ ನಾನು ಓದಿಸ್ತೀನಿ. ದೇವರಿದ್ದಾನೆ, ಅವನ್ ನಮ್ಮದವ್ರನ್ನ ಯಾವತ್ತೂ ಕೈ ಬಿಡೋಲ್ಲ. ಏನಪ್ಪ ಭವಾನಿ ಶಂಕರ್, ಏನ್ ಒಳ್ಳೆ ಡಬ್ಬಾ ಕಾರ್ ತಂದ್ಬಿಟ್ಟಿದೆಯಲ್ಲ, ಎಲ್ಲಿ ತಂದ ಇದನ್ನ, ಏನ್ ಮಾಡ್ಬೇಕಂತಿದ್ಯಾ? ರಾಮಣ್ಣರೇ, ನಮ್ ರಮೇಶಂಗೇನೋ ಒಂದ್ ಕೆಲಸ ಸಿಕ್ತು, ಇನ್ನು ಚಂದ್ರನ ಒಂದ್ ದಡ ಮುಟ್ಸಿದ್ರೆ ನನ್ನ ಜೀವನದಲ್ಲಿ ಒಂದ್ ಘಟ್ಟ ಮುಟ್ಟದಾಗತ್ತೆ. ಅದಕ್ಕೆ ಆದ್ರೆ ದೊಡ್ಡ ಏನು ಇಲ್ಲೇ ಅಲ್ವಲ್ಲ, ನಾನ್ ರಿಪೇರ್ ಮಾಡ್ತೀನಿ, ಬೆವರು ಸುರಿಸಿ ಜೀವ ಕೊಡ್ತೀನಿ, ಇದನ್ನು ಹೊಸ ಕಾರ್ ಮಾಡಿ ಮಾರ್ಕೆಟ್ ಅಲ್ಲಿ ನಾನೇ ಮಾರ್ತೀನಿ. ನೀವು ದಯಮಾಡಿ ನಿಮ್ ಗ್ಯಾರೇಜ್ ಅಲ್ಲಿ ಸ್ವಲ್ಪ ಜಾಗ ಕೊಟ್ರೆ ಬೆಳಿಗ್ಗೆ ಹೊತ್ತು ನಿಮ್ ಕೆಲಸ ಮಾಡ್ಕೊಡ್ತೀನಿ, ರಾತ್ರಿ ಹೊತ್ತು ನನ್ನ ಕೆಲಸ ಮಾಡ್ಕೊತೀನಿ. ಧಾರಾಳ ಮಾಡ್ಕೊ, ನಿಮ್ಗೇನು ಅಡ್ಡಿ ಇಲ್ಲ. ತುಂಬಾ ಉಪಕಾರ ಆಯ್ತು.
ಆಕ್ಸಿಡೆಂಟ್ ಅಷ್ಟೇ. ಮುಗ್ದೋಯ್ತು ಪಾರು, ಮುಗ್ದೋಯ್ತು ಕ್ಯಾರೇಜ್ ಮೆಕ್ಯಾನಿಕ್ ಕತೆ ಮುಗ್ದೋಯ್ತು ಪಾರು. ಕೆಟ್ಕೊಂಡಿತ್ತು ಏನು, ನಿಮ್ ಜೀವನೇ ಶೂನ್ಯ ಆಗೋಯ್ತ್ರಿ. ಬೇರೆ ಹುಡ್ಕೊಂಡು ಯಾಕೆ ಬಿಡುತ್ತೆ ಪಾರು, ನನ್ನ ಕಣ್ಣೇ ನನಗೆ ದೃಷ್ಟಿ ಆಯ್ತು ಪಾರು. ಅದನ್ನು ರಾತ್ರಿ ದುಡಿತಾ ಇದ್ದೆ ನೋಡು, ಅದಕ್ಕೆ ಹೇಗೆ ರಜ. ಅಳಬೇಡ ಪಾರು, ದೇವರ ಕಾಲಿನಿರೋದೇ ಹೀಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಇಷ್ಟಿಷ್ಟೇ ಅಂತ ಕೋಟ ಬಂದಿರ್ತಾನೆ ಪಾರು. ನನ್ನ ಕೋಟ ಮುಗಿದೋಯ್ತು ಪಾರು. ನನ್ನ ಪಾಲಿಗೆ ಎಷ್ಟು ದುಡಿಬೇಕು ಅಂತ ದೇವರು ಬರೆದಿದ್ದಾನು, ಅಷ್ಟನ್ನು ಬೇಗ ದುಡ್ದು ಮುಗಿಸ್ಬಿಟ್ಟೆ. ಅದಕ್ಕೆ ದೇವರು ನಮಗೆ ರಜಾ ಕೊಟ್ಟಿದ್ದಾನೆ. ಇಷ್ಟಕ್ಕೆಲ್ಲ ನಾನು ಹೆದರ್ತೀನ, ಈ ಒಂದು ಕೈ ಹೋದ್ರೆ ಏನಾಯ್ತು, ಎರಡು ಬಲಿಷ್ಠ ಕೈಗಳಿವೆಯಲ್ಲ. ರಮೇಶ್ ಚಂದ್ರು ಚೆಲ್ಲುವಂತ ಮಕ್ಕಳಿದ್ದವಾಗ ನನಗೇನೇ ಯೋಚನೆ, ನೀನೇ ಯೋಚನೆ ಮಾಡ್ಬೇಡಪ್ಪ. ಅವರು ಸೆಂಟ್ ಸೀರೆ ಈ ವಾಚ್ ನಿನಗೆ ನನ್ನ ತಂಗಿಗೆ ತಂದಿದ್ದೀನಿ, ಇವೆರಡು ಸೀರೆ ನಿನ್ನ ತಮ್ಮನಿಗೆ ಅವನ್ ಮರೆಯಕ್ಕಾಗುತ್ತಾ, ಪ್ಯಾಂಟ್ ಪ್ಲೀಸ್. ಏನ್ರಿ ನಿಮ್ ಸೂರ್ಯ ನನ್ಗೆ ತಂದಿದ್ದೀರಾ? ನನಗ್ ಗೊತ್ತಿತ್ತು ನೀನ್ ಕೇಳ್ತೀಯ ಅಂತ. ಸಿಲ್ಕ್ ಶರ್ಟ್ ಗಾಡಿ ನಂದ ಗಾಡಿ, ಇದು ನನ್ನ ಮುದ್ದು ಚಿನ್ನಾಗೆ. ಏನ್ರಿ ಇದಾರ್ಗೆ ಜಮ್ಮು, ಇದು ನಮ್ಮ ಅಪ್ಪನಿಗೆ. ಒಳ್ಳೆ ಕೆಲಸ ಮಾಡಿದ್ರಿ, ಅವ್ರಿಗೆ ಕೊಡೋಕೆ ಪಾಪ ನೀವಲ್ಲೇ ಬೇರೆ ಯಾರು ಬರಲಿ. ಚೆನ್ನಾಗಿದ್ಯಪ್ಪ ಚೆನ್ನಾಗಿದ್ದೇನಪ್ಪ. ಇದು ನಿನ್ಗೆ ಇದು ಪರದೇಶದಲ್ವಾ? ಹಾ ಹಾ ಚೆನ್ನಾಗಿದೆ, ನಾನು ಸ್ವದೇಶಿ ಕೊಡ್ತೀನಿ ತಗೋ. ನೋಡ್ಸಮ್ಮ ನೀನು ದುಬಾಯ್ ಹೋಗುವಾಗ ನಾನು ಸೀಟ್ ತಿಂದಿದ್ದು, ಇವತ್ತಿನವರೆಗೆ ನಾನು ಬಾಯಿ ಸೀಟ್ ಕೊಡಿಸಿಲ್ಲ ಗೊತ್ತಾ? ಈಗ ಈಗ ಸಕ್ಕರೆ ಮುಟ್ಟಬೇಕಾದ್ರೆ ಉಂತೀನಿ. ಈಗ ನನಗೆ ತುಂಬಾ ಸಂತೋಷವಾಯ್ತಪ್ಪ, ತುಂಬಾ ಸಂತೋಷವಾಯ್ತಪ್ಪ. ಆಗ್ದೇ ಇರುತ್ತಾ ಪಾಪ, ಇಷ್ಟ ನೀವು ಮುಳ್ಳಿಂದ ನಡೀತಾ ಇದ್ದೀರಾ, ಬೆಂಕಿನಲ್ಲಿ ಮಲಗುತ್ತಾ ಇದ್ದೀರಾ, ನಾನ್ ಚಿತ್ರಹಿಂಸೆ ಮಾಡ್ತಿದ್ದೆ ಅಲ್ಲ ಹಾಗಂತ ಹೇಳಿ ನಿಮ್ಮ ಮಗನ್ಗೆ. ಹೊಟ್ಟೆ ತುಂಬಾ ಅನ್ನ ಕೂಡ ಹಾಕ್ತಿರ್ಲಿಲ್ಲ, ನಾನ್ ಜಾವ ನಿಮ್ ತರ ನೋಡ್ತಿದ್ದೆ, ಮನೆ ಕೆಲಸ ಪೂರಲ್ಲಿ ನೀವೇ ಮಾಡ್ತಿದ್ರಿ, ನಾನ್ ಮಹಾರಾಣಿ ತರ ಕೂತಿರ್ತೇನೆ ಅಂತ ಹೇಳಿ ನಿಮ್ಮ ಮಗನ್ಗೆ. ಅಬ್ಬ ಎಷ್ಟ್ ಒಳ್ಳೆ ಮನ್ಸಮ್ಮ ನೀನು, ಇದ್ದದ್ದನ್ನು ಇದ್ದಾಗೆ ಹೇಳ್ಬಿಟ್ಟಿಯಲ್ಲ ಸೋಮು. ನಿನ್ನ ಹೆಂಡತಿ ಹೇಳಿದ್ದಲ್ಲ ನಿಜ ಅಪ್ಪ ನಿಜ. ವರ್ಷದಿಂದ ನಾನು ಈ ಮನೇಲಿ ಪಟ್ಟ ಕಷ್ಟ ಆ ದೇವ್ರ ಒಬ್ಬನಿಗೆ ಗೊತ್ತಿರಬಹುದು. ಅಯ್ಯೋ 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 ನಿಮ್ ಮಾಡಿಗೆ ಸೇದಾಗ ನಿಮ್ ಬಾಯಿಗೆ ಮಣ್ಣು ಹಾಕ, ಇಷ್ಟು ವಯಸ್ಸಾಗಿ ಹೀರ ಸುಳ್ಳು ಹೇಳೋದು. ನಮ್ ತಂದೆ ಕೂಡ ಗೌರವ ಕೊಟ್ಟು ಎಷ್ಟೋ ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಎಳೆ ಮಗು ತರಹ ಹೀಗೆ ಚಾಡಿ ಹೇಳೋದು ಏನ್ರಿ ಏನ್ರಿ ಹಾಕಿದ್ರ ನೋಡ್ತಾ. ನಾನು ಕೆಟ್ಟವಳು ರಾಜಿಸಿ ನನ್ ಜುಟ್ಟಿ ಹಿಡಿದು ಮನೆ ಮಾಡ್ಬಿಡಿ. ನಿಮ್ ಕಣ್ಣಲ್ಲಿ ಬಂದ್ರೆ ನನಗೆ ಸಂಕಟ ಆಗುತ್ತೆ. ಅಪ್ಪ ಇದೆಲ್ಲ ಏನು? ಒಳ್ಳೆ ಸೊಸೆ, ಐದು ವರ್ಷಗಳಿಂದ ನಿಮ್ಮನ್ನ ಸ್ವಂತ ತಂದೆ ಹಾಗೆ ನೋಡ್ಕೊಂಡಿದ್ದಾಳೆ, ಅವಳ ಮೇಲೆ ಚಾಡಿ ಹೇಳ್ತಿರಲ್ಲ,
ಅಜ್ಜಿ ನೀವು ಹೀಗಂತ ನಾನು ತಿಳ್ಕೊಂಡಿರಲಿಲ್ಲ ಬರ ಕಸಕಸೆ ಪೈಸ ನನ್ ತುಂಬಾ ಇಷ್ಟ ಅಂತ ಮಾಡ್ತೀನಿ ಚೆನ್ನಾಗಿದ್ಯಾ ಬಾರಿ ಶೇಖರ್ ನಮಸ್ಕಾರ ಬನ್ನಿ ರಾಮನ್ನರೇ ಬನ್ನಿ ನಮಸ್ಕಾರ ನಮಸ್ಕಾರ ಬಂದಮ್ಮ ಕೂತ್ಕೊಳ್ಳಿ ನೀವು ಕೂತ್ಕೋ ಆಗಿದ್ಯಾ ಭವಾನಿ ಶಂಕರ್ ಪರವಾಗಿಲ್ಲ ನೀನು ಕೈ ನೋಡ್ಕೊಂಡು ಮನೇಲಿ ಕೂತ್ಕೊಂಡು ಗ್ಯಾರೇಜಿನ ಕಡೆನೇ ಹೊರಟಾಯ್ತು ರಾಮಣ್ಣರೇ ಪ್ರಪಂಚದಲ್ಲಿ ದಿನಕ್ಕೆ ಎಷ್ಟೋ ಜನ ಸಾಯ್ತಾ ಇರ್ತಾರೆ ಅದರಿಂದ ಪ್ರಪಂಚದ ಕಳೆನೇ ಹೋಗುತ್ತಾ ಯಾರು ಹೋದ್ರು ಜಗತ್ ನಡೆಯೋದಿಲ್ಲಲ್ಲ ಪ್ರಪಂಚಕ್ಕೆ ನಷ್ಟ ಇಲ್ಲ ಹೌದು ನೀವೆಷ್ಟು ರೂಪದ ಕಾರಣ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನಾನು ನಂಬಲ್ಲ ಕಾರಣ ಇಲ್ಲದೆ ನೀವು ಹಾಗೆಲ್ಲ ಬರೋರಲ್ಲ ನೀವು ಬಹಳ ಕಿಲಾಡಿ ಇದೆಯಾ ಕಣ ನೀವು ಒಳ್ಳೆ ಸುದ್ದಿನೇ ತಂದಿದ್ದೀನಿ ನೋಡು ನಿಮ್ಮ ಪ್ರಾವಿಡೆಂಟ್ ಫಂಡ್ 15,000 ರೂಪಾಯಿ ಮತ್ತೆ ನೀವು ವರ್ಕ್ ಮಾಡುವಾಗ ಆಕ್ಸಿಡೆಂಟ್ ಆಗಿ ಕಾಂಪನ್ಸೇಷನ್ ಅಂತ ಇನ್ನೊಂದು 20,000 ರೂಪಾಯಿ ಅಲ್ಲದೆ ಆ ಡಬ್ಬ ಗಾಡಿನ ರಿಪೇರಿ ಮಾಡಿ ರೆಡಿ ಮಾಡಿದ್ದೆಲ್ಲ ಅವನು ಮಾರಿದ್ರಿಂದ ಬಂದ ಹಣ ಇನ್ನೂ 20,000 ರೂಪಾಯಿ ಒಟ್ಟು 55,000 ರೂಪಾಯಿ ಇದೆ ರಾಮಣ್ಣವರೇ ಈ ಹಣ ನನಗೆ ತಾನೆ ನಿಂದೆ ಕಣಪ್ಪ ನಾಗೇಶ್ವರ ನೀವು ನನ್ನ ಕೈ ಬಿಡಲಿಲ್ಲ ತಂದೆ ಒಂದು ಕ್ಷಣದಲ್ಲಿ ನನ್ನ ಬಲಗೈ ಕಿತ್ಕೊಂಡು ನನ್ನ ಅದೃಷ್ಟನೇ ಬದಲಾಯಿಸ್ಬಿಟ್ಟೆ ಎಂಥ ಕರುಣೆ ನಿಂದು ಎಂಥ ದಯ ನಿಂದು ಚಂದ್ರು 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 ನೀನೆಲ್ಲವರೆಗೂ ಓದ್ಕೋಬಹುದು ನಾನು ಓದಿಸ್ತೀನಿ ಓಕೆ ರಮೇಶ್ ರಮೇಶ್ ಜಾನಕಿ ರಾಮನ ಕೊಟ್ಟು ಈ ಮನೇನ ಕೊಂಡ್ಕೋತೀನಿ ಅಂತ ಹೇಳು ನಾಡಿದ್ದು ಗುರುವಾರ ದಿವಸ ಚೆನ್ನಾಗಿದೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋಣ ನನ್ನ ಹೆಸರಲ್ಲ ಪರು ಪರು ನಿಮ್ಮ ಮಮ್ಮನ ಹೆಸರಲ್ಲಿ ಪರು ನನ್ನ ಆಸೆ ನೆರವೇರಿಬಿಡ್ತು ಪರು ನೀನು ಲ್ಯಾಂಡ್ ಲೇಡಿ ಆಗ್ಬಿಟ್ಟೆ ಪರು ಲ್ಯಾಂಡ್ ಲೇಡಿ ಆಗ್ಬಿಟ್ಟೆ ಪರು ನಾಡಿದ್ದು ಈ ಮನೆ ಹೆಸರೇನು ಗೊತ್ತಾ ಕೈಲಾಸ ಯಾಕೆ ಹೇಳು ಈ ಮನೇಲಿ ವಾಸ ಮಾಡೋದು ಭವಾನಿ ಶಂಕರ್ ಪಾರ್ವತಿ ದೇವಿ ಏನ್ರಿ ಮೌನವ್ರೇ ಎಷ್ಟು ಹೊತ್ತು ಬೇಗ ಬೇಗ ತೊಳಿರಿ ಒಂದೊಂದ್ ಮಣ ತಿಂತೀಯಾ ಕೈ ಏನ್ ಸೇದೋಗಲ್ಲ ನಾನು ತೊಳಿತೀನಿ ಬೇಡಪ್ಪ ಬೇಡ ನಮ್ಮ ನೋಡಿದ್ರೆ ನನ್ ಜನ್ಮ ತೊಳಿತಾಳೆ ಬೇಡಪ್ಪ ಬೇಡ ಬೇಡ ಬ್ಯಾಡ್ವೋ ಅಂದ್ರೆ ಮಾಡ್ಕೊ ನನ್ ಮಕ್ಕಳಷ್ಟು ಗ್ರಾಚಾರ ಏನ್ರಿ ಇವತ್ತಿಗೆ ನಮ್ಮ ರಮೇಶನ್ಗೆ 25 ವರ್ಷ ತುಂಬಿತು ನಮ್ಮ ಹರಕೆನ ತೀರಿಸ್ಲಿಲ್ವಲ್ಲ ಯಾವ ಹರಕೆ ಪಾರು ಚೆನ್ನಾಯ್ತು 24 ಗಂಟೆ ಕೆಲಸದಲ್ಲಿ ದೇವ್ರನ್ನ ಮರ್ತು ಬಿಟ್ರ ಮತ್ತೆ ಮಾದೇಶನ್ ಬೆಟ್ಟಕ್ಕೆ ಬರ್ತೀನಿ ಅನ್ಕೊಂಡಿದ್ವಲ್ಲ ಅದು ಓ ಅದಾ ಆಯ್ತಲ್ಲ ಬಿಡು ಇನ್ಮೇಲೆ ದುಡಿಮೆನು ಇಲ್ಲ ಕೆಲಸ ಮಾಡೋ ಕೈಯೂ ಇಲ್ಲ 24 ಗಂಟೆ ವಿಶ್ರಾಂತಿನೇ ದಿನಾ ಒಂದೊಂದು ದೇವಸ್ಥಾನ ಸುತ್ತಿಸ್ಕೊಂಡ್ ಬಂದ್ಬಿಡ್ತೀನಿ ಬಿಡು ಆಯ್ತಲ್ಲ ರಮೇಶ್ ನಾಳೆ ನಾ ಇಬ್ರು ಮಾದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತಿದ್ದೀವಿ ಬಹಳ ದಿವಸದಿಂದ ನಿಮ್ಮ ಅಮ್ಮನಿಗೆ ಹೇಳ್ತಿದ್ದೆ ಎಲ್ಲಾ ಕ್ಷೇತ್ರಗಳು ಸುತ್ತಿಸ್ಕೊಂಡ್ ಬಂದ್ಬಿಡ್ತೀನಿ ಅಂತ ಇವಾಗಾದ್ರೆ ಅವಳ ಆಸೆ ನೆರವೇರಿಸೋಣ ನೋಡು ನಂಜನಗೂಡು ಶೃಂಗೇರಿ ಕೊಲ್ಲೂರು ಎಲ್ಲ ಸುತ್ಕೊಂಡ್ ಬರ್ತೀವಿ ನಾಳೆ ಗೆಲ್ತಿಗೆ ಮಾಸ್ ಆಗ್ಲಿ ಅಪ್ಪಾಜಿ ನೀವು ಬೇಕಾದ್ದು ನಾನ್ ಮಾತ್ರ ಒಂದು ಪೋಸನ್ ಕೊಡೋಣ ತೀರ್ಥಯಾತ್ರೆ ಮಾಡ್ಬೇಕು ಅಂತ ಆಸೆ ಇದ್ರೆ ಅವ್ರ ಸ್ವಂತ ಖರ್ಚಲ್ಲಿ ಹೋಗ್ಬರ್ಲಿ ಆಗ್ಲೇ ಆ ಪುಣ್ಯ ಅವ್ರಿಗೆ ಸೇರೋದು ಯಾರ್ದು ನಮ್ದೇ ನಮ್ದ ಆರ್ಡರ್ ಕೊಟ್ಟು ಮಾಡ್ಸಿದ್ದು ಚೆನ್ನಾಗಿದೆ ಚೆನ್ನಾಗಿದೆ ನಿಮ್ ಕೈಯಲ್ಲಿ ಹಾಕಿ
ಅಮ್ಮ ಈ ಕೋಟು ಅಪ್ಪಾಜಿದು ಚಳಿ ಆದ್ರೆ ಹಾಕೊಳಕ್ಕೆ ನಿಮ್ಗೆ ಯಾವಾಗ್ಲೂ ನಿಮ್ಮ ಅಪ್ಪಾಜಿದೇ ಯೋಚನೆ ರಮೇಶ್ ಏನ್ ಡ್ಯಾಡಿ ಆಫೀಸ್ಗೆ ಹೋಗ್ತಾ ಇದೀಯಾ ಹೌದು ನಾವಿವತ್ತು ಬೆಟ್ಟಕ್ಕೆ ಹೋಗ್ತಾ ಇದೀವಲ್ಲ ಆ ಟಿಕೆಟ್ ಸೆಲೆಕ್ಟ್ ಇದು ಕೊಡು ಟಿಕೆಟ್ಸ್ ಇಲ್ಲ ಡ್ಯಾಡಿ ಯಾಕೆ ಟಿಕೆಟ್ ಸೆಟ್ಲ್ ವಾ ಅದು ಅದು ಏನೇ ಅದು ನನ್ನ ಹತ್ರ ದುಡ್ಡಿಲ್ಲ ಅಪ್ಪಾಜಿ ಅಂದ್ರೆ ದುಡ್ಡಿಲ್ಲ ಅಂದ್ರೆ ದುಡ್ಡಿಲ್ಲ ಬ್ಯಾಂಕ್ನಲ್ಲಿ ಕೂಡ ಅಡ್ವಾನ್ಸ್ ಕೇಳಿದೆ ಕೊಡಲ್ಲ ಅಂದ್ಬಿಟ್ಟು ನಾನೇನ್ ಮಾಡ್ಲಿ ರಮೇಶ್ ನಾನೇನ್ ಸಾವಿರ ಲಕ್ಷನೂ ಕೇಳಿದ್ವಪ್ಪ ದೇವ್ರ ಸೇರಿ 300 ರೂಪಾಯಿ ಕೇಳ್ದು ಅಮ್ಮ ನಾನೇನ್ ಕುಬೇರ್ನಲ್ಲ ಚಂದ್ರು ಓದ್ತಾ ಇದ್ದಾನೆ ಅಪ್ಪನ ಬೇರೆ ಕೆಲಸ ಮಾಡೋಕ್ಕಾಗಲ್ಲ ನನ್ನ ಒಬ್ಬನ ಸಂಪಾದನೆಯಿಂದ ಇಡೀ ಸಂಸಾರ ನಡೀಬೇಕು ಅಪ್ಪಾಜಿ ಈ ಕಾಲದಲ್ಲಿ ಸಂಸಾರ ನಡೆಸೋದು ಎಷ್ಟು ಕಷ್ಟ ಅಂತ ನಿಮಗ್ ಚೆನ್ನಾಗ್ ಗೊತ್ತು ಈ ಯಾತ್ರೆ ಗೀತನೆಲ್ಲ ಮುನ್ನೋಡ್ತಾ ಇಟ್ಕೊಂಡ್ರೆ ನಾನೇನಾದ್ರೂ ಏರ್ಪಾಡ್ ಮಾಡ್ಬೋದು ನಿಜ ರಮೇಶ್ ಹೇಳಿದ್ ನಿಜ ಮುಂದಿನ ವರ್ಷ ಯಾತ್ರೆಗೆ ಹೋಗೋಣ ನೀನು ಆಫೀಸ್ಗೆ ಹೋಗು ಬರ್ತೇನೆ ಬೇಡ ಅಪ್ಪಾಜಿ ದೇವ್ರ ಕೆಲಸನ ಹೀಗೆ ಮುಂದಕ್ಕೆ ತಳ್ಬಾರ್ದು ಅಮ್ಮ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ದಾರೆ ಅಪ್ಪಾಜಿ ನೀವು ಅವಾಗವಾಗ ನನ್ನ ಖರ್ಚಿಗೆ ಅಂತ ಕೊಡ್ತಿದ್ದ ದುಡ್ಡಲ್ಲಿ ಸ್ವಲ್ಪ ಸ್ವಲ್ಪ ಉಳಿಸಿ ಒಂದು 500 ರೂಪಾಯಿ ಇಟ್ಟಿದ್ದೀನಿ ನೀವು ಹೇಳಿದ್ರೆ ತಗೊಂಡ್ಬರ್ತೀನಿ ನೀವು ಅಮ್ಮನ ಕರ್ಕೊಂಡು ಯಾತ್ರೆಗೆ ಹೋಗ್ಬಿಟ್ಟು ಬನ್ನಿ ನಂದೀಶ ಹೇಳಿದಲ್ಲ ಅಷ್ಟೇ ಸಾಕು ಯಾತ್ರೆಗೆ ಹೋದಷ್ಟೇ ಸಂತೋಷ ಆಯ್ತು ಕಣೋ ನಮಸ್ಕಾರ ಬಾಲಣ್ಣರಿಗೆ ಓಹೋ ಏನಪ್ಪ ರಮೇಶ್ ಚೆನ್ನಾಗಿದ್ದೀಯಾ ಚೆನ್ನಾಗ ಆಗ ನಡೀತಾ ಇದೆ ನಿನ್ ಬಿಸ್ನೆಸ್ ಬಿಸ್ನೆಸ್ ಅಂತ ಜ್ಞಾಪಕ ಬಂತು ನೀವೇ ನಮ್ಮ ಬ್ಯಾಂಕ್ ನಲ್ಲಿ 1,000 ರೂಪಾಯಿ ಡೆಪಾಸಿಟ್ ಮಾಡಬಾರ್ದು ಅಯ್ಯೋ ರೈಲ್ವೆ ಮೇಲೆ ಟಿಕೆಟ್ ತಗೊಳ್ತಾ ಇದೆಯಲ್ಲಪ್ಪ ನಿನ್ನೆವರೆಗೂ 15,000 ರೂಪಾಯಿ ನನ್ನ ಪಾಕೆಟ್ ನಲ್ಲಿ ಕ್ರಿಕೆಟ್ ಆಡ್ತಾ ಇತ್ತು ನನ್ನ ಸ್ನೇಹಿತನ ಮಗ ಹುಸೇನ್ ಅರ್ಜೆಂಟ್ ಆಗಿ ಕ್ಯಾಶ್ ಬೇಕು ಅಂತ ಅದನ್ನ ಹಾಗೆ ತೆಗೆದು ಕೊಟ್ಬಿಟ್ಟೆ ಯೋಚನೆ ಮಾಡಬೇಡ ಮುಂದಿನ ತಿಂಗಳ ಕ್ಯಾಶ್ ಕೊಟ್ಟ ತಕ್ಷಣ ನೆಟ್ಟಿ ನಿನ್ ಬ್ಯಾಂಕಿಗೆ ಬಂದು ಅಕೌಂಟ್ ಓಪನ್ ಮಾಡ್ತೀನಿ ಆಗ್ಬೋದಾ ಆಗ್ಬೋದು ಬರ್ತೀನಿ ರೆಡಿನಾ ಸಾಲವನ್ನು ಕೊಂಬಾಗ ಹಾಲು ಜೇನು ಉಂಡಂತೆ ಸಾಲಗಾರನು ಬಂದು ಎಳೆವಾಗ ಇಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ನೀನ್ ಅದನ್ನ ಹೇಳಿದ ಮೇಲೆ ನನಗೊಂದು ಕಬೀರ್ ದ್ರೋಹ ಜ್ಞಾಪಕ ಬಂತು ಅದೇನು ಅಂದ್ರೆ ಅಯ್ಯೋ ತೇರಾ ತಾಯಿ ಅಯ್ಯೋ ಯಾರು ಸಾಯೋದು ಬೇಡ ತಗೋ ಬೇಡ ನಿನಗೇನು ಗೊತ್ತು ನಾವಿಲ್ಲ ಅರ್ಥ ಆಗ್ತ ಸಾಯ್ತಾ ಇರ್ತೀವಿ ಬರು ಏ ಪಾರ್ವತಿ ನಾನು ಇಲ್ಲೇ ಇದ್ದೀನಿ ಓ ನಾನು ನೋಡ್ಲೇ ಇಲ್ಲ ನೀ ಇಲ್ಲೇ ಇದೀಯಾ ನೀನ್ ಸಂತೋಷವಾಗಿದ್ದೀರಲ್ಲ ಏನು ವಿಷಯ ನಮ್ ಚಂದ್ರು ಪಾಸ್ ಆಗ್ಬಿಟ್ಟೆ ಕಣೆ ಅಯ್ಯೋ ಅವನ್ ಕಷ್ಟಪಟ್ಟು ಓದಿದ್ದಕ್ಕೂ ಸಾರ್ಥಕ ಆಯ್ತು ಏ ಅವನು ಯಾರು ಮಗನೇ ಅವನು ನಮ್ ಮಗ ಸಂದೇಶ ಚಂದ್ರು ಇಲ್ಲ ಅಂಕಲ್ ಅಂಕಲ್ ಇಷ್ಟು ದಿವಸ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ತು ನಿಮ್ಮ ಆಶೀರ್ವಾದದಿಂದ ನಾನು ಪರೀಕ್ಷೆ ಪಾಸ್ ಆಗ್ಬಿಟ್ಟೆ ಆಶೀರ್ವಾದ ಮಾಡಿ ಅಂಕಲ್ ಸರಿ ಯಾಕಂಕಲ್ ಸಂತೋಷ ಪಡೋದ್ಬಿಟ್ಟು ಒಂಥರ ಇದ್ದೀರಾ ಈ ಸಣ್ಣ ವಿಷಯಕ್ಕೆಲ್ಲ ಹೇಗೆ ಸಂತೋಷ ಪಡಕ್ಕಾಗುತ್ತೆ ನಿನ್ನ ಅಚೀವ್ಮೆಂಟ್ ಸಾಲ್ನಲ್ಲಿ ಇದಿನ್ನು ಬಿಗಿನಿಂಗ್ ನನ್ನ ಆಸೆ ಏನ್ ಗೊತ್ತಾ ನಿನ್ನ ಅಮೆರಿಕಾ ಕಳಿಸ್ಬೇಕು ಹೈಯರ್ ಸ್ಟಡೀಸ್ಗೋಸ್ಕರ ಅಮೆರಿಕಾ ನಿನ್ನೊಬ್ಬನ್ನೇ ಕಳಿಸ್ತಾ ಇಲ್ಲ ಜೊತೆಯಲ್ಲಿ ನಮ್ಮ ರೇಣುಕನ್ನು ಕಳಿಸ್ತಾ ಇದ್ದೀನಿ ಸುಮ್ಮನೆ ಕಳಿಸ್ತಾ ಇಲ್ಲ ಮದುವೆ ಮಾಡಿ ಕಳಿಸ್ತಾ ಇದ್ದೀನಿ ಸ್ಟಡೀಸು ಹನಿಮೂನು ಜೊತೆಲೇ ನಡೀತು ಚಂದ್ರು ಜೀವನದಲ್ಲಿ ಒಂದು ಕಳ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ರೇನೆ ಇನ್ನೊಂದು ಸಿಗೋದು ಟು ಗೆಟ್ ಸಮಥಿಂಗ್ ವಿ ಹ್ಯಾವ್ ಟು ಲೂಸ್ ಸಮಥಿಂಗ್ ಪ್ರಪಂಚದಲ್ಲಿ ನಿನ್ನ ಕ್ಷೇಮನ ಬೇರೆ ಯಾರು ಯೋಚಿಸೋದಿಲ್ಲ ನಮ್ಮ ನಮ್ಮ ಬಗ್ಗೆ ನಾವೇ ಯೋಚನೆ ಮಾಡಬೇಕು ಹಾಗಂದ್ರೆ ಇಟ್ ಇಸ್ ಕ್ವೈಟ್ ಸಿಂಪಲ್ ಒಂದು ಕಡೆ ಸ್ಟೇಟಸ್ ಪೊಸಿಷನ್ ಫ್ಯೂಚರ್ ಪ್ಲಸ್ ಮೈ ಡಾಟರ್ ಇನ್ನೊಂದು ಕಡೆ ನೋ ಸ್ಟೇಟಸ್ ನೋ ಪೊಸಿಷನ್ ನೋ ಫ್ಯೂಚರ್ ಮೈನಸ್ ಮೈ ಡಾಟರ್ ಅಂಡ್ ಪ್ಲಸ್ ಯುವರ್ ಪೂರ್ ಫ್ಯಾಮಿಲಿ ಅಂಡ್ ಬ್ಲಡಿ ಸೆಂಟಿಮೆಂಟ್ ಚಂದ್ರು ನಿನಗೆ ಬುದ್ಧಿ ಇದೆ ಕಣ್ಣಿದೆ ಮೇಲಾಗ ಆಸೆ ಇದೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋ ಹಣ್ಣು ತಿನ್ಬೇಕು ಅನ್ನೋ ಹಾಗಿದ್ರೆ ನನ್ನ ಮಾತು ಕೇಳು ಮಣ್ಣು ಮುಕ್ಕಬೇಕು ಅನ್ನೋ ಹಾಗಿದ್ರೆ ನಿನ್ನ ಇಷ್ಟ ಕಮಾನ್ ಬೇಬಿ
ಏನಂದೆ? ನೀನು ಮನೆ ಬಿಟ್ಟು ಹೋಗ್ತೀಯಾ? ಹೌದು. ಹಕ್ಕಿ ಮರಿಗಳು ರೆಕ್ಕೆ ಬಂದ ತಕ್ಷಣ ಗೂಡು ಬಿಟ್ಟು ಹಾರೋಗೋದಿಲ್ಲೇನು? ಆ ತಾಯಿ ಹಕ್ಕಿ ಯಾಕೆ ಹಾರುತ್ತೀಯಾ ಅಂತ ಕೇಳುತ್ತೇನು? ಈಗ ನಾನು ದೊಡ್ಡವನಾಗಿದ್ದೆ, ನನಗೂ ಯೋಚನೆ ಮಾಡೋ ಶಕ್ತಿ ಇದೆ, ನನ್ನ ಭವಿಷ್ಯದ ಬಗ್ಗೆ ಹೋರಾಡೋ ಚೈತನ್ಯ ಇದೆ. ಚೈತನ್ಯ ಏನೋ, ನಿನ್ನ ಭವಿಷ್ಯದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದೀಯಲ್ಲ, ನಮ್ಮ ಬಗ್ಗೆ ಏನಾದ್ರೂ ಯೋಚನೆ ಮಾಡ್ತಿದೀಯೇನೋ? ನಮ್ಮ ಜೀವನನೇ ಧಾರೆ ಎರೆದು ನಿನ್ನ ಬೆಳೆಸಿ ಓದಿಸಿ ದೊಡ್ಡವನು ಮಾಡಿದ್ದಕ್ಕೆ ಇದೇ ನಾನು ಕೊಡ್ತಿರೋ ಪ್ರತಿಫಲ. ಹಾ ಮಾಡಿದ್ದೀರ, ಏನ್ ಮಹಾ ಮಾಡಿದೀರ? ಎಲ್ಲೋ ಎರಡು ಪ್ಯಾಂಟ್ ಹುಡ್ಸ್ಕೊಟ್ಟಿರ್ಬೋದು, ನಾಲ್ಕು ಪುಸ್ತಕ ತಂದ್ಕೊಟ್ಟಿರ್ಬೋದು, ಎಲ್ಲ ಅಪ್ಪ ಅಮ್ಮ ಮಾಡೋ ಕೆಲಸ ನೀವು ಮಾಡಿದೀರ, ಅದಕ್ಕಿಂತ ಹೆಚ್ಚು ಉದ್ಧಾರ ಏನ್ ಮಾಡಿದೀರ? ಯಾಕೋ ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ಯಾ? ಕಟುವಾದ ಸತ್ಯ ಯಾವಾಗ್ಲೂ ಕೆಟ್ಟದಾಗೆ ತಾನೇ ಇರೋದು. ಏನೋ ದೇವರ ದಯ, ನನ್ ಪುಣ್ಯ, ಒಂದು ಒಳ್ಳೆ ಅವಕಾಶ ನನ್ನನ್ನು ಹುಡ್ಕೊಂಡು ಬಂದಿದೆ, ಈಗ ಅದನ್ನು ಕೈ ಬಿಟ್ಟು ಕೂತ್ಕೊಳ್ಬೇಕಾ? ಅವಕಾಶ ಸಿಕ್ತು ಅಂತ ನಿನ್ನಲ್ಲೇ ಪ್ರಾಣ ಇಟ್ಕೊಂಡಿರೋ ನಿಮ್ಮ ಅಪ್ಪ ಅಮ್ಮನ್ ಬಿಟ್ಟು ಹೋಗ್ತೀಯೇನೋ? ಹೆತ್ತ ಪ್ರೀತಿಗಿಂತ ಹೆಚ್ಚಾಯ್ತೇನೋ ಅವ್ರ ಐಶ್ವರ್ಯ? ಹೌದು, ಬೆಲೆ ಇಲ್ಲದ ಪ್ರೀತಿಗಿಂತ ಬೆಲೆ ಬಾಳೋರ್ ಐಶ್ವರ್ಯ ಬಹಳ ದೊಡ್ಡ ವಸ್ತು. ಪ್ರೀತಿ ಅಂತ ನೀನು ಅಪ್ಪ ಅಮ್ಮ ಮನೆ ಮಠ ಆಸ್ತಿ ಐಶ್ವರ್ಯ ಎಲ್ಲ ಬಿಟ್ ಬಂದೆಲ್ಲ ನಿನಗೆ ಸಿಕ್ಕ ಪ್ರತಿಫಲ ಏನು? ಜೋರಾಗಿ ಮಳೆ ಬಂದ್ರು ಸುರಿಯೋ ಈ ಹಾಳು ಮನೆ, ಉಟ್ಕೊಳ್ಳೋಕ್ ನಾಲ್ಕು ಕಬ್ಬು ಸೀರೆ, ಅರೆ ಹೊಟ್ಟೆ ಊಟ, ಬೆಳಿಗ್ಗೆ ಮುಸ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಕಸ ಗುಡಿಸೋದು, ವಯಸ್ಸಾಗೋಕ್ ಮುಂಚೆ ಆಫ್ಟ್ರಾಲ್ ಒಬ್ಬ ಮೆಕಾನಿಕ್ನ ಹಾಳು ಪ್ರೀತಿಯಿಂದ ನೀನೇನ್ ಸುಖ ಪಟ್ಟೆ, ಏನ್ ಉದ್ಧಾರ ಅದೆ? ಕೇಳಿದ್ರ ಕೇಳಿದ್ರ ಅವ್ನು ಹೇಳ್ತಿರೋದ್ನ? ಚಂದ್ರು ಹೇಳ್ತಿರು ನಿಜ ತಾನೆ? ನಾನ್ ತಾನೇ ಅವನಿಗೆ ಏನ್ ಮಾಡ್ದೆ? ಎಲ್ಲಾ ಪಂದ್ರು ಎಷ್ಟು ಮಾಡ್ತಾರೋ ಅಷ್ಟೇ ಮಾಡ್ದೆ. ಹೊಗ್ಲು ಬಿಡು ಚಂದ್ರು, ಚಂದ್ರು ಪಾರು. ಓಹೋ, ಭವಾನಿ ಶಂಕರ್ ರಾಯರು ತಾವು? ಏನಿಷ್ಟು ದೂರ? ಭವಾನಿ ಶಂಕರ್ ಅಲ್ಲ, ಒಬ್ಬ ಗಂಡು ಮಗನ ತಂದೆಯಾಗಿ ನಿಮ್ಮ ಮುಂದೆ ಕೈ ಮುಗಿತಾ ನಿಂತಿದ್ದೀನಿ. ನಿಮ್ಮ ಮಾತೇ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಮಂಕಾಗಿದ್ದೀರಿ? ನನ್ನಿಂದ ಏನ್ ಸೇವೆ ಆಗ್ಬೇಕು? ದಯವಿಟ್ಟು ಈ ಬಡವನ ಮೇಲ್ಕನಿಕರ ತೋರಿಸಿ ಪುತ್ರ ಭಿಕ್ಷೆ ಕೊಡಿ. ಮಿಸ್ಟರ್ ಭವಾನಿ ಶಂಕರ್, ನೀವೇನ್ ಮಾತನಾಡೋದಿದ್ರು ಮೇಲೆ ಚಂದ್ರು ಇದ್ದಾನೆ, ಅವನ ಹತ್ರ ಮಾತಾಡಿ. ನೋಡಿ, ತಂದೆ ಮಕ್ಕಳ ವ್ಯವಹಾರದಲ್ಲಿ ನನ್ನನ್ನು ನಿಷ್ಠುರ ಮಾಡಬೇಡಿ. ವ್ಯವಹಾರ ತಂದೆ ಮಕ್ಕಳದಾದ್ರೂ ವಿರೋಧ ತಂದಿಟ್ಟಿರೋದು ನೀವು ಸಾವುಕಾರ. ನಿಮ್ಮ ಹಾಗೆ ಐಶ್ವರ್ಯ ನನಗಿಲ್ಲ, ಬ್ಯಾಂಕ್ನಲ್ಲಿ ಲಾಕರ್ಸ್ನಲ್ಲಿ ಬಂಗಾರ ಮುಚ್ಚಿಟ್ಟಿಲ್ಲ, ನನಗಿರೋ ಐಶ್ವರ್ಯ ನನ್ನ ಮಕ್ಕಳು. ಈ ಬಡಪಾಗಿರೋ ಆ ಒಂದು ಆಸ್ತಿನೂ ಕಿತ್ಕೋಬೇಡಿ ಸಾವುಕಾರ್ರೆ. ನಾನು ಬೆಟ್ಟದಂತ ಕಷ್ಟಗಳನ್ನ ಎದುರಿಸಿದ್ದೀನಿ, ಆದರೆ ಇವತ್ತು ನನ್ನ ಮಗ ಕೊಟ್ಟ ಏಟು ನನ್ನ ಬೆನ್ನೆಲುಬೇ ಮುರಿದಾಗಿದೆ. ಎಂಥ ಸಂಕಷ್ಟಗಳು ಬಂದಾಗಲೂ ನಾನು ಇನ್ನೊಬ್ಬರ ಮುಂದೆ ಕೈ ಚಾಚಲಿಲ್ಲ, ಇವತ್ತು ನಿಮ್ಮ ಮುಂದೆ ಕೈ ಚಾಚ್ತಾ ಇದ್ದೀನಿ ಸಾವುಕಾರ್ರೆ. 22 ವರ್ಷಗಳಿಂದ ಕಾಪಾಡ್ಕೊಂಡು ನನ್ನ ಆಸ್ತಿನ ಕಸ್ಕೋಬೇಡಿ, ಕಸ್ಕೋಬೇಡಿ. ದಯವಿಟ್ಟು ನನ್ನ ಮಗನನ್ನು ಕೊಟ್ಬಿಡಿ, ನಾನು ಸಾಯುವರೆಗೂ ನನ್ನ ಋಣಿ ಆಗಿರ್ತೀನಿ. ನಿನ್ನ ಮಗನೇ ನಾನು ಕಿಡ್ನಾಪ್ ಮಾಡ್ಕೊಂಡು ಬಂದಿಲ್ಲ, ಇನ್ನೊಬ್ಬರ ಮಕ್ಕಳಿಗೆ ಅವನೇನು ಹೇಳೇ ಮಗಲ್ಲ, ಅವನಿಗೂ ವಿದ್ಯಾ ಇದೆ, ಬುದ್ಧಿ ಇದೆ, ಎಲ್ಲ ಇದೆ. ಚಂದ್ರು, ನೀನು ಇಷ್ಟಪಟ್ಟು ಬಂದೆ, ನಾನು ಇರುವಂತೆ. ನಿನಗೆ ಹೋಗ್ಬೇಕು ಅನ್ನೋ ಮನಸ್ಸಿದ್ರೆ ಧಾರಾಳಕ್ಕೆ ಹೋಗು, ನಂದೇನು ಅಭ್ಯಂತರವಿಲ್ಲ. ಚಂದ್ರು ಪಾರೋ ಬಾಪ, ನಿನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ, ಬಾರೋ. ಹೋಗ್ಲಿ ಬಿಡು,
ಅಂತ ಅವತ್ ನೀವೇ ಹೇಳಿದ್ರಿ. ಇವತ್ ತಿರುಗಿ ಬಂದು ಕರೀಲಿಕ್ಕೆ ನಿಮ್ಗೆ ನಾಚಿಕೆ ಆಗದೆ ಇರ್ಬೋದು, ನನಗಿದೆ. ಆ ದರಿದ್ರ ಮನೆಗೆ ನಾನು ಯಾವತ್ತೂ ವಾಪಸ್ ಬರ್ತೇನೆ ಅಂತ ನೀವು ಕನಸಿನಲ್ಲೂ ಭಾವಿಸ್ಬೇಡಿ. ನಾನು ಸಾಯೋವರೆಗೂ ಬರೋದಿಲ್ಲ. ನೀವು ಯಾವತ್ತು ನನಗೋಸ್ಕರ ಇಲ್ಲಿಗೆ ಬರಬೇಡಿ, ಹೊರಟು ಹೋಗಿ. ಚಂದ್ರು ಬೇಡಪ್ಪ, ನೀವು ಚಿಕ್ಕವನಾಗಿದ್ದಾಗ ಹೋಗೋ ಹೋಗೋ ಅಂತ ಎಷ್ಟೋ ಸಲ ಅಂದಿದ್ದೀನಿ. ಆಗ ನೀನು ಹೋಗಲಿಲ್ಲ. ಈಗ ನೀನು ದೊಡ್ಡವನಾಗಿದ್ಯ, ತುಂಬಾ ಎತ್ತರದಲ್ಲಿದ್ಯ. ನಾವು ಕಷ್ಟದ ಪ್ರವಾಹಕ್ಕೆ ಸಿಕ್ಕಿ ಕೊಚ್ಕೊಂಡು ಹೋಗ್ಬಿಟ್ಟಿದ್ದೀವಿ. ನನ್ನಿಂದ ನೀನು ದೂರ ಹೋಗ್ಬೇಡುವ ಚಂದ್ರು. ನನಗೋಸ್ಕರ ಅಲ್ಲಿದ್ರು ನಿಮ್ಮ ಅಮ್ಮನಿಗೋಸ್ಕರ ಆದ್ರೂ ಬಾರೋ. ನೀನಿಲ್ದೆ ಅವಳು ಯಾವ ಸ್ಥಿತಿಲಿದ್ದಾಳೆ ಅಂತ ನೋಡೋಕ್ಕಾದ್ರೂ ಬಾರೋ. ನಮ್ಮ ಭಾಗಕ್ಕೆ ಅಮ್ಮನೂ ಇಲ್ಲ, ಅಪ್ಪನೂ ಇಲ್ಲ, ಇಬ್ರು ಯಾವತ್ತೂ ಸತ್ತೋದು. ಗೆಟ್ ಔಟ್. ಸೋಮಣ್ಣವರು ಇದನ್ನು ಕೊಟ್ಬಿಟ್ಟು ಬಂದ್ರು. ಅಪ್ಪಾಜಿ, ಚಂದ್ರ ಮದುವೆ ಅಂತೆ. ಸಾವುಕಾರ ಸೋಮಣ್ಣವರು ಇನ್ವಿಟೇಷನ್ ಕಳಿಸಿದ್ದಾರೆ. ಬರ್ತೇನಪ್ಪ. ಶಂಕರ್, ಇದು ನಾನು ಸಾಲವಾಗಿ ಕೊಡ್ತಾ ಇದ್ದೆ, ನಮ್ಮಿಬ್ಬರು ಸ್ನೇಹಕ್ಕಾಗಿ ಕೊಡ್ತಾ ಇದ್ದೆ. ಯಾಕೆ? ನಿನ್ನ ಮಗ ರಮೇಶ್ ಬಂದು ನಮ್ಮ ಅಪ್ಪನಿಗೆ ಸಾಲ ಕೊಡ್ತಾರ ಅಂತ ಹೇಳಿ ಅಕೌಂಟ್ ಕ್ಲೋಸ್ ಮಾಡಿಬಿಟ್ಟು. ನನ್ನ ಸ್ವಾರ್ಥಕ್ಕೋಸ್ಕರ ದುರುಪಯೋಗ ಪಡಿಸ್ಕೊಳ್ಳಕ್ಕೆ ನಾನು ಇಷ್ಟಪಡಲ್ಲ. ಬರ್ತೀನಿ. ನಂದೀಶಾ, ಅಪ್ಪಾಜಿ, ಪಾರ್ವತಿಗೆ ಏನಾಯ್ತು? ಇದ್ದಕ್ಕಿದ್ದಕ್ಕೆ ಗಾಣ ತಪ್ಪಿಟ್ಬಿಟ್ರು. ಆ ಡಾಕ್ಟರ್ ಕರ್ಕೊಂಡ್ಬಂದೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ, ಔಷಧಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ತೊಗೊಂಬರ್ತೀನಿ ಅಪ್ಪಾಜಿ. ಪಾರ್ವತಿ, ಚಂದ್ರ ಮದುವೆಗೆ ಹೋಗಿದ್ರ? ಹೋಗಿದ್ದೆ ಹೋಗಿದ್ದೆ ಹೋಗಿದ್ದೆ. ಏನಪ್ಪ ನೀವು ಸ್ವಂತ ಮಗನ ಮದುವೆ ಬರಬಾರ್ದಾ? ಅಲ್ಲಿ ಎಲ್ಲರೂ ನಿಮ್ಮನ್ನ ನಿರೀಕ್ಷೆ ಮಾಡ್ತಾ ಇದ್ರು. ಅಮ್ಮನ ಸೀರೆನು ನಿಮ್ಮ ಪಂಚೆನೂ ಕೊಟ್ಟಿದ್ದಾರೆ. ಏನ್ರಿ ರಮೇಶ್, ರಮೇಶ್, ರಮೇಶ್! ಏನ್ ಸುದ್ದಾ, ಏನಾಯ್ತು? ಯಾರೋ ನಮ್ ರೂಮಿನ ಬೇಗ ಹೊಡೆದ್ಬಿಟ್ಟಿದ್ದಾರೆ. ಏನು ಬೇಗ ಹೊಡೆದಿದ್ದಾರ? ನಮ್ಮನೆಯಲ್ಲಿ ಯಾರಿಗೆ ಅಷ್ಟೇ ಇಲ್ಲ. ಅದಕ್ಕೆ ನಿಮ್ ರೂಮ್ ಬೀಗ ಹೊಡೆದಿದ್ದು ನಾನೇ. ಅದಕ್ಕೆ ನೀನು ಹಾಕಿದ ಬೀಗನ ಹೊಡೆದ್ಯಾ? ಏನ್ ಬಂದಿತ್ತು ನಿನಗೆ ರೋಗ? ಅಮ್ಮಂಗ್ ಹುಷಾರಿಲ್ಲ,
ಮನೆಯಲ್ಲಿ ಯಾರು ಇರಲಿಲ್ಲ, ಔಷಧಿ ತರಕ್ಕೆ ಕೈಲೊಂದು ಕಾಸು ಇರಲಿಲ್ಲ, ಅದಕ್ಕೆ ಈಗ ಹೊಡೆದು ದುಡ್ಡು ತಗೊಂಡಿದ್ಯಾ? ಈ ಮನೆಯಲ್ಲಿ ಬೀಗ ಹೊಡೆದು ದುಡ್ಡು ಕದಿಯಷ್ಟು ಧೈರ್ಯ ಬಂತೇನೆ ನಿನ್ಗೆ? ಇವತ್ತು ಹಣ ಕದ್ದೆ, ನಾಳೆ ಒಡವೆ ಕದ್ದು ಓಡಿ ಹೋಗ್ತೀಯ. ನಿನ್ನ ನಾಳೆಗೆ ಬಿಗಿ ಹಿಡಿದು ಮಾತಾಡು. ನಾನು ಕಳ್ತನ ಮಾಡಿಲ್ಲ. ಬೀಗ ಹೊಡೆದು ದುಡ್ಡು ತಗೊಂಡಿದ್ದು ಕಳ್ತನ ಅಲ್ದೆ ಇನ್ನೇನು? ಅದಕ್ಕೆ ಬೀಗ ಹೊಡೆದು ನಾನು ದುಡ್ಡು ತಗೊಂಡಿದ್ದು ನನ್ನ ಸ್ವಂತ ಖರ್ಚಿಗೋಸ್ಕರ ಅಲ್ಲ, ಅಮ್ಮನಿಗೆ ಔಷಧಿ ತರಕ್ಕೋಸ್ಕರ. ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟು ದೊಡ್ಡ ಗಲಾಟೆ ಮಾಡ್ತೀರಂತ ನಾನು ಅನ್ಕೊಂಡಿರಲಿಲ್ಲ. ಬೇಕಾದ್ರೆ ನಾಳೆನೆ ಪೋಸ್ಟ್ ಆಫೀಸಿಂದ ನನ್ನ ದುಡ್ಡು ತಂದು ಕೊಡ್ತೀನಿ. ಯಾಕೆ ಸುಮ್ಮನಿದ್ರಿ? ಹೊಡಿರಿ, ತುಟ್ಟಿ ಆಗೋವರೆಗೂ ಹೊಡಿರಿ. ರಮೇಶ್ ನೋಡಿದ್ರ ಮನೆ ಕೆಲಸ ಮಾಡೋ ಒಬ್ಬ ಅಯೋಗ್ಯ ನೆನೆಸ್ಕೊಂಡು ಮನೆ ಸೊಸೆ ಮೇಲೆ ಕೈ ಎತ್ತಿದ್ದಾರೆ ನಿಮ್ ತಂದೆ. ಸಾಕ ಮರ್ಯಾದೆ, ಸಂತೋಷ ಆಯ್ತಾ ನಿಮ್ಗೆ? ತೃಪ್ತಿ ಆಯ್ತಾ ನಿಮ್ಗೆ? ಸುಧಾ, ನಂದೀಶನ್ ಕ್ಷಮಿಸ್ಬಿಡಮ್ಮ. ಈ ನತದೃಷ್ಟ ಕೆಲಸ ಮಾಡಿದ್ದು ನಿಮಗೋಸ್ಕರ. ನಿಮ್ಗೋಸ್ಕರನೇ ಆಗ್ಲಿ, ಅಂಥ ಕಾಯಿಲೆ ನಿಮ್ಗೇನಾಗಿತ್ತು? ನಾವೇನ್ ದೇಶಾಂತ ಹೋಗಿದ್ವ? ಮದುವೆ ಮುಗಿಸ್ಕೊಂಡು ಬರೋದ್ರೊಳಗೆ ನಿಮ್ ಪ್ರಾಣ ಏನ್ ಹೋಗ್ತಿತ್ತು? ರಮೇಶ್, ಸುಧಾ ಹೇಳ್ತನ್ ಕೇಳಿಸ್ಕೊಂಡ್ಯಾ? ನಿನ್ನ ಹೆತ್ತ ತಾಯಿನ ನಿನ್ನ ಹೆಂಡತಿ ಅಂತ ಮಾತಾಡ್ದನ್ ಕೇಳಿಸ್ಕೊಂಡ್ರೆ ನಿನ್ನ ಮನ್ಸಿಗೆ ನೋವಾಗಿಲ್ವಾ? ಸುಧಾ ಹೇಳ್ತಿರೋದ್ರಲ್ಲಿ ತಪ್ಪಿದ್ರೆ ತಾನೇ ನೋವಾಗೋಕೆ? ಈಗ ಯಾವ ರಾಜ್ಯ ಮುಳುಗೋಗ್ತಿತ್ತು ಅಂತ ಈ ಅಯೋಗ್ಯ ಬೀಗ ಹೊಡೆದದ್ದು? ಓ ರಮೇಶ್, ಇಷ್ಟೇನಾ ನನ್ನ ಸಮಾಧಾನ? ಆಯ್ತು ಬಿಡು, ಆಯ್ತು. ಇದೆಲ್ಲ ನೋಡಿದ್ರೆ ನಮ್ಮ ಜೊತೆಯಲ್ಲಿರೋದು ನಿಮಗೆ ಇಷ್ಟವಿಲ್ಲ ಅಂತ ಕಾಣುತ್ತೆ. ಓಕೆ ರಮೇಶ್, ಓಕೆ. ನಿಮ್ಮಿಷ್ಟನೇ ನಮ್ಮಿಷ್ಟ. ಇಷ್ಟೆಲ್ಲ ನೋಡಿದ ಮೇಲೂ ಇನ್ನೂ ನಮ್ಮ ಜೊತೆಯಲ್ಲಿ ವಿರಿಯಂತ ಬಲವಂತ ಮಾಡೋಲ್ಲ ಅರ್ಥವಿಲ್ಲ. ಅದಕ್ಕೆ ಇವತ್ತಿನಿಂದ ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ. ಯಾಕೆ ಯಾಕೆ ನೋಡ್ಕೋಬೇಕು? ಯಾಕೆ ಅಂದ್ರೆ ನಮಗೂ ವಯಸ್ಸಾಯ್ತು. ನಮ್ಮ ಕಣ್ಣು ಮುಂದಿನ ಹುಡುಗರ ಕೈಲಿ ಥೂ ಛೀ ಅನ್ನಿಸ್ಕೊಳಕ್ ನಮ್ಗೆ ಅಸಹ್ಯ. ಅದಕ್ಕೋಸ್ಕರ ನೀವು ಬೇರೆ ಮನೆ ನೋಡ್ಕೊಳ್ಳಿ. ನಮ್ಮನ್ನ ಬೇರೆ ಮನೆ ಹೋಗಿ ಅನ್ನೋದಕ್ಕೆ ನೀವ್ ಯಾರ್ರಿ? ಈ ಮನೆ ಮಾಲೀಕ. ಈ ಮನೆ ಮಾಲೀಕರು ನೀವಲ್ಲ, ನಾನು. ಕೇಳಿದ್ಯಾರಿ ಹೆಂಟೇಳು ಮಾತ್ನ? ಇದರಲ್ಲಿ ಏನಾದ್ರೂ ಅರ್ಥ ಇದೆಯಾ? ಇದೆ ಡ್ಯಾಡಿ, ನೀ ಹೇಳ್ದಾಗೆ ಈ ಮನೆನ ಅಮ್ಮನ ಹೆಸರು ರಿಜಿಸ್ಟ್ರೇಷನ್ ಮಾಡಿಸಿಲ್ಲ, ನನ್ನ ಇಷ್ಟದಂತೆ ಸುಧಾ ಹೆಸರಲ್ಲಿ ಮಾಡಿಸಿದ್ದೀನಿ. ಪಾರ್ವತಿ ನೋಡಿದ್ಯಾ, ನಾವೆಷ್ಟು ಪುಣ್ಯ ಮಾಡಿದ್ದೀವಿ. ಒಬ್ಬ ಬೆನ್ನು ಚೂರಿ ಹಾಕದ, ಇನ್ನೊಬ್ಬ ಎದೆ ಚೂರಿ ಹಾಕದ. ನಿನಗಿನ್ನೂ ಇಲ್ಲೇ ಇರಬೇಕು ಅಂತ ಆಸೆ ಇದೆಯಾ? ನಿನ್ನ ಹೆಂಡತಿ ಹೆಸರಿನಲ್ಲಿ ಮಾಡಬೇಕಾಗಿದ್ದ ಮನೆನ ನನ್ನ ಹೆಂಡತಿ ಹೆಸರಿನಲ್ಲಿ ಮಾಡ್ದನ್ನ ಕೋಪದಲ್ಲಿ ಹೋಗ್ತಾ ಇದ್ಯಾ? ನಿಸ್ವಾರ್ಥದಿಂದ ನಮ್ಮನ್ನೆಲ್ಲ ಸಾಧ್ಯ ಅಂತ ಬರೀ ಮಾತನಲ್ಲೇ ಹೇಳ್ತೀಯ? ಆಸ್ತಿಗಾಗಿ ಹೊಡೆದಾಡೋ ನೀನು ಸ್ವಾರ್ಥಿ ಅಲ್ವಾ? ಈ ಮನೇಲಿ ನೀವು ಇರ್ತೀವಿ ಅಂದ್ರೆ ನಾವ ಬೇಡ ಅಂದ್ರಿ? ಮನೆ ಬಿಟ್ಟು ಹೋಗುವಂತ ಅಗತ್ಯ ಈಗೇನು ಬಂದಿದೆ? ಬಂದಿದೆಯಪ್ಪ, ಬಂದಿದೆ. ತಾಯಿನ ಸಾಯಿ ಅಂತ ಬೈದ ಹೆಂಡತಿನ ವಹಿಸ್ಕೊಂಡು ಬಂದ ಮಗ ನೀನು. ನಿನ್ನ ಹತ್ರ ಇದ್ದು ಕ್ಷಣ ಕ್ಷಣಕ್ಕೂ ಸಾಯ್ತಾ ಬದುಕಿರಕ್ ನಾ ಇಷ್ಟಪಡಲ್ಲ. ರಮೇಶ್, ನನಗೆ ಸಾವು ತಾನಾಗೆ ಬರೋವರೆಗೂ ನಾನು ಸಾಯಕ್ಕೆ ಇಷ್ಟಪಡಲ್ಲ. ನಾನು ಸತ್ ಮೇಲೆ ಪಡ ಬದುಕಿರಕ್ ಇಷ್ಟಪಡ್ತೀನಿ. ನಡಿ. ಈಗ ನನ್ನ ಹತ್ರ 500 ರೂಪಾಯಿ ಇರೋದು,
ಊಟ ಕೂಡ ಒಂದು ರೂಪಾಯಿ ಉಳಿಸ್ಕೊಳ್ಳಿಲ್ಲ. ದಯವಿಟ್ಟು ನಮಗಿರಕ್ ಜಾಗ ಕೊಡಿ. ನಾವೇನ್ ಧರ್ಮಛತ್ರ ಇಟ್ಟಿಲ್ಲ ಕಣೆಯ, 1000 ರೂಪಾಯಿ ಇಡು, ಬಿಗಿ ಕೈ ತಗೋ. ಸೌಕರ್ಯ ಅಷ್ಟೊಂದು ಹಣ ನನ್ನ ಹತ್ರ ಇಲ್ಲ, ಹಾಗಂತ ನಿಮ್ಮ ಋಣ ನಾನು ತೀರಿಸ್ತೇ ಇರಲ್ಲ. ಹಾಗಾದ್ರೆ ದುಡ್ದು ನಿಮ್ ಬ್ಯಾಂಕಿಂಗ್ ತೀರಿಸ್ತೀನಿ. ನಮ್ಮಪ್ಪಾಜಿ ನಮ್ಮಮ್ಮ ಮರದ ಕೆಳಗಡೆ ನಿಂತಿದ್ದಾರೆ, ಅವ್ರ ಮನೆಗೆ ಹುಷಾರಿಲ್ಲ. ನೀವೆ ನಮ್ ಭಾಗ ದೇವರು, ದಯವಿಟ್ಟು ಕಾಪಾಡಿ. ರಂಗ ಹುಡುಗ ಬಹಳ ಒಳ್ಳೆಯವನ ಕಾಣ್ತಾನೆ ಪಾಪ. ನೋಡು ಹಣ ಸ್ವಲ್ಪ ಕಮ್ಮಿ ಇದ್ರೂ ಪರವಾಗಿಲ್ಲ, ತಗೊಂಡು ಬೀಗ ಕೈ ಕೊಡು. ತಗೋ ಸೌಕರ್ಯ. ನೀವು ನಿಜವಾಗ್ಲೂ ದೇವರು. ನನ್ ಚರ್ಮ ಸದ್ದು ನಿಮಗೆ ಚಪ್ಪಲಿ ಮಾಡಿ ಹಾಕಿದ್ರು ನಿಮ್ಮ ಋಣ ತೀರಲ್ಲ. ನಿಮ್ಮ ಉಪಕಾರ ನನ್ನ ಯಾವತ್ತೂ ಮರೆಯಲ್ಲ. ನಾನು ಬರ್ತೀನಿ ಸೌಕರ್ಯ, ಬರ್ತೀನಿ. ಯೋಚನೆ ಮಾಡಕ್ಕೆ ಏನಿದೆ ಪಾರು? ಮುಂದೇನ್ರಿ ಕತ್ತಿ? ಯಾಕೆ ಹೆದರ್ಕೋತೀಯ ಪಾರು? ಹೊಟ್ಟೆ ಹುಟ್ಟಿದ ಮಕ್ಕಳು ನಮ್ಮ ಮೋಸ ಮಾಡಬಹುದು, ಆದ್ರೆ ನಮ್ಮ ಕೈಲಿರೋ ಕಸಬ್ ಮೋಸ ಮಾಡಲ್ಲ. ಭಗವಂತ ಕಿತ್ಕೊಂಡಿದ್ದು ಒಂದ್ ಕೈ, ಎಡಗೈಗೂ ಬಲಗೈಗೂ ನನ್ ವ್ಯತ್ಯಾಸ ಗೊತ್ತಿಲ್ಲ. ಈ ಕೈಲಿ ಏನು ಬೇಕಾದ್ರೂ ಮಾಡಬಹುದು, ಆದ್ರೆ ಇವಾಗ ಈ ಕೈಲಿ ಏನೂ ಇಲ್ಲ ಪಾರು. ಬೇಡ ಪಾರು ಬೇಡ, ನಾನು ಈ ಕೆಲಸ ಮಾಡಲ್ಲ. ಮೊದಲೇ ನಿನ್ ಸಾಲ್ಗಾರ ನಾನು. ನಿನ್ನ ಕೈಲಿದ್ದು ಬಳೆ ಕಿವಿಲಿದ್ದು ಓಲೆ ಕಿತ್ಕೊಂಡೆ, ಈಗ ಇದನ್ನು ಕಿತ್ಕೊಂಡ್ರೆ ದೇವ್ರು ಮೆಚ್ಚಲ್ಲ. ನಾನಿನ್ನು ಬದುಕಿದ್ದೀನಿ ಪಾರು, ಬದುಕಿದ್ದೀನಿ. ನನ್ನ ಉಸಿರುಗವಾಗಲೇ ನಿನ್ನ ಮಾಂಗಲ್ಯವನ್ನು ಕಿತ್ಕೊಳ್ಳಲ್ಲ. ಹೆಸರಣ್ಣಯ್ಯ ಕಮಲ್ ರಾಜ್ ಶೇಖರ್ ಪ್ರಭು ನಾರಾಯಣ ಗುಬ್ಬಣ. ನಿನ್ನ ಹೆಸರು? ಕೃಷ್ಣಾಚಾರ್. ಹೆಸರಣ್ಣಯ್ಯ ಹೆಸರು ಶಿವಣ್ಣ. ಆ ಶಿವಣ್ಣ. ನೆಕ್ಸ್ಟ್ ಅಶೋಕ್ ಕುಮಾರ್. ಜಯರಾಜ್. ಆಮೇಲೆ ಚಿತ್ರ ಸಮಯ. ಏನ ಹೆಸರು? ಇದು ಶೇಷಪ್ಪ. ಅಂದ್ರೆ ಹನ್ನೊಂದ್ರಾಯ. ಹೆಸರಣ್ಣ ನಿಂದು? ರೇವಣ್ಣ. ರೇವಣ್ಣ. ಏ ಮದ್ದನ್ ಕಲರ್ ತಗೊಳ್ಳಿಲ್ಲೇನು? ನಂದೀಶ. ಹೇಳಿ ಸರ್, ರಕ್ತ ಕೊಡೋದನ್ನ ವ್ಯಾಪಾರ ಅನ್ಕೊಂಡ್ಬಿಟ್ಟ ನೀನು? ರಕ್ತ ಕೊಟ್ಟು ದುಡ್ಡಿಸ್ಕೊಂಡು ಬಿಡೋದು, ಈಗಾಡೋದು, ಮತ್ತೆ ಎಣ್ಣ ಕುಡಿಯೋದು. ಅಪ್ಪಾಜಿ, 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 ಇಲ್ಲಿ ನೋಡಿ ಅಪ್ಪಾಜಿ, ಇಲ್ಲಿ ನೋಡಿ. ಇದು ಕಳ್ತನ ಮಾಡ್ದ್ಯಾ ಅಪ್ಪಾಜಿ?
ಅಪ್ಪಾಜಿ ದೇವರನಿಗೂ ಇಲ್ಲ. ಮತ್ತೆ ದುಡ್ಡೆಲ್ಲಿಂದ ಬಂತಿದ್ದಕ್ಕೆ? ಚಂದ್ರನ ಸಿಕ್ಕಿದ್ರು ಅಪ್ಪಾಜಿ. ಪಾಪಿ, ಚಂದ್ರೋತ್ರ ಭಿಕ್ಷೆ ಬೇಡಿ ತಂದ್ಯನೋ? ಒಂದು ಕ್ಷಣ ಮನೆಯಲ್ಲಿರ್ಬೇಡ, ಹೊರಗಾಚೆ. ಇನ್ನು ಯಾಕೋ ಇದ್ಯಾ, ಹೊರಗಾಚೆ. ಸಂದೀಶ, ಭವಾನಿ ಶಂಕರ್ ಈ ತಬ್ಲಿನ ಯಾಕಪ್ಪ ಹೊಡಿತಾ ಇದ್ದೀಯ? ನಿಮ್ಗೆ ಏನು ಮಗ ಹಣ ಕೊಡ್ಲಿಲ್ಲ? ನೋಡು ನೋಡು, ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರು ಸಲ ತನ್ನ ಮೈಯನ್ನು ರಕ್ತ ಮಾಡಿಕೊಂಡು ಪೌಟೆಯಿಂದ ಒರೆಸ್ಕೊಂಡು ಹೊರಸ್ಕೊಂಡು ಆ ಹಣದಿಂದ ನಿಮ್ಗೋಸ್ಕರ ಇದೆಲ್ಲ ತಂದ್ಕೊಟ್ಟಿದ್ದಾನೆ. ಸಂದೇಶ, ನಾ ದುಡುಕ್ಬಿಟ್ಟೆ, ನನಗೆ ಕ್ಷಮಿಸ್ಬಿಡು, ನನಗೆ ಕ್ಷಮಿಸ್ಬಿಡಪ್ಪ. ಸಂದೇಶ, ಬಾಪ ಇಲ್ಲಿ ನೀನ್ಯಾಕೋ ನನ್ನ ಹೊಟ್ಟೆ ಹುಟ್ಟಲಿಲ್ಲ. ಪ್ರೀತಿ ಪಾಠ ಕಲಿತಾರೆ
जीवन प्रति निमिष कोस चलना जीवन प्रति निमिष कोस चलना पुण्य कन के प्रतिफल विदये मंदिर जीव के नंदिशा आ 3666 गाड़ी टायर बिचो इंत ऊट मे एो दिन आगे फारन इंत ऊट सिक्तने ಇಲ್ಲಿದ್ದೀರಾ? ನಾವು ನಿಮ್ಗೆ ಎಷ್ಟು ಹುಡುಕಾಡಿದ್ವಿ ಗೊತ್ತಾ? ನಾವೆಲ್ಲ ಇರುವಾಗ ನೀವ್ಯಾಕೆ ಕಷ್ಟಪಡ್ಬೇಕು? ಈ ಗುಡಿಸಲು, ಈ ಗಲೀಜು, ಛೇಛೆ, ನಮ್ಮಿಂದ ಸಹಿಸೋಕೆ ಸಾಧ್ಯವಿಲ್ಲ. ನಿಜ ನಿಜ, ನಿನ್ನ ಶ್ರೀಮಂತ ಸ್ನೇಹಿತನ ಬಂಗ್ಲೆ ಎದುರುಗಡೆ ನನ್ನ ಗುಡಿಸಿರೋದು ನೋಡೋದು ಕಷ್ಟನೇ. ಅದು ನನ್ನಂಥೊಬ್ಬ ಮೆಕ್ಯಾನಿಕ್ 24 ಗಂಟೆ ಕೆಲಸ ಮಾಡೋದು ನೋಡೋದು ಇನ್ನೂ ಕಷ್ಟನೇ. ಅದು ನನ್ನ ಕೈ ಬೇರೆ ಸರಿ ಇಲ್ಲ ಅಂಥೊಂದು ಮಪ್ಪ ಆಗಿರೋದು ನಿನ್ನ ಶ್ರೀಮಂತ ಸ್ನೇಹಿತನ ನೋಡಿದ್ರೆ ದೊಡ್ಡ ಸಂತ. ನಾವಿರುವಾಗ ಡ್ಯಾಡಿ ಯಾಕೆ ಈ ತರ ಕಷ್ಟಪಡ್ಬೇಕು? ಅದನ್ನ ಹೇಳಕ್ ನಾವು ಬಂದ್ರೆ ಏನೇನೋ ಮಾತಾಡ್ತಿದ್ದಾರೆ. ಏನೇನೋ ಮಾತಾಡ್ತಿಲ್ಲ ಮಗನೇ, ಸತ್ಯ ಹೇಳ್ತಾ ಇದ್ದೀನಿ. ನಾನೀ ರೀತಿ ಫುಟ್ಪಾತ್ ಮೇಲೆ ನೋಡಿ ನಿನಗೆ ಅವಮಾನ ಅಲ್ಲ? ಸಾವುಕಾರ ಸೋಮಯ್ಯನ ರಳಿಯ, ಗಲೀಜ್ ಬಟ್ಟೆ ಹಾಕೊಂಡು ಕಾರ್ ರಿಪೇರ್ ಮಾಡೋ ಆ ಟ್ರಾವೆಲ್ ಬಾ ಗ್ಯಾರೇಜ್ ಮೆಕ್ಯಾನಿಕ್ ಮಗ ಅಂತ ಹೇಳ್ಕೊಳ್ತೀನಿ ನಿನಗೆ ಅವಮಾನ ಅಲ್ಲ? ಹಾಗೇನಿಲ್ಲ ಡ್ಯಾಡಿ. ನಾನ್ ನಿಮ್ಮ ಅಪ್ಪ ಕಣೋ, ನಿನ್ ಮನ್ಸಲ್ಲಿ ಏನಿದೆ ಅಂತ ನನಗ್ ಗೊತ್ತು. ಹೊರಗೊಂದು ಹೊರಗೊಂದು ಛೀ, ನಿಮ್ ಮುಖ ನೋಡಕ್ಕೂ ನನ್ಗೆ ಅಸಹ್ಯ. Thank you.
50 ರೂಪಾಯಿ ಬಿಟ್ಟಿ ಕೆಲಸ ಮಾಡೋದನ್ನ ಬಿಟ್ಟು ಬಹಳ ದಿವಸ ಆಯ್ತು कारन कार्बोरेटर नीडल जेट इतना कंटीन कार जीवन के इे आधार मुंदे नम जीवन इे आधार नंदीश अजी आयल चेक मारो महदेश्वर इन यशस् को सरगदी स्टार्ट मारो ಇತಿಹಾಸದಲ್ಲೇ ಒಂದು ಶುಭ ದಿನ ನಮ್ಮ ಭವಾನಿ ಶಂಕರ್ ಅವರು ಒಂದು ಹೊಸ ಕಾರ್ಬೋರೇಟರ್ ಕಂಡು ಹಿಡಿದು ಅದು ಪೆಟ್ರೋಲ್ ದುಬಾರಿ ಆಗಿರೋ ಈಗಿನ ಕಾಲದಲ್ಲಿ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ ಸಾಧಾರಣವಾಗಿ ಒಂದು ಕಾರು 1 ಲೀಟರ್ ಪೆಟ್ರೋಲ್ ಗೆ 10 ಕಿಲೋಮೀಟರ್ ಓಡುತ್ತೆ ಆದರೆ ನಮ್ಮ ಭವಾನಿ ಶಂಕರ್ ಕಂಡು ಹಿಡಿದಿರೋ ಈ ಹೊಸ ಕಾರ್ಬೋರೇಟರ್ ನ ಅದೇ ಕಾರ್ ಗೆ ಹಾಕಿದ್ರೆ 1 ಲೀಟರ್ ಪೆಟ್ರೋಲ್ ಗೆ 15 ಕಿಲೋಮೀಟರ್ ಓಡುತ್ತೆ ಮಿಸ್ಟರ್ ಭವಾನಿ ಶಂಕರ್ ಈ ಹೊಸ ಕಾರ್ಬೋರೇಟರ್ ನ ಕಂಡು ಹಿಡಿದು ನಮ್ಮ ಮೋಟಾರ್ ಇಂಡಸ್ಟ್ರೀಸ್ ಗೆ ದೊಡ್ಡ ಉಪಕಾರ ಮಾಡ್ರಿ ಇದು ನಮ್ಮ ದೇಶನೇ ಹೊಗಳಬೇಕಾದಂತ ಕಾರ್ಯ ಈ ಹೊಸ ಕಾರ್ಬೋರೇಟರ್ನ ನಾವು ಒಪ್ಪಿಸಿಕೊಳ್ತಾ ಇದೀವಿ ಹಾಗೆ ಈ ಹೊಸ ಕಾರ್ಬೋರೇಟರ್ನ ಪೇಟೆಂಟ್ ರಿಜಿಸ್ಟ್ರೇಷನ್ ಮಾಡಿಸಿ ಆದಷ್ಟು ಬೇಗ ಉತ್ಪಾದನೆ ಶುರು ಮಾಡಬೇಕು ಅಂತ ಹೇಳಿ ನಾವು ಆರಂಭಿಸ್ತಾ ಇದೀವಿ ओके सर नाला मार कुड़ते आई नो नो ओके इष्टो वर्ष
ನಿಮ್ಮಿಬ್ಬರು ಸಂತೋಷ ಕಾಣ್ತಾ ಇದ್ದೀನಿ. ಅದಕ್ಕೆ ಕಾರಣ ನಿಮ್ಗೆ ಗೊತ್ತಲ್ಲ ಪಾರು, ಕಷ್ಟ ಕಾಲದಲ್ಲಿ ನನ್ನ ಧೈರ್ಯ ಕೊಟ್ಟು ಒತ್ತಾಸೆಯಾಗಿ ನಿಂತು ಸುಖದ ಕಾಲ ಬರೋ ತನಕ ಎಲ್ಲ ತೊಂದರೆಗಳನ್ನು ನಗನಗತಾ ಸೈರಿಸಿಕೊಂಡು ಬಂದ ನನ್ನ ಪಾರ್ವತಿ ಸಹನೆಯನ್ನು ಮೆಚ್ಚಿ ಆ ಭಗವಂತ ನನಗಿವತ್ತು ಈ ಸಂತೋಷ ಕೊಟ್ಟಿದ್ದಾನೆ. ಮರ್ತಿದ್ದೆ, ಇವತ್ತು ನಮ್ಮ ಮದುವೆ ಆದ ದಿವಸ, ಅದಕ್ಕೆ ನಿಮ್ಗೊಂದು ಬಹುಮಾನ ತಂದಿದ್ದೀನಿ. ಏನ್ಬೇಕಲ್ಲಿ ತೆಗೆದು ನೋಡು. ಇಂಥ ಅಪೂರ್ವ ಪ್ರೆಸೆಂಟೇಷನ್ ಕೊಡ್ತೀರಾ ಅಂತ ನಾನು ಖಂಡಿತ ನಿರೀಕ್ಷೆ ಮಾಡಿರಲಿಲ್ಲ. 5 ವರ್ಷದ ಹಿಂದೆ ನಿನ್ನ ಕೈಯಿಂದ ನಾನು ಬಲವಂತವಾಗಿ ತಗೊಂಡಿದ್ನಲ್ಲ ಅದೇ ಬಳೆಗಳು. ದುರದೃಷ್ಟ ಇದನ್ನ ನನ್ನ ಕೈಯಿಂದ ಕಿತ್ಕೊಂಡಿತ್ತು, ಇವತ್ತು ನಾನು ಆ ದುರದೃಷ್ಟದ ಕೈಯಿಂದ ಕಿತ್ಕೊಂಡ್ ಬಂದ್ಬಿಟ್ಟೆ. ಇದನ್ನಿಂದು ಅಸಲಿ ಒತ್ತಿರಿಸಿದ್ದೀನಿ, ಆದಷ್ಟು ಬೇಗ ಬಡ್ಡಿ ಕೊಡ್ತೀನಿ. ಮಾರು ಗಂಡಂದ್ರು ತಮ್ಮ ತಮ್ಮ ಹೆಂಡತಿಯರಿಗೆ ಪ್ರೀಬಾದ್ ಏನಾದ್ರೂ ಕೊಡ್ತಾ ಇರ್ತಾರೆ. ಇಷ್ಟು ವರ್ಷ ಆದ್ರೂ ಏನೂ ಕೇಳಿಲ್ವಲ್ಲ, ಇವತ್ತು ಇನ್ನೇನಾದ್ರು ಕೇಳಲೇಬೇಕು. ನೀ ಕೇಳಿದ್ದು ನಾನು ಕೊಟ್ಬಿಡ್ತೀನಿ. ನನಗ ನೀವು ಯಾವಾಗ್ಲೂ ಹೀಗೆ ನಗ್ತಾ ಇರಿ ಸಾಕು. ಅದು ಸಾಧ್ಯವಿಲ್ಲ, ಇವತ್ತು ನೀನೇನಾದ್ರು ಕೇಳಲೇಬೇಕು, ನಾನು ನಿನಗೆ ಕೊಡಲೇಬೇಕು. ಹಾಗ ಸರಿ, ಸಮಯ ಬರಲಿ ಕೇಳ್ತೀನಿ ಆ ಕೊಡೋರಂತೆ. ಕರೆಂಟಾಗಿ ಆ ಸಮಯಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ. ಈಗ ಸುದ್ದಿ ಕೂಟ ಕಾಯ್ತಾ ಇದೆ. ಅದು ಗ್ರಾಂಟೆಡ್. ನಂದೇ ಆ ಯೂನಿವರ್ಸಲ್ ಟ್ರೇಡಿಂಗ್ ಕಂಪನಿಯಿಂದ ಆರ್ಡರ್ಸ್ ಬಂದಿತ್ತಲ್ಲ, ಅದೇನ್ ಮಾಡಿದೆ? ಡಬಲ್ ಶಿಫ್ಟ್ ನಡೀತಾ ಇದೆ ಅಪ್ಪಾಜಿ, ನಾಡಿದಷ್ಟೊತ್ತಿಗೆ ಎಲ್ಲ ರೆಡಿ ಆಗುತ್ತೆ. ಒಪ್ಪಿನ ಕಾಯಿ ಹಾಕು. ಆ ಮಂಗಳೂರಿಂದ ರೇಡಿಯೇಟರ್ಸ್ ಬಗ್ಗೆ ಕಂಪ್ಲೇಂಟ್ ಬಂದಿತ್ತಲ್ಲ, ಅದೇನಾಯ್ತು? ಏನೂ ಆಗ್ಲಿಲ್ಲ. ಏನ್ರಿ ಇದು, ಈಗಲೂ ಆಫೀಸ್ ಮತ್ತು ಬಿಸ್ನೆಸ್ ಮತ್ತು ನೇನ ಎಲ್ಲ ಮರ್ತು ತೃಪ್ತಿಯಾಗಿ ಊಟ ಮಾಡಬಾರ್ದ? ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನೀನ್ ಬಡಿಸ್ತಿರುವಾಗ ತೃಪ್ತಿ ಆಗದೆ ಇರತ್ತಾ? ಆ ನಂದೇಶ್, ಆ ಕಪೂರ್ಸನ್ ಫೋನ್ ಮಾಡಿದ್ದಲ್ಲ, ನಾನು ಹೇಳ್ತಾನೆ ಇದ್ದೀನಿ, ನೀವು ಮಾತಾಡ್ತಾನೆ ಇದ್ದೀರಲ್ಲ, ಏನಾಗ್ಬೇಕೀಗ ನೋಡಿ. ದೇವ್ರು ನಮ್ಗೆ ಬಯಸಿದ್ದಕ್ಕಿಂತ ಹೆಚ್ಚಾಗಿ ಕೊಟ್ಟಿದ್ದಾನೆ, ಈಗ್ಲಾದ್ರೂ ಸ್ವಲ್ಪ ರೆಸ್ಟ್ ತಗೊಳ್ಳಿ. ಪಾರು, ನಾನ್ ರೆಸ್ಟ್ ತಗೊಳ್ಳೋದು ಯಾವಾಗ ಗೊತ್ತಾ? ಆ ಮೇಲಿರೋ ದೇವ್ರು ಸಾಕು ಬಾರಯ್ಯ ಅಂತ ಕೂಗಿದಾಗ. ಬ್ಯೂಟಿಫುಲ್ ಸುತ್ತಾ, ಮನೆ ಕಳೆನೆ ಬದಲಾಯಿಸ್ತಿದೆ. ಟಿವಿ, ಫ್ರಿಡ್ಜ್, ಟೇಪ್ ರೆಕಾರ್ಡರ್ ಎಲ್ಲ ತಂದ್ಬಿಟ್ಟಿದ್ದೀರಾ? ಒಂದು ವಿಡಿಯೋ, ಒಂದು ಕಾರ್ ಬಂದ್ಬಿಟ್ರೆ ಅದು ಕೂಡ ಬಂದ್ಬಿಡುತ್ತೆ ಡಾರ್ಲಿಂಗ್. ನನಗೆ ಗೊತ್ತಿರಿ. ರಮೇಶ್, ರಮೇಶ್, ಎಕ್ಸ್ಕ್ಯೂಸ್ ಮಿ, ಯಾರು ಕೂಗ್ತಾ ಇದ್ದಾರೆ, ಪ್ಲೀಸ್ ಕ್ಯಾರಿ ಆನ್. ಕೂತ್ಕೊಳ್ಳಿ. ನಮಸ್ಕಾರ ಸರ್. ಏನು ನಮಸ್ಕಾರ, ಎಲ್ರಿ ಕಂತು? ಈ ತಿಂಗಳು ಕೊನೆಗೆ ಕಟ್ಬಿಡ್ತೀನಿ. ಏನು ಈ ತಿಂಗಳು ಕೊನೆ ಕಟ್ಟೋದು? ನೀವ್ ಈ ತರ ಮಾಡಿದ್ರೆ ಫ್ರಿಡ್ಜ್, ಫರ್ನಿಚರ್, ಟಿವಿ ಎಲ್ಲ ತಗೊಂಡೋಗ್ಬಿಡ್ತೀನಿ. ಸಾರಿ ಸರ್, ಈ ತಿಂಗಳು ಸ್ವಲ್ಪ ಖರ್ಚು ಹೆಚ್ಚಿಗೆ ಬಂತು, ಅದಕ್ಕೆ ತಡ ಆಯ್ತು. ಅಲ್ಲ ರೀ, ದೊಡ್ಡ ಮನುಷ್ಯ ಮಗನ ಈ ತರ ಮಾಡೋದು ಸರಿಯಲ್ಲ. ಇನ್ಮೇಲೆ ಈಗಾಗಲ್ಲ ಸರ್, ಸರಿಯಾಗಿ ಕಟ್ಬಿಡ್ತೀನಿ. ಸರಿ, ಅದು ನೋಡ್ತೀನಿ. ಅಪ್ಪಾಜಿ, ಗೋಪಾಲ್ ನಿಮ್ಮನ್ನು ನೋಡಕ್ ಬಂದಿದ್ದಾರೆ. ನಮಸ್ಕಾರ ಧನಿ. ನಮಸ್ಕಾರ. ಚೆನ್ನಾಗಿದ್ಯಾ ಗೋಪಾಲ್? ನಿಮ್ಮ ಆಶೀರ್ವಾದ ಚೆನ್ನಾಗಿದ್ದೀನಿ ಧನಿ. ಗೋಪಾಲ್, ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಆಕ್ಸಿಡೆಂಟ್ ಆಗಿ ನೀನು ಕಾಲು ಕಳ್ಕೊಂಡಿದ್ದು ನಂಗೆ ತುಂಬಾ ದುಃಖ ಆಗಿದೆ. ನಿಮ್ಮ ಸ್ಥಿತಿ ಎಂಥದ್ದು ಅಂತ ನನಗೆ ಅರ್ಥವಾಗುತ್ತೆ. ನಮ್ಮ ಪುಣ್ಯ, ಬಡವ್ರ ಕಷ್ಟ ತಿಳಿದಿರೋ ಧನಿ ಸಿಕ್ಕಿರೋದು. ಗೋಪಾಲ್, ಕಂಪನಿ ಕಡೆಯಿಂದ ಬರಬೇಕಾದ ಪರಿಹಾರ ನಿನಗೆ ಬಂದ್ಬಿಡುತ್ತೆ. ಈ 30,000 ರೂಪಾಯಿ ನನ್ನ ಕಡೆಯಿಂದ ನಾನು ನಿನಗೆ ಕೊಡ್ತಾ ಇದ್ದೀನಿ, ತಗೋ. 30,000? ಇಲ್ಲ, ನನಗಿಲ್ಲ. ನಿನಗೆ ಅಪ್ಪ. ರಾಜಣ್ಣ, ನೋಡಿದ್ಯಾ ನಮ್ಮ ತಳಿಗಳು ಎಂಥ ದಯಾಶೀಲರು. ಧನಿ, ನಿನ್ನೆ ಋಣ ನಾನೇ ಚರ್ಮದಲ್ಲಿ ತೀರಿಸಲಾರೆ. ಇದು ಋಣ ಅಲ್ಲಪ್ಪ, ನನ್ನ ಕೃತಜ್ಞತೆ. ನಿನ್ನಂಥ ಒಳ್ಳೆ ಕೆಲಸಗಾರರಿಗೆ ನಾನು ಎಷ್ಟು ಕೊಟ್ಟರೂ ಋಣ ತೀರಲ್ಲ. ರಾಜಣ್ಣ, ಇದು ಕಷ್ಟ ಕಾಲದಲ್ಲಿ ದೇವರು ಕೊಟ್ಟ ಹಣ, ಹತ್ತು ಮಾಡಿ ಮಡ್ಕೋಬೇಕು.
ಗೋಪಾಲ್ ಬೇಡ, ನೀನು ಇದೇ ತಪ್ಪನ್ನು ಮಾಡಬೇಡ. ನೀನು ಇನ್ನೊಂದು ಕಾಲ ಕೈಯಾರ ಕತ್ತರಿಸ್ಕೋಬೇಡ. ಈ ಪ್ರಪಂಚದಲ್ಲಿ ಬರೀ ಮೋಸಗಾರರೇ ತುಂಬಿದ್ದಾರೆ. ಹಣದ ವಿಷಯದಲ್ಲಿ ಮಕ್ಕಳು ಇಲ್ಲ, ನೆಂಟರು ಇಲ್ಲ, ತಂದೆನೂ ಇಲ್ಲ, ತಾಯಿನೂ ಇಲ್ಲ. ಯಾರು ಯಾರು ಯಾವಾಗ ಮೋಸ ಮಾಡ್ತಾರೆ? ನಮ್ಮ ಹತ್ರ ಇರಬೇಕು ಗೋಪಾಲ್. ಸಾರಿ ಗೋಪಾಲ್, ನಿಮ್ಮ ಸ್ವಂತ ವಿಷಯದಲ್ಲಿ ತಲೆ ಹಾಕುವ ಹಕ್ಕು ನನಗಿಲ್ಲ. ತಗೋ. ಮಿಸ್ಟರ್ ಶರ್ಮಾ, ಈ ಕೆಲಸ ತಕ್ಷಣ ಆಗಬೇಕು. ಅದ್ ಸರಿ ಸರ್, ನಮ್ಮ ಪ್ರಾಡಕ್ಟು ಅವ್ರ ಪ್ರಾಡಕ್ಟ್ಸ್ಗಿಂತ ಬಹಳ ಸುಪೀರಿಯರ್ ಆಗಿದೆ. ಇನ್ನೂ 10 ರೂಪಾಯಿ ಬೆಲೆ ಜಾಸ್ತಿ ಕೊಟ್ಟು ಜನ ಕೊಂಡ್ಕೋತಾರೆ. ಹೀಗಿರುವಾಗ ನಾವೇ ಯಾಕೆ ಸರ್ ಅದನ್ನು ಕಡಿಮೆ ಮಾಡಬೇಕು? ಅದರಿಂದ ನಮಗೆ ನಷ್ಟ ಆಗೋದಿಲ್ವೇ? ನೋ ಮಿಸ್ಟರ್ ಶರ್ಮಾ, ನಿಮ್ಮ ದೃಷ್ಟಿಯಲ್ಲಿ ಯಾವುದನ್ನು ನಷ್ಟ ಅಂತ ತಿಳ್ಕೊಂಡಿದ್ದೀರೋ ಅದು ನನ್ನ ಜೀವನದಲ್ಲಿ ದೊಡ್ಡ ಲಾಭ. ಸೋಮಯ್ಯ ಅಂಡ್ ಕಂಪನಿ, ಚಂದ್ರು ಆಟೋ ಪ್ರಾಡಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಹೆಸರು ಮಾರ್ಕೆಟ್ ಇಂದ ಅಳಿಸಿ ಹೋಗಬೇಕು. ಅದಕ್ಕೋಸ್ಕರ ನಾನು ಬೆಲೆ ಎಷ್ಟು ಬೇಕಾದರೂ ಕಮ್ಮಿ ಮಾಡ್ಕೊಳ್ಳಿ ಸಿದ್ಧ. ನಿನ್ನೆವರೆಗೂ ಬಾಲ್ ಬೇರಿಂಗ್ಸು, ಪಿಸ್ಟನ್ ರಿಂಗ್ಸು, ಕ್ಲಚ್ ಪ್ಲೇಟ್ಸು ಎಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಇದ್ದಕ್ಕಿದ್ದಾಗ 24 ಗಂಟೆಯಲ್ಲಿ ಏನಾಯ್ತು ಇವರಿಗೆಲ್ಲ? ಮಾಮಯ್ಯ, ಅದು ಅದು ಏನೇ? ಅದು ಭವಾನಿ ಶಂಕರ್ ಆಟೋಮೊಬೈಲ್ಸ್ ಇಂಡಸ್ಟ್ರೀಸ್ನವರು ನಮ್ಮಲ್ಲಿ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ನಮಗಿಂತ ತುಂಬ ಕಡಿಮೆ ಬೆಲೆಗೆ ಪ್ರಾಡಕ್ಟ್ಸ್ನ ಮಾರ್ತಾ ಇದ್ದಾರೆ. ಅದಕ್ಕೆ ನಾವು ಮಾರ್ಕೆಟ್ನ ಕಳ್ಕೊಳ್ತಾ ಇದ್ದೇವೆ. ಅಂದ್ರೆ ನಿಮ್ ತಂದೆ ನಮ್ಮ ಮೇಲೆ ಸೇಡ್ ತೀರಿಸ್ಕೊತಿದ್ದಾನೆ. ಬಡತನ ಸಿರಿತನ ಶಾಶ್ವತವಲ್ಲ, ನಾವೆಲ್ಲ ಗೊಂಬೆಗಳಲ್ಲ. ಭವಾನಿ ಶಂಕರ್, ಸಾಹುಕಾರು. ಸರ್ವಜ್ಞ ಪ್ರಸಾದ್, ಕಾರ್ನಲ್ ಬಂದ್ರೆ ಶ್ರೀಮಂತ, ನಡ್ಕೊಂಬಂದ್ರೆ ಭಿಕಾರಿ. ಸ್ನೇಹ ಪ್ರೀತಿ ವಿಶ್ವಾಸಕ್ಕೆ ನಿನ್ನ ಹತ್ರ ಬೆಲೆನೇ ಇಲ್ವಾ? ನೀನ್ ವ್ಯಾಪಾರ ಮಾಡ ಕೂತಿರೋದು ನಿಜ, ಹಾಗಂತ ಮನುಷ್ಯತ್ವನ ಕಳ್ಕೋಬಾರ್ದು. ಎಲ್ಲಿ ನನ್ನ ಮಾಮೂಲಿ ಬ್ರ್ಯಾಂಡ್ ಕೊಡು. ಅಕೌಂಟ್ ನಲ್ಲಿ ಬರ್ಕೋ. ಭವಾನಿ ಶಂಕರ ಇದೆ, ನಿಮ್ ಗುಣ ಅಪರಂಜಿ. ಆವತ್ತು ಹಾಗಿದ್ರು ಇವತ್ತು ಹಾಗೇ ಇದ್ದೀರಿ. ನಾವೆಲ್ಲ ನಿಮ್ಮನ್ನು ಎಷ್ಟು ನೆನೆಸ್ಕೋತಾ ಇದ್ವಿ ಗೊತ್ತಾ? ನಾನು ಅಷ್ಟೇ ಕಣಯ್ಯ, ನೀನನ್ನು ಜ್ಞಾಪಿಸ್ಕೊಂಡೆ, ನೋಡೋಣ ಅಂತ ಅನ್ನಿಸ್ತು, ಹಾಗೇ ಬಂದೆ. ಹೌದೇನು? ಹ್ಮ್, ಬರ್ತೀನಿ. ಸಂತೋಷ. ಅಪ್ಪ, ಅಪ್ಪ, ಅಪ್ಪ. ಏನು ಮಾಡ್ತಾ ಇದೀಯಾ? ಅಮ್ಮ, ಪಾಪ ತಾತನ್ಗೆ ತುಂಬಾ ಜ್ವರ ಬಂದ್ಬಿಟ್ಟಿದೆ. ಅದಕ್ಕೆ ಗೊತ್ತಿದೆ ಪಂಚೆಯಲ್ಲಿ ಇದು ಮಾಡ್ಬಿಟ್ಟಿದ್ದಾರೆ. ಆ ರೋಡ್ ಮುಟ್ಟು ಮೈದೆ ಬಿಟ್ಟು ನೀನ್ ಹೋಗಿತಾ ಇದ್ಯಾ? ಏನಾಯ್ತು? ನೀನ್ ಮತ್ತೆ ತಾತನ್ ಕೈಯಲ್ಲಿ ಒಳ ಬಿಟ್ಟೆನಲ್ಲ, ಹೋಗ್ತಲ್ವಾ? ಅಮ್ಮ, ಏನಮ್ಮ ಚಿಕ್ಕ ಮಗು ಮೇಲೆ ಕೈ ಮಾಡೋಕೆ ನಾಚಿಕೆ ಆಗೋಲೇನಮ್ಮ? ನಾಚಿಕೆ ಆಗಲ್ವಾ? ನನ್ಗೆ ನಾಚಿಕೆ ಆಗ್ಬೇಕು, ನಿಮ್ಗಾಗ್ಬೇಕು. ಎಳೆ ಮಗು ಕೈಲಿ ಕೊಲೆ ಬಿಟ್ಟ ಕೂತು ಹೋಗುತ್ತಾ ಇದ್ದೀರಲ್ಲ, ಇನ್ನು ನಾನು ಸುಂದಿದ್ರೆ ಅವ್ನ ಕೈ ಭಿಕ್ಷೆ ಎತ್ತಿರಲ್ಲ ಮಾಡ್ತೀರಾ? ಬೇಡ, ಅನ್ಯಾಯವಾಗಿ ಮಾತಾಡ್ಬೇಡ. ಏನ್ರಿ ಕೇಳ್ತಾ ಇದ್ದೀರಲ್ಲ, ದೇವರಾಣಿಗೂ ಹೇಳ್ತಾ ಇದ್ವಿ, ಇವತ್ತು ಯಾವ್ದಾದ್ರು ಒಂದು ಡಿಸೈಡ್ ಆಗ್ಬೇಕು. ಏನ ಏನಾಯ್ತೆ? ಹಗಲು ರಾತ್ರಿ ಈ ರೋಗದ ಮುತ್ತಿನಿಟ್ಕೊಂಡು ಸೇವೆ ಮಾಡೋದು ಅಲ್ಲದೆ ಅವ್ನ ಮೊದಲ ಮೇಲೆ ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಇವತ್ತಿಂದ ಈ ಮನೆಯಲ್ಲಿ ನಾನಿರ್ಬೇಕು, ಇಲ್ಲ ಅವ್ನು ಇರ್ಬೇಕು, ಏನಂತೀರಾ? ಅಪ್ಪ, ನಾನು ಬಹಳ ದಿವಸಗಳಿಂದ ನೋಡ್ತಾ ಇದ್ದೀನಿ, ನಿಮಗೂ ಇವಳಿಗೂ ಒಂದು ಗಳಿಗೆನೂ ಸರಿ ಬರ್ತಾ ಇಲ್ಲ. ಮನೆಗೆ ಬಂದ್ರೆ ನಿಮ್ ಗಲಾಟೆಯಲ್ಲಿ ತಲೆ ಚಿಕ್ಕಿಡ್ ಹೋಗುತ್ತೆ, ಇನ್ ಮುಂದೆ ಹೀಗಾಗ್ಬಾರ್ದು. ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ, ನಿಮಗೋಸ್ಕರ ನಾನು ಇವಳನ್ನು ಬಿಡೋಕ್ಕಾಗಲ್ಲ. ಇನ್ಮೇಲೆ ನಿಮ್ದಾರೆ ನೀವು ಏನಪ್ಪ ನೀನ್ ಹೇಳ್ತಿರೋದು? ಇನ್ಮೇಲೆ ನಮಗೂ ನಿಮ್ಗೂ ಯಾವ ಸಂಬಂಧವೂ ಇಲ್ಲ, ನಿಮ್ ದಾರಿ ನಿಮ್ಗೆ, ನಮ್ ದಾರಿ ನಮ್ಗೆ. ಈ ಕ್ಷಣವೇ ನೀವು ಈ ಮನೆನ ಬಿಟ್ಟು ಹೊರಟೋಗ್ಬೇಕು.
ಐಸ್ನ ಮನೆ ಬಿಟ್ಟು ಹೋಗ್ಬಿಡ್ತೀಯಲ್ಲೋ, ಎಲ್ಲೋ ಹೋಗ್ಲಿ, ನಿನ್ನ ಬಿಟ್ಟು ನನಗೆ ಬೇರೆ ಯಾರಿದ್ದಾರೋ? ನೋ, ಇದಕ್ಕೋಸ್ಕರ ನೀನು ಎಷ್ಟು ಕಷ್ಟಪಟ್ಟು ನೀನಿಲ್ದೆ ಇದ್ದಾಗ ಮನೆ ಬಿಡಿಸ್ದೆ, ಸಾರಿಸ್ದೆ, ಪಾತ್ರೆ ತೊಳೆದೆ, ಬಟ್ಟೆ ಒಗೆದ್ನಲ್ಲೋ? ನಿನ್ನ ಹೆಂಡತಿ ಕೈಲಿ ಅನ್ನಬಾರದು ಮಾತುಗಳನ್ನೆಲ್ಲ ಹಂಚ್ಕೊಂಡೆ, ಅರ್ಧ ಹೊಟ್ಟೆ ತಿಂದ್ಕೊಂಡು ನಾಯಿ ತರ ಬಿದ್ದಿದ್ದೆ. ಇಷ್ಟ ಆಗಿ ನಾನು ಯಾರ ಹತ್ರ ಒಂದು ಮಾತು ಹೇಳ್ತಿದ್ವಲ್ಲೋ? ನನ್ನ ಕಷ್ಟ ನಾನು ಯಾರ ಹತ್ರ ಹೇಳ್ಕೊಳ್ಳಿಲ್ವಲ್ಲೋ? ಯಾಕೆ ಮನೆ ಮರ್ಯಾದೆ ಅಂತ ಕಣೋ? ಇವತ್ತು ನನ್ನ ಮನೆ ಬಿಟ್ಟು ಹೋಗು ಅಂತೆಲ್ಲೋ, ಬಿಟ್ಟು ಹೋಗು ಅಂತೆಲ್ಲೋ, ಎಲ್ಲಿಗೋ ಹೋಗ್ಲಿ, ಎಲ್ಲಿಗೋ ಹೋಗ್ಲಿ, ನೋ ಇದು ನನ್ನ ಮನೆ ಕಣೋ, ಮನೆ ಕಣೋ. ನನ್ನ ತಳ್ತಿ ಏನೋ, ನನ್ನ ತಳ್ತಿ ಏನೋ, ಎಲ್ಲರತ್ರೂ ನನ್ ಮಗ ರಾಕ್ಷಸ, ನನ್ ಸೊಸೆ ರಾಕ್ಷಸಿ, ಇಬ್ರು ಸೇರಿ ಮನೆಯಿಂದ ಕತ್ತಿರು ತಪ್ಪಿದ್ರಂತ ಊರಲ್ಲೇ ಹೇಳು. ಹಾಗೆ ಹೇಳ್ಬೇಡ ಕಣೋ, ಹಾಗೆ ಹೇಳ್ಬೇಡ ಕಣೋ, ಜನ ಆಡ್ಕೊಂಡು ನಗ್ತಾರೆ ಕಣೋ, ಈ ಮನೆ ಮರ್ಯಾದೆ ಹೋಗುತ್ತೆ ಕಣೋ. ಹೌದು ನೋ, ಈ ಮನೆ ಮರ್ಯಾದೆ ನಮ್ಮ ವಂಶದ ಸೊತ್ತು ಕಣೋ, ಸೊತ್ತು, ಅದು ಬೀದಿ ಪಾಲಾಗ್ಬಾರ್ದು ಕಣೋ, ಆಗ್ಬಾರ್ದು. ನಾನು ಹೋಗಲ್ಲ, ನಾನು ಹೋಗಲ್ಲ, ಹೋಗಲ್ಲ, ನಾನು ಸತ್ತ ಮೇಲೆ ನನ್ನ ಹೆಣನ ಈ ಮನೆಯಿಂದ ತೆಗೋಗ್ಬೇಕಾದ್ರೆ ನಾನು ಹೋಗಲ್ಲ ಕಣೋ, ನಾನು ಹೋಗಲ್ಲ ಕಣೋ, ಹೋಗಲ್ಲ, ಹೋಗಲ್ಲ. ನನ್ ಮನೆ ಭವಾನಿ, ಭವಾನಿ ನೋಡ್ದ್ಯಪ್ಪ, ನನ್ ಮಗ ನನಗ್ ಕೊಟ್ಟು ಬಹುಮಾನ ನೋಡ್ದ್ಯಪ್ಪ, ನೋಡ್ದ್ಯಾ? ನಾ ಬರಲ್ಲ ನನ್ನ ಮನೆ, ನಾ ಬರಲ್ಲ, ಬಿಲ್ಕುಲ್ ನಾ ಬರಲ್ಲ, ಬರಲ್ಲ ನನ್ನ ಮನೆ, ನನ್ನ ಮನೆ, ನನ್ನ ಮನೆ, ನನ್ನ ಮನೆ, ನನ್ನ ಮನೆ, ನನ್ನ ಮನೆ. ಊಟ ಮಾಡಿ ಅಣ್ಣ. ಇಲ್ಲಮ್ಮ, ನಂಗೆ ಹಸಿವಿಲ್ಲ. ಅಲ್ಲಣ್ಣ, ನನಗೋಸ್ಕರ ಒಂದೇ ಒಂದು ತುತ್ತು ಊಟ ಮಾಡಪ್ಪ. ಬೇಡ ಭವಾನಿ, ನಂಗೆ ಹಸಿವಿಲ್ಲಪ್ಪ, ನನ್ ಬಲವಂತ ಮಾಡಬೇಡಪ್ಪ. ಅಲ್ಲಣ್ಣ, ನಾ ಇಬ್ರು ಸ್ನೇಹಿತರು ತಾನೆ. ನೀನ್ ನಮ್ಮ ಮನೆಗೆ ಬಂದೆ, ಒಂದು ವೇಳೆ ಪರಿಸ್ಥಿತಿ ತಿರುಗುಮುರುಗಾಗಿ ನಾನೇ ನಿಮ್ಮ ಮನೆಗೆ ಬಂದಾಗ ಊಟ ಮಾಡುವಂತ ಹೇಳಲ್ವಾ? ಹೌದು, ನಮ್ಮ ಸ್ನೇಹದ ಮೇಲಾನೆ ನೀನೀಗ ಊಟ ಮಾಡಲೇಬೇಕು. ಭವಾನಿ, ಬಂಧುಗಳೇ, ಇದು ಧರ್ಮಚಕ್ರ ಅಲ್ಲ, ಅನಾಥಾಶ್ರಮನೂ ಅಲ್ಲ. ಮನೆ ನಮ್ಮ ಮನೆ, ಮನೆಯವರ ಮಮತೆ ಕಳ್ಕೊಂಡು, ಸ್ವಂತದವರ ಪ್ರೀತಿ ಕಳ್ಕೊಂಡು, ಆಶ್ರಯ ಕಾಣದೆ ಕಂಗಾಲಾಗಿ ಬೀದಿಪಾಲಾಗಿರೋ ವೃದ್ಧರಿಗೋಸ್ಕರ ಕಟ್ಟಿದ ಒಂದು ಶಾಂತಿ ನಿಲಯ. ಇವತ್ತಿನ ಸಮಾಜದಲ್ಲಿ ಹಿರಿಯರಿಗೆ ಹಿರಿಯರಲ್ಲಿ ಗೌರವ ಇಲ್ಲ, ಅಪ್ಪ ಅಮ್ಮ ಅನ್ನೋ ಅಕ್ಕರೆ ಇಲ್ಲ, ಮದುವೆ ಆಗ್ತಿದ್ದ ಹಾಗೆ ತಂದೆ ತಾಯಿಗಳನ್ನು ಮರೆತು ವೃದ್ಧರಾದ ಅವರನ್ನು ನಿಷ್ಕರಣೆಯಿಂದ ನಿರಾಶ್ರಿತರಾಗಿ ಮಾಡ್ತಿದ್ದಾರೆ. ವಯಸ್ಸಾದವ್ರನ್ನ ಕಸ ತೊಳ್ಳಾಗಿ ದೂರ ತಳ್ಳುತ್ತಿದ್ದಾರೆ. ದೀಪದಲ್ಲಿ ಎಣ್ಣೆ ಇದ್ರೂ ಬತ್ತಿನ ಹೊಸಗೆ ಆರಿಸ್ತಿದ್ದಾರೆ, ವೃದ್ಧರನ್ನ ಕತ್ತಲು ಮುಟ್ತಾ ಇದ್ದಾರೆ. ನಾನೀಗ ಆರಿ ಹೋದ ದೀಪಾನ ಮತ್ತೆ ಹಚ್ಚೋದಕ್ಕೆ ಆಸೆ ಪಡ್ತಾ ಇದ್ದೀನಿ. ನಾವು ವಯಸ್ಸಾದವರಾದರೂ
ಅಸಹಾಯಕರಲ್ಲ. ನಮ್ಮಲ್ಲಿ ಅನುಭವ ಇದೆ, ಶಕ್ತಿ ಇದೆ, ಸಾವು ತಾನಾಗಿಯೇ ಬರೋವರೆಗೂ ಜೀವಿಸೋ ಹಕ್ಕಿದೆ. ನೀವ್ಯಾರು ಧೈರ್ಯ ಕಳ್ಕೋಬಾರ್ದು. ನಾವು ಬದುಕಬೇಕು ಅನ್ನೋ ಆಸೆ ಬೆಳೆಸ್ಕೋಬೇಕು, ಆಗಲೇ ಜೀವನ ಸಾರ್ಥಕ. ಬಂದೆ ಭೂಮಿಗೆ ಯೋಚನೆಯೇ ಕಣ್ಣ, ನಮ್ಮ ಕಾಲಲೇ ನಾವು ನಿಲ್ಲುತ್ತಾ ತೋರಿಸಬೇಕಣ್ಣ. ಬಾಳಿ ತೋರಿಸುವ ನಾವು ಛಲದಿಂದ ನಿಲ್ಲಿರಿ ನೀವು, ದುಡಿದು ಜೊತೆ ನಡೆದು ಹೊಸ ನಂಬಿಕೆ ಪಡೆಯೋಣ, ಹೊಸ ದಾರಿಯ ಕಿಡಿಯೋಣ. ನಂಬಿ ಯಾರನು ಬಂದೆ ಭೂಮಿಗೆ ಯೋಚನೆಯೇ ಕಣ್ಣ, ನಮ್ಮ ಕಾಲಲೇ ನಾವು ನಿಲ್ಲುತ್ತಾ ತೋರಿಸಬೇಕಣ್ಣ. ಬಾಳಿ ತೋರಿಸುವ ನಾವು ಛಲದಿಂದ ನಿಲ್ಲಿರಿ ನೀವು, ದುಡಿದು ಜೊತೆ ನಡೆದು ಹೊಸ ನಂಬಿಕೆ ಪಡೆಯೋಣ, ಹೊಸ ದಾರಿಯ ಹಿಡಿಯೋಣ. ನಾಳೆಯು ನಮಗೆಂಬ ನಿಶ್ಚಯ ನಮಗಿರಲು, ಬಾಳಿನಲ್ಲಿ ಯಾರ ಹಂಗ ಬೇಕಿಲ್ಲ. ಜೇಬಿನಲ್ಲಿ ಝಣ ಝಣಿಸೋ ಹಣಕಾಸು ತುಂಬಿರಲು, ಸ್ವಾಗತಿಸಿ ಓಡಿ ಬಹರು ಆಗಲ್ಲ. ಗಣಿಸರು ಗುಣವನ್ನು ನಮಿಪರು ಹಣವನ್ನು, ಗಣಿಸರು ಗುಣವನ್ನು ನಮಿಪರು ಹಣವನ್ನು, ನಿಜವಿದ ಅರಿಯಿರಿ ದುಡಿಯಲು ಬೆರೆಯಿರಿ ಪಡೆಯಿರಿ ನೆಮ್ಮದಿಯ, ಪಡೆಯಿರಿ ನೆಮ್ಮದಿಯ, ಪಡೆಯಿರಿ ನೆಮ್ಮದಿಯ. ನಂಬಿ ಯಾರನು ಬಂದೆ ಭೂಮಿಗೆ ಯೋಚನೆಯೇ ಕಣ್ಣ, ನಮ್ಮ ಕಾಲಲೇ ನಾವು ನಿಲ್ಲುತ್ತಾ ತೋರಿಸಬೇಕಣ್ಣ. ಬಾಳಿ ತೋರಿಸುವ ನಾವು ಛಲದಿಂದ ನಿಲ್ಲಿರಿ ನೀವು, ದುಡಿದು ಜೊತೆ ನಡೆದು ಹೊಸ ನಂಬಿಕೆ ಪಡೆಯೋಣ, ಹೊಸ ದಾರಿಯ ಹಿಡಿಯೋಣ. ತೆಂಗನ್ನು ನೆಟ್ಟಾಗ ಈಯುವುದು ಎಳ ನೀರು, ಮಕ್ಕಳನ್ನು ಹೊರಲು ಹಲವೇ ಕಣ್ಣೀರು. ಈ ಆಲ ಬೆಳಲುಗಳು ಆಸರೆಯು ನದಿ ಮರಕೆ, ಈ ಸತ್ಯ ಮನುಜ ಕುಲಕ್ಕೆ ಸುಳ್ಳಾಯಿತು. ಮಮತೆಗೆ ಬೆಲೆ ಇಲ್ಲ, ಸ್ವಾರ್ಥಕ್ಕೆ ಮಿತಿ ಇಲ್ಲ, ಮಮತೆಗೆ ಬೆಲೆ ಇಲ್ಲ, ಸ್ವಾರ್ಥಕ್ಕೆ ಮಿತಿ ಇಲ್ಲ. ಮೇಲಕ್ಕೆ ಏರಲು ಏಣೆಯ ಕಾಲಲು ಒದೆಯುವ ಕತೆ ಇದುವೆ, ಒದೆಯುವ ಕತೆ ಇದುವೆ, ಒದೆಯುವ ಕತೆ ಇದುವೆ, ಒದೆಯುವ ಕತೆ ಇದುವೆ, ಒದೆಯುವ ಕತೆ ಇದುವೆ. ಮಿಸ್ಟರ್ ಜೈರಾಜ್ ಸಿಂಗ್, ಐ ಆಲ್ವೇಸ್ ರೆಸ್ಪೆಕ್ಟ್ ಪೀಪಲ್ ಹೂ ಆನರ್ ದೇರ್ ವರ್ಡ್ಸ್. ಈ ತಿಂಗಳ 15ನೇ ತಾರೀಕೊಳಗೆ ನಿಮ್ ಗೂಡ್ಸ್ ನಿಮ್ ಗೋಡೌನ್ ನಲ್ಲಿರುತ್ತೆ. ಓಕೆ, ಗುಡ್ ಮಾರ್ನಿಂಗ್. ಓಕೆ, ಯು ಶುಡ್ ನಾಟ್ ಕಮ್ ಹಿಯರ್, ನಾನು ನೋಡ್ಕೋತೀನಿ. ಮಿಸ್ ಜಲ್ಗಾ, ಕಮ್ ಹಿಯರ್. ಹಲೋ, ಓ ಯೋ, ನಂಗೆ ಗೊತ್ತು ನೀವೇ ಏನ್ರಿ. ಈ ಪ್ರಪಂಚದಲ್ಲಿ ಯಾರೇ ಆಗಲಿ ನನ್ನ ಹತ್ರ ಬರಲೇಬೇಕು, ನನ್ನ ಸಹಾಯ ತಗೊಳ್ಳೇಬೇಕು. ಡೋಂಟ್ ವರಿ, ಯು ಕಮ್ ಹಿಯರ್,
ನಾನು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ಓಕೆ ಮಿಸ್ ಜಲಜಾ, ನನಗೂ ತಿಳಿಸ್ದೆ ಪ್ರೀವಿಯಸ್ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದೆ, ಬಂದೋರೆಲ್ಲ ಯಾಕ್ರಿ ಒಳಗಡೆ ಕಳಿಸ್ತೀರಾ? ಸಾರಿ ಸರ್, ಜೊತೆಲಿ ಜೊತೆಲ ದೇವರೇ ಬರಲಿ, ಯು ಮಸ್ಟ್ ಫಾಲೋ ದಿ ಪ್ರಿನ್ಸಿಪಲ್, ಯು ಕ್ಯಾನ್ ಗೋ. ಥ್ಯಾಂಕ್ ಯು ಸರ್. ನನ್ನ ಗುರುಸಿಗಿರುವ ಭವಾನಿ ಶಂಕರ್. ಅಯ್ಯೋ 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 ಅಯ್ಯೋ, ಈ ಸಾಹುಕಾರ ಸೋಮಯ್ಯನವ್ರನ್ನ ಈ ಬಡವ ಮರೆಯೋಕ್ಕಾಗುತ್ತಾ? ಏನ್ ಬಹಳ ಮಂಕಾಗಿದ್ರಲ್ಲ, ಈ ಸೇವಕಿಂದ ಏನಾಗ್ಬೇಕು ಹೇಳಿ. ವಾಟ್ ಕ್ಯಾನ್ ಐ ಡೂ ಫಾರ್ ಯು? ಆಟೋಮೊಬೈಲ್ ಮಾರ್ಕೆಟ್ ನಲ್ಲಿ ನನ್ನ ಹೆಸರೇ ಇಲ್ದಂಗ ಮಾಡಿ ನನ್ನ ಪರವಸನ್ನ ಲೂಟಿ ಮಾಡಿದೆ. ಒಬ್ಬರ ಲಾಭ ಇನ್ನೊಬ್ಬರ ನಷ್ಟ, ಒಬ್ಬರ ನಷ್ಟ ಇನ್ನೊಬ್ಬರ ಲಾಭ, ನಾನೇನ್ ಮಾಡ್ಲಿ? ಅನ್ಯಾಯವಾಗಿ ನಮ್ಮ ಕೆಲಸಗಾರರಿಗೆ ಹಣದ ಆಸೆ ತೋರಿಸಿ ನನ್ನ ಫ್ಯಾಕ್ಟರಿನೇ ಮುಚ್ಚಾಗ ಮಾಡಿದ್ರಿ, ಇದು ನ್ಯಾಯನಾ? ಎಲ್ಲ ನೀವು ಕಲ್ಸಿದ ಪಾಠ ತಾನೆ ಸಾವುಕಾರ್ರೆ. ಒಂದ್ ಕಾಲದಲ್ಲಿ ಹಣದಾಸೆ ತೋರಿಸಿ ನನ್ನ ಮನೆಯೇ ಬರ್ದು ಮಾಡ್ಬಿಟ್ರಿ. ಡ್ಯಾಡಿ, ನಿಮ್ಮಿಬ್ರ ಜಗಳದಲ್ಲಿ ನಮ್ ಲೈಫ್ ಹಾಳಾಗಿ ಹೋಗ್ತಾ ಇದೆ, ದಯವಿಟ್ಟು ನನ್ನ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಮಿಸ್ಟರ್ ಚಂದ್ರು, ನನ್ನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋ ಹಕ್ಕು ನನಗಿದೆ, ಶಕ್ತಿ ನನಗಿದೆ ಅಂತ ಅವತ್ತು ತಾವೇ ನನಗೆ ಅಪ್ಪಣೆ ಕೊಡಿಸಿದ್ರಿ. ನಾನು ನಿಮ್ಮಿಂದ ಕಲಿತ ಪಾಠ ಇದು. ಈಗ ನನ್ನ ಭವಿಷ್ಯದ ಬಗ್ಗೆ ಮಾತ್ರ ನಾನು ವಿಚಾರ ಮಾಡ್ತಾ ಇದ್ದೀನಿ. ಪ್ಲೀಸ್ ಡೋಂಟ್ ವೇಸ್ಟ್ ಮೈ ಟೈಮ್. ಬಾಗಿಲು ತೆಗೆದಿದೆ, ದಯವಿಟ್ಟು ಹೋಗಬಹುದು. ಇನ್ಸ್ಪೆಕ್ಟರ್, ಇವ್ರು ನಮ್ಮ ಬ್ಯಾಂಕ್ ಕ್ಯಾಶಿಯರ್. ಅಕೌಂಟ್ ನಲ್ಲಿ 50,000 ರೂಪಾಯಿ ಮಿಸ್ಯೂಸ್ ಮಾಡಿದ್ದಾರೆ. ಕಳ್ಳ ಲೆಕ್ಕ ಬರೆದು ಆ ಹಣನ ಇವರೇ ತಗೊಂಡಿದ್ದಾರೆ ಅಂತ ಅಕೌಂಟ್ ಬುಕ್ ನ ರೆಫರ್ ಮಾಡಿದ ಮೇಲೆ ನಮಗ್ ಗೊತ್ತಾಯ್ತು. ಎಸ್, ಚೀಟೆಡ್ ಅವರ್ ಬ್ಯಾಂಕ್. ಮತ್ತೇನ್ ಮಾಡುವಂತೆ ಪಾರು, ಹೀಗಾಗುತ್ತೆ ಅಂತ ನನಗೆ ಯಾವತ್ತೋ ಗೊತ್ತಿತ್ತು. ನಿಮ್ಮ ಮಗ ನಿರ್ಬಾರ್ದು, ಸುಳ್ಳು ಸುಳ್ಳೆ ಬ್ಯಾಂಕ್ನವರು ಅವ್ರ ಮೇಲೆ ಅಪವಾದ ಹೊರಿಸಿದ್ದಾರೆ. ಹಾಗಾದ್ರೂ ಮಾಡಿ ಅವ್ರನ್ನ ಕಾಪಾಡಿ ಮಾವಯ್ಯ, ಕಾಪಾಡಿ. ದ್ರೋಹ ಮಾಡಿದ ದ್ರೋಹಿನ ರಕ್ಷಿಸುವ ಅಭ್ಯಾಸ ನನಗಿಲ್ಲ. ಯಾರೇ ಆದರೂ ಅಪರಾಧಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು. ರಮೇಶ್ ಅಂತ ಕೆಲಸ ಮಾಡಿದ ಮಾವಯ್ಯ, ಈಗ ನೀವು ನಮ್ ಕೈ ಬಿಟ್ರೆ ನಮ್ಗೆ ಯಾರ್ಗತ್ತೆ ಮಾವಯ್ಯ? ಜನ್ಮ ಕೊಟ್ಟ ತಂದೆ ಹಣನ್ನೇ ತಗೊಂಡು ತಾಯಿ ಹೆಸರು ಮನೆ ತಗೊಳ್ತೀನಿ ಅಂತ ಹೇಳಿ ಗುಟ್ಟಾಗಿ ಹೆಂಡತಿ ಹೆಸರು ರಿಜಿಸ್ಟರ್ ಮಾಡಿಸ್ದೋನು ನಿನ್ ಗಂಡ. ಎತ್ತೊಳ್ಳೆ ತಿನ್ನೋಳು ಇನ್ನು ಅತ್ತೇನ್ ಬಿಡ್ತಾಳಿಯೆ. ತಂದೆ ತಾಯಿಗೆ ಮೋಸ ಮಾಡ್ದೋನು ಬ್ಯಾಂಕ್ ಮೋಸ ಮಾಡಲ್ವಮ್ಮ. ಹಾಗಂದಿ ಮಾವಯ್ಯ, ನಮ್ಮ ಮರ್ಯಾದೆ ಉಳಿಸಿ. ಮರ್ಯಾದೆ? ಅತ್ತೆ ಮಾವನ್ನೇ ಮನೆಯಿಂದ ಆಚೆಗೆ ತಳ್ಳದ ನಿನಗೆ ಮರ್ಯಾದೆ ಅನ್ನೋ ಪದಕ್ಕೆ ಅರ್ಥ ಗೊತ್ತಿದೆಯಾ ತಾಯಿ? ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಬಾ. ನಿಲ್ಲು ಪಾರ್ವತಿ, ವಿಶ್ವಾಸಘಾತಕರಿಗೆ ಈ ಮನೆಯಲ್ಲಿ ಪ್ರೀತಿ ಪ್ರೇಮ ತೋರಿಸೋದಾಗ್ಲಿ, ಸಹಾಯ ಮಾಡೋದಾಗ್ಲಿ, ಜಾಮೀನ್ ಕೊಡೋದಾಗ್ಲಿ ಮಾಡಿದ್ರೆ ನನ್ನ ಮೇಲಾಣೆ. ನಿದ್ರೆ ಮಾಡ್ಲಿಲ್ವಾ? ಯಾಕೋ ನಿದ್ರೆ ಬರ್ತಾ ಇಲ್ಲ. ಕುಡಿಯೋಕ್ ನನ್ಗೊಂದು ಗ್ಲಾಸ್ ನೀರು ತಗೊಂಡ್ಬರ್ತೀಯ? ನೀವು ಹೇಳಿದ್ಮೇಲೆ ರಮೇಶನ್ಗೆ ನಾನ್ ಜಾಮೀನ್ ಕೊಟ್ಟು ಬಿಡಿಸ್ಕೊತೀನಿ. ಈ ಹಣ ಅನ್ಬೇಕಾಗಿ ರಾಮಣ್ಣವ್ರೆ, ಯಾವ ಕಾರಣಕ್ಕಾದರೂ ನಿಮ್ ಹಣ ಖರ್ಚಾಗಬಾರ್ದು. ಈ 50,000 ರೂಪಾಯಿ ಬ್ಯಾಂಕ್ ಕಟ್ಬಿಡಿ, ಇದು ನನ್ನ ಮಗನಿಗೋಸ್ಕರ ಕೊಡ್ತಾ ಇಲ್ಲ. ಪಾರ್ವತಿ ನನ್ನ ಆತ್ಮ, ಈ ಪ್ರಪಂಚದಲ್ಲಿ ನಾನು ಯಾವ ಕಷ್ಟ ಬಂದರೂ ಸಹಿಸ್ಕೋತೀನಿ. ಆದರೆ ನನ್ನ ಪಾರ್ವತಿ ಕಣ್ಣೀರು ಹಾಕೋದು ನೋಡೋ ಶಕ್ತಿ ನನಗಿಲ್ಲ.
ರಮೇಶ್. ರಮಣ್ಣವರೇ ರಮಣ್ಣವರೇ, ಆಪತ್ ಕಾಲದಲ್ಲಿ ದೇವರ ಹಾಗೆ ಬಂದು ನಮ್ಮನ್ನು ಕಾಪಾಡಿದ್ರಿ. ಬಂಧುಗಳಿಗಿಂತ ಹೊರಗಿನವರೇ ವಾಸಿ. ರಾಮಣ್ಣವರೇ, ಮುಂದಿನ ಜನ್ಮದಲ್ಲಿ ನಿಮ್ಮ ಮಗನಾಗಿ ನಿಮ್ಮ ಋಣ ತೀರಿಸ್ತೀನಿ. ಈ ಜನ್ಮದಲ್ಲಿ ನಿಮ್ಮ ಅಪ್ಪ ಅಮ್ಮನ ಋಣ ತೀರಿಸಲಿಲ್ಲ, ಇನ್ನು ಮುಂದಿನ ಜನ್ಮದಲ್ಲಿ ನನ್ನ ಮಗನಾಗಿ ಹುಟ್ಟಿ ಋಣ ತೀರಿಸ್ತೀಯ? ನಡೀರಿ ಹೋಗೋಣ, ನಡಿ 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 ನಡಿ. ಬಾಲಣ್ಣ, ಬಾಲಣ್ಣ, ಬಾಲಣ್ಣ ಮನೆಯಲ್ಲಿದ್ದಾರೆ? ಎಲ್ಲಿ ಸಿಗ್ತಾರೆ? ಏನ್ ಸಮಾಚಾರ ಅಂತ ಪ್ರಾಣ ಹೋಗುವಂತದ್ದು? ಫ್ರಾಡ್ ಅಂಡ್ ಫಂಡ್ ಕೇಸ್ ನಡೀತಾ ಇತ್ತಲ್ಲ, ಅದ್ರಲ್ಲಿ ಅವ್ರು ಗೆದ್ದಿದ್ದಾರೆ. 40,000 ರೂಪಾಯಿ ಚೆಕ್ ತಂದಿದ್ದೀನಿ. 40,000? ಅಬ್ಬಬ್ಬಬ್ಬಬ್ಬ, ಏನ್ರಿ ನಾ ಹಾಗೆ ನುಗ್ಬಿಟ್ಟಲ್ಲ? ಬನ್ನಿ ಒಳಗೆ, ಏನ್ರಿ ಎಲ್ಲಿದ್ದೀರಾ? ಬಂದೆ. ಬೇಗ ಬನ್ನಿ. ಏನೇ ನಮ್ಮ ಅವ್ರ ಕೇಸ್ ನಡೀತೈತಲ್ಲ, ಅದೇ ಪ್ರಾವಿಡೆಂಟ್ ಫಂಡ್ ನಡೀತಾನೆ ಇದೆ. ಏನೀಗ? ಅಯ್ಯೋ ನಾವ್ ಗೆದ್ಬಿಟ್ವಿ. ನಮ್ ಪ್ರಾರ್ಥನೆ ಆ ದೇವ್ರು ಮುಗ್ಬಿಡ್ತು. ನಾನ್ ಎಷ್ಟು ಕಷ್ಟಪಟ್ಟೆ, ಎಷ್ಟು ಪೂಜೆ ಮಾಡ್ದೆ, ಎಷ್ಟು ವೃತ ಮಾಡ್ದೆ. ಅಬ್ಬಬ್ಬ ಅಣ್ಣ, ನಮ್ ಚಂಪಿ ಪಾಪಿಗಳು ಯಾರಾದ್ರೂ ಬಂದು ಅವ್ರಿಗೆ ತೊಂದ್ರೆ ಕೊಡ್ತಾನೆ ಇರ್ತಾರೆ, ಸಾಲ್ವಾರು ಅವ್ರ ಪ್ರಾಣ ತಿಂತಾನೆ ಇರ್ತಾರೆ, ಅದಕ್ಕೆ ಅವ್ರ ಮನೇಲಿಲ್ಲ ಅಂದ್ಬಿಟ್ಟೆ. ಓ ಹಾಗಾ, ಸರಿ ಕರೀರಿ. ಅಯ್ಯೋ ದೇವ್ರೆ ನೋಡಿ, ಅವ್ರು ತನ್ನ ಊಟ ಮಾಡ್ಕೊಂಡು ಹೊರಗಡೆ ಹೋಗಿದ್ದಾರೆ. ಆ ಡ್ರೆಸ್ ತಿಳ್ಕೊಡಿ, ಅವ್ರು ಬಂದ ತಕ್ಷಣ ಕೊಟ್ಬಿಡ್ತೀನಿ. ಅವರು ಸಂಜೆಗೆ ಬರೋದು. ಸರಿ, ನಾನು ಸಂಜೆನೆ ಬರ್ತೀನಿ. ಅರೇ ಏನು ನಾ ಹಾಗೆ ಹೋಗ್ತಿದ್ದಲ್ಲ, ಏನ್ರಿ ಹಾಗೆ ನಿಂತಿದ್ರ? ಬಂದು ಮಾತಾಡಿ. ಹೌದು ಸರ್, ನಾನು ನಮ್ಮ ತಂದೆ ಏಕಮಾತ್ರ ಪುತ್ರ. ಡ್ರೆಸ್ ನನ್ನ ಕೈ ಕೊಡಿ ಸರ್. ಹೌದು ಸರ್, ನಮ್ಮ ಮಾವನಿಗೆ ನಾನು ಏಕಮಾತ್ರ ಸೊಸೆ. ಡ್ರೆಸ್ ಕೊಡಿ, ನಾನು ಅವ್ರಿಗೆ ಕೊಡ್ತೀನಿ. ದಯವಿಟ್ಟು ಕ್ಷಮಿಸಿ, ಇದು ಸರ್ಕಾರದವರ ಡ್ರಾಫ್ಟ್, ಅವರ ಹೆಸರಲ್ಲೇ ಇದೆ, ಅವ್ರ ಕೈಲಿ ಕೊಡ್ಬೇಕು, ಬೇರೆ ಯಾರ ಕೈಲಿ ಕೊಡಾಗಿಲ್ಲ. ಇಷ್ಟು ಅನಾಹುತ ನಿಮ್ಮಿಂದಾನೆ? ಪಾಪ, ಎಂಥ ಅನ್ಯಾಯವಾಗಿದೆ ಅವ್ರಿ ನಿಮ್ಮಿಂದ. ನನ್ನ ಈಗ ಏನ್ ಮಾಡುವಂತೀಯೇ? ಏನೋ ಮಾವ ಸೊಸೆ ಜಗಳ, ಅದಕ್ಕೆ ಅವ್ರ ನಮ್ಮನೆಯಿಂದ ಆಚೆ ತಳ್ಳೋದಾ? ಈಗ ನೋಡಿ ಎಷ್ಟು ದೊಡ್ಡ ಬೆಟ್ಟ ತಲೆ ಮೇಲೆ ಬಿದ್ದಿದೆ. ಅಯ್ಯೋ ಮಾವ, ಹೇಗಿದ್ದಾರೋ ಎಲ್ಲಿದ್ದಾರೋ, ಭಗವಂತ ನೀನೇ ಅವ್ರನ್ನ ಕಾಪಾಡ್ಬೇಕು. ತುಂಬಾ ಥ್ಯಾಂಕ್ಸ್ ಮಿಸ್ಟರ್ ಪಾಂಡು. ಹಣ ಸರ್ಕಾರದ್ದೇ ಆಗ್ಲಿ, ಇದನ್ನ ಈ ಬಡವನಿ ತಂದ್ಕೊಟ್ಟು ಪುಣ್ಯಾತ್ಮರಪ್ಪ ನೀವು. ಇಲ್ಲ ಬಲ್ಲಣ್ಣರೇ, ಇದು ನಿಮ್ಮ 35 ವರ್ಷದ ಶ್ರಮದ ಫಲ. ನೀವು ದುಡ್ಡು ನಿಮಗ್ ಬಂತು. ಬರ್ತೀನಿ. ಅರೆ ಬರೇ, ಇಷ್ಟು ದೂರ ನೀನೊಬ್ನೇ ಹೇಗಪ್ಪ ಬಂದೆ? ನಾನೊಬ್ನೇ ಬರ್ಲಿಲ್ಲ ಪಾಪ, ಮಮ್ಮಿ ಡ್ಯಾಡಿ ಇಬ್ರು ಬಂದಿದ್ದಾರೆ. ಏನಪ್ಪ ಚೆನ್ನಾಗಿದ್ದೀರಾ? ಅಪ್ಪ ಅದು ಹೇಗ್ ಚೆನ್ನಾಗಿರೋಕ್ ಸಾಧ್ಯ ಅಪ್ಪ? ಮವಯ್ಯ ಮನೆಗೆ ಆಧಾರವಾಗಿ ರೊಕ್ಕಂಬ ಬಿದ್ದೋದ್ರೆ ಮನೆ ಬಿಟ್ಬಿಡ್ತೇ ಮವಯ್ಯ. ಅಪ್ಪ ನಾನೇನೇ ತಪ್ಪು ಮಾಡಿದ್ರು ಕ್ಷಮಿಸ್ಬಿಡಿ ಅಪ್ಪ. ಮವಯ್ಯ ನನ್ ಬುದ್ಧಿ ಬೇಕಾದ್ರೆ ಚಪ್ಪಲಿ ತಗೊಂಡು ಹೊಡಿರಿ, ದೇವ್ರಾಣಿಗು ನೀವು ಹಾಕಿದ್ಗಿರಿ ನಾನ್ ದಾಟಲ್ಲ. ಬನ್ನಿ ಮನೆಗೆ ಹೋಗೋಣ. ಯಾಕಮ್ಮ, ನಿಮ್ ಮನೆ ಮುಸರೆ ತೊಳೆಯವಳು, ಬಟ್ಟೆ ಒಗೆಯವಳು, ಎಲ್ಲ ಕೆಲಸ ಬಿಟ್ಬಿಟ್ರ? ಚುಚ್ಚು ಮಾತಾಡಿ ನಮ್ಮನ್ನ ನೋಯಿಸ್ಬೇಡಪ್ಪ ಪ್ಲೀಸ್. ಮನೆ ಬಾಪ ತಂದೆನೆ ದೇವ್ರು ಅಂತ ನನ್ಗೀಗ ಗೊತ್ತಾಯ್ತು. ಮುಚ್ಚ ಬಾಯಿ, ಆಷಾಢಪೂರ್ತಿ ತರ ಹಾಡ್ಬೇಡ್ಬೋ. ನಿನ್ ನಾಟಕ ನನ್ಗೆ ಅರ್ಥವಾಗ್ಲಿಲ್ಲ ಅನ್ಕೊಂಡ್ಯಾ? ಹೆಂಡತಿ ಮಾತು ಕಟ್ಕೊಂಡು ನನ್ನ ಹಣ್ಣು ಬಾರ ತಂದು ಈಗ ಮಣ್ಣಿನ ತರ ಆಡ್ತಿದ್ಯಾ? ಹೋಗ ಹೋಗ. ನಾನ್ ನಿಮ್ ಸೊಸೆ, ಇವರು ಕೆಟ್ಟವ್ರು. ನನ್ ಕಣ್ಣೀರ್ ನೋಡಾದ್ರು ಕನಕರ ತೋರಿಸಿ ಮನೆ ಬನ್ನಿ ಮವಯ್ಯ. ನಿನ್ನ ಮೊಸಳೆ ಕಣ್ಣೀರಿಗೆ ನನ್ನ ಮನಸ್ಸು ಕರಗಲ್ಲ ತಾಯಿ, ಕರಗಲ್ಲ. ಆವತ್ತು ನಾನು ಜ್ವರದಲ್ಲಿ ನರಳು ಸಾಯ್ತಾ ಇದ್ದಾಗ ನನ್ನ ಮನೆ ಬಿಟ್ಟು ಓಡಿಸ್ಬೇಡಿ ಅಂತ ನಾನು ಬೇಡ್ಕೊಂಡ್ರು, ಸುರಿತಾ ಇರೋ ಮಳೆಯಲ್ಲಿ ನನ್ನ ತಳ್ಳಿ ಬಾಗಿಲು ಹಾಕೊಂಡ್ಬಿಟ್ರಲ್ಲ. ಇವತ್ತ್ಯಾಕೆ ನನ್ನ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆ? ನಿನ್ನ ನನಗೆ ಯಾವತ್ತು ಪ್ರೀತಿ ಇದೆ ಮಾವಯ್ಯ? ಆದ್ರೆ ಇದೆಲ್ಲ ನಡೆದದ್ದು ಎಲ್ಲ ದೇವ್ರ ಮಾಯೆ. ದೇವ್ರ ಮಾಯೆ ಅಲ್ಲ ತಾಯಿ, 40,000 ಪ್ರಾವಿಡೆಂಟ್ ಫಂಡ್ ಇದ್ರ ಮಾಯಿ. ಹಣ ಅಂದ್ರೆ ಹೆಣನು ಬಾಯ್ ಬಿಡುತ್ತೆ ಅನ್ನೋ ಹಾಗೆ ನೀವಿಬ್ರು ಬಾಯ್ ಬಿಟ್ಕೊಂಡು ಬಂದಿದ್ದೀರಲ್ಲ ಇದಕ್ಕೆ. ನೀವೇನೇನು ಯೋಚನೆ ಮಾಡ್ಬೇಡಿ ಮಾವಯ್ಯ. ನಿಮ್ಮನ್ಸು ಇಷ್ಟೊಂದು ಕೈ ಮಾಡ್ಕೊಂಡ್ರೆ ನಮ್ಗೆ ಇನ್ಯಾರ್ಗತಿ ಮಾವಯ್ಯ? ತಾಯೇ, ನಾ ನಿನ್ನ ಮಾವನವಲ್ಲ, ನೀನ್ ನನ್ನ ಸೊಸೆಯೂ ಅಲ್ಲ. ನೀನು ಎಸದ ಎಂಗಲನ್ನ ತಿಂದು ಬದುಕಿದ ಬಾಲಣ್ಣ ಯಾವತ್ತೋ ಸತ್ವದ. ಇವತ್ತು ಭವಾನಿ ಶಂಕರ ದಯದಿಂದ ನಾವು ಒಂದು ಅಂತಸ್ತಿ ಬಂದಿದ್ದೀವಿ. ನಾನಿನ್ಯಾರಿಗೂ ತಲೆ ತಗ್ಸಲ್ಲಮ್ಮ, ತಲೆ ತಗ್ಸಲ್ಲ. ನೀವಿನ್ ಒಂದ್ ಗಳಿಗೆ ನಿಲ್ಲೋಕು ನಾನು ಅವಕಾಶ ಕೊಡಲ್ಲ. ಹೊರಡಬಹುದು. ಗೆಟ್ ಔಟ್.
ನಿಲ್ಲು. ನಾನು ನಿನ್ನ ಹೋಗು ಮುಂದೆ ಅಲ್ಲ, ಅದು ಸದ್ಯಕ್ಕೆ ಮಾತ್ರ. ನಾಳೆ ನಿನಗೂ ವಯಸ್ಸಾಗುತ್ತೆ, ನನ್ನ ನೀನು ತಳ್ಳದ ಹಾಗೆ ನಾಳೆ ನಿನ್ನ ಮಗನೂ ನಿನ್ ತಳ್ತಾನೆ. ಆಗ ನಿನ್ನ ಮುದ್ದು ಹೆಂಡತಿನೂ ನಿನಗೆ ಜಾಗ ಕೊಡಲ್ಲ, ಪ್ರಪಂಚದಲ್ಲೇ ಜಾಗ ಇರಲ್ಲ. ಆಗ ನೀನ್ ಇಲ್ಲಿಗೆ ಬರ್ಬೇಕು, ನನ್ನ ಹೆಸರನ್ನೇ ಹೇಳಬೇಕು. ಆಗ ಈ ಸ್ಥಳದಿಂದ ನಾನ್ ಖಾಲಿಯಾಗಿದ್ದೆ, ಈ ಸ್ಥಳದಲ್ಲಿ ನೀನ್ ಸೇರ್ಕೋಬಹುದು. ಆ ದಿನ ಅಗತ್ಯವಾಗಿ ನಿನಗೆ ಬರಲಿ ಅಂತ ನಾನು ಪರಮಾತ್ಮ ಪ್ರಾರ್ಥನೆ ಮಾಡ್ಕೊತೀನಿ. ಯಾಕೆ ಗೊತ್ತೆ, ನನ್ನಂತ ತಂದೆ ಪಡೋ ಕಷ್ಟ ನಿನ್ನಂತ ಮಕ್ಕಳಿಗೆ ಆರ್ಥವಾಗೋದು ಆಗ್ಲೇನೆ. ನವ್ ಯು ಕ್ಯಾನ್ ಗೋ, ಹೋಗ್ಬೋದು. ಈ ಇಂಟರ್ವ್ಯೂ ರಿಸಲ್ಟ್ ನ ಪೋಸ್ಟಲ್ ಕಳಿಸಿವಿ, ಈಗ ನೀವು ಹೋಗ್ಬೋದು. ಬರ್ತೀನಿ ಸರ್. ಸರಿ. ರಮೇಶ್ ಕರಿಯಪ್ಪ. ರಮೇಶ್. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ನಿಮ್ಮ ಹೆಸರು? ರಮೇಶ್. ರಮೇಶ್. ವಯಸ್ಸು? 25. ಎಲ್ಲಿವರೆಗೆ ಓದಿದ್ದೀರಿ? ಬಿಕಾಮ್ ಸೆಕೆಂಡ್ ಕ್ಲಾಸ್. ಸೆಕೆಂಡ್ ಕ್ಲಾಸ್, ಗುಡ್. ಎನಿ ಅದರ್ ಕ್ವಾಲಿಫೈ? ವಂಚನೆ ಮಾಡೋದು, ಮೋಸ ಮಾಡೋದು, ಕಂಡವರ ಹಣನ ದುರುಪಯೋಗ ಪಡಿಸ್ಕೊಂಡು. ಮಿಸ್ಟರ್ ಶರ್ಮಾ, ಇಷ್ಟೊಂದು ಹೈ ಕ್ವಾಲಿಫಿಕೇಶನ್ ಇರೋರು ಈ ಕೆಲಸಕ್ಕೆ ಬೇಕಾಗಿಲ್ಲ. ಅದು ಅಲ್ಲದೆ ನಮ್ಮ ಆಫೀಸ್ಗೆ ಇವರ ಅರ್ಹತೆಗಳ ಅಗತ್ಯ ಇಲ್ಲ. ಅಣ್ಣ, ಈಗ ಇದಿಷ್ಟು ಇಟ್ಕೋ, ಆಮೇಲೆ ನೋಡೋಣ. ಚಂದ್ರು, ಏನ್ ಮಾಡ್ತಾ ಇದ್ದೀರಾ? ರಮೇಶ್ ತುಂಬಾ ಕಷ್ಟದಲ್ಲಿದ್ದಾನೆ, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ. ಕಣ್ಣಿನ ಸಾಕು ಸುಮ್ಮನಿದೆ, ಬಹಳ ದಾಶೂರ್ ಕರ್ಣ ನೀವು. ಅತ್ತೆ ಆಸ್ತಿನ ತೆಗೆದು ಅಡಿಯನ ದಾನ ಮಾಡಿದ್ರು ಅನ್ನೋ ಹಾಗೆ ಬೇರೆಯವ್ರ ಹಣ ಕೊಡಕ್ ನೀವೇ ಆಗ್ಬೇಕಾ? ಈ ಭಿಕಾರಿಗಳ ಕೊಡಕಲ್ಲ ನಮ್ಮಪ್ಪ ಹಣ ಸಂಪಾದನೆ ಮಾಡಿದ್ದೀರದು. ನಾಲ್ಗೆ ಬಿಗಿ ಹಿಡಿದು ಮಾತಾಡು, ನನಗೂ ಮಾನ ಮರ್ಯಾದೆ ಇದೆ. ಆಹಾ, ಅದಕ್ಕೆ ಮಾವನ ಮನೆಯಲ್ಲಿ ಬಿಟ್ಟಿ ಕವರ ಕತ್ತರಿಸ್ಕೊಂಡು ಕೂತಿರೋದು. ಶಟ್ ಅಪ್, ಹೆಚ್ಚು ಮಾತಾಡಿದ್ರೆ ಹಣ್ಣು ಉದುರಿಸ್ಬಿಡ್ತೀನಿ. ನನಗೂ ಕೈ ಇದೆ. ನನಗೋಸ್ಕರ ನಿಮ್ಮಿಬ್ಬರು ಜಗಳ ಬೇಡ. ನಿಮ್ಮ ಹತ್ರ ಈಗ ಊಟ ಕೂಡ ಕೊಟ್ಟಿಲ್ಲಮ್ಮ. ಈ ದೇಶದಲ್ಲಿ ತುಂಬಾ ಜನ ಭಿಕಾರಿಗಳು ಹೀಗೆ ಬದುಕ್ತಾ ಇರೋದು, ಅವ್ರಿಗೆಲ್ಲ ಕನಿಕರ ತೋರಿಸುವಷ್ಟು ಪುರುಸತ್ತು ನಮ್ಗಿಲ್ಲ. ಹೆಣ್ಣ ನೀನು, ನನಗ್ ಬರ್ತಿರೋ ಕೋಪದಲ್ಲಿ ಏನ್ರಿ ಮಾಡ್ತೀರಾ? ನಮ್ಮಪ್ಪ ಹತ್ತಿರ ಧರ್ಮದೂಟ ತಿನ್ಕೊಂಡಿದ್ರೆ ನೀವು ನನ್ನೇನ್ರಿ ಮಾಡಕ್ಕಾಗುತ್ತೆ? ಮಾವ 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 ಮಾವ, ಏನ್ ಮಾಡ್ತಾ ಇದ್ದೀರ? ಯೋ ಸ್ಕೌಂಡ್ರ, ಇಳಿ ಹಾಕಿ ಹಾಕಿರೋ ನನ್ನ ಮುದ್ದು ಮಗಳ ಮೇಲೆ ಕೈ ಮಾಡ್ತೀನೋ? ಯಾಕೆ ಮಾಡಬಾರ್ದು? ಅವ್ಳು ನಮ್ಮ ಹೆಂಗ್ ನಮ್ಮ ಇಷ್ಟ. ದಟ್ಸ್ ದ ಮಿಸ್ಟೇಕ್ ವಾಟ್ ಐ ಡಿಡ್. ಹಣ ಖರ್ಚು ಮಾಡಿ ನಿನ್ನ ಬಟ್ಟೆ ಬದಲಾಯಿಸಿದ್ನಿ ವಿನಃ ನಿನ್ನ ಯೋಗ್ಯತೆ ಬದಲಾಯಿಸಕ್ಕಾಗ್ಲಿಲ್ಲ. ನಿನ್ನಿಂದ ನಿಮ್ಮ ಅಪ್ಪನ ಎದುರಾಕೊಂಡು ನನ್ನ ಫ್ಯಾಕ್ಟ್ರಿ ಬಾಗಿಲು ಮುಚ್ಚಬೇಕಾಯ್ತು. ಇದ್ರಲ್ಲಿ ನಮ್ದೇನು ತಪ್ಪು? ನೀನು ಭವಾನಿ ಶಂಕರ್ ಮಗನಾಗುಟ್ಟಿದ್ದು ಮೊದಲನೇ ತಪ್ಪು. ನಿನ್ನ ಯೋಗ್ಯತೆಗೆ ಸರಿಯಾಗಿರೋ ಹುಡುಗಿ ಲವ್ ಮಾಡಿದೆ, ನನ್ನ ಮಗಳು ಲವ್ ಮಾಡಿದಾಗ ನಾನು ಅದಕ್ಕೆ ಒಪ್ಕೊಂಡು ನಿನ್ನನ್ನು ಮನೇಲಿ ಇಟ್ಕೊಂಡಿದ್ದು ಎರಡನೇ ತಪ್ಪು. ನಿನ್ನಿಂದ ನಮಗಾದ ಅಪಮಾನ ಅವಮಾನಗಳು ಸಹಿಸಿಕೊಂಡು ನಾವಿನ್ನೂ ನಿನ್ನ ಕತ್ತಿರದ ಆಚೆ ತಳದೇ ಇರೋದು ಮೂರನೇ ತಪ್ಪು. ಆ ತಪ್ಪುಗಳನ್ನೆಲ್ಲ ಈಗ ಸರಿ ಮಾಡ್ಕೋತಾ ಇತ್ತು. ನಾನು ಈ ಕ್ಲಬ್ಗೆ ಹೋಗ್ತಾ ಇದ್ದೀನಿ, ಬರೋದ್ರೊಳಗಾಗಿ ಯು ಮಸ್ಟ್ ಗೆಟ್ ಔಟ್. ಡೋರ್ಸ್ ಆರ್ ಕ್ಯಾಪ್ಟ್ ಓಪನ್, ಗೆಟ್ ಲಾಸ್ಟ್. ರಮೇಶ್, ಬಾಯ್. ನನಗೆ ಬೋಡಿ ಮಾಡೋದ್ರಿಂದ ಬಾಕಿದಾರರು ಜಾಸ್ತಿ ಆದ್ರೆ ಫ್ರೀ. ಎರಡ್ ಲಕ್ಷ ಟಾಯ್ಲೆಟ್ ಸೋಪು, ಒಂದು ಫ್ಯಾರಂಡೋಲಿ ಕ್ರೀಮು, ಒಂದು ಕಾಲ್ಗೆ ಟೂತ್ ಪೇಸ್ಟು, ಒಂದು ಎಗ್ ಶಾಂಪು ಕೊಡಿ. ಹೋದ ತಿಂಗಳ 50, ಹಿಂದಿನ ತಿಂಗಳ 150, ಆಮೇಲೆ ಒಂದು 250, ಒಟ್ಟು 450 ರೂಪಾಯಿ ತಿತ್ತು. ಆಮೇಲೆ ಮಾತಾಡ. ಇದನ್ನು ಸೇರಿಸಿ ನಾಳೆ ಕೊಟ್ಬಿಡ್ತೀನಿ. ನಾನು ಸಾಮಾನ ನಾಳೆ ಕೊಡ್ತೀನಿ. ನನ್ನ ಮೋಸಗಾರ ಅಂತ ತಿಳ್ಕೊಂಡ್ರ? ನೀವು ಮೋಸಗಾರ ಹೌದೋ ಅಲ್ಲೋ ಅಂತ ನನಗಿಂತ ನಿಮ್ಮ ಬ್ಯಾಂಕ್ನವರು ಬಹಳ ಚೆನ್ನಾಗಿ ಗೊತ್ತು. ಇವಾಗ ನೀವು ಹೀಗೆ ಹೆಂಗಿಸ್ತೀರಾ ಇಲ್ಲ ಸಾಮಾನು ಕೊಡ್ತೀರಾ? ಲೇ ತಮ್ಮ, ನಿನಗೆ ಓದಕ್ಕೆ ಬರುತ್ತಾ? ಬೋರ್ಡ್ ಏನು ಬರ್ತೀನಿ ನೋಡು, ಇಂದು ನಗದು ನಾಳೆ ಸಾಲ. ನನ್ನ ಕೈಯಿಂದ ನೀನು 1000 ರೂಪಾಯಿ ಕೊಟ್ಟಿದ್ದೀನಿ. ಏನು ಧರ್ಮಕ್ಕೆ ಕೊಟ್ಟೇನು? ಸಾಮಾನ ತಗೊಂಡೇ ಕೊಟ್ಟೆ. ತಪ್ಪು ನಿಮ್ದಲ್ಲ, ಮುಖ್ಯ ನನ್ನ ಟೈಮ್ ಚೆನ್ನಾಗಿಲ್ಲ. ಕರೆಕ್ಟ್. ಆವತ್ತು ನಿಮ್ಮ ಅಪ್ಪನ ಟೈಮ್ ಚೆನ್ನಾಗಿಲ್ದಿದ್ದಾಗ ನೀ ಏನ್ ಮಾಡಿದೆ? ಅವ್ರ ಲೆಕ್ಕ ಕ್ಲೋಸ್ ಮಾಡಿದೆ. ಓ,
ಅದಕ್ಕೆ ಈಗ ನನ್ನ ಲೆಕ್ಕ ಕ್ಲೋಸ್ ಮಾಡು ಅಂತ ನಮ್ಮಪ್ಪ ಹೇಳ್ದ್ರ? ಹೇಳೋದ? ನಾನ್ ನಿಮ್ಮ ಅಪ್ಪನಾಗಿದ್ದರೆ ಸರಿಯಾಗಿ ಮಾಡ್ತಿದ್ದೆ. ಪಾಪ ಭವಾನಿ ಶಂಕರ್ ದೊಡ್ಡ ಮನುಷ್ಯರು, ಅವರು ನಿನ್ನಷ್ಟು ಲುಚ್ಚ ಅಲ್ಲ. ಏನಂದೆ? ನಾನು ಲುಚ್ಚನ? ದನಕನಕ ಉಳ್ಳವನು ದಿನಕರನು ಅಂತಕ್ಕು, ದನಕನಕ ಹೋದ ಬಳಿಕ ಅವನು ಹಾಳೂರ ಶುನಕನಂತಕ್ಕು ಸರ್ವಜ್ಞ ಅಂದ ಸರ್ವಜ್ಞ. ಸಂಬಂಧನೂ ಇಲ್ಲ ಅಂತ ನಿನ್ ಚೆನ್ನಾಗ್ ಗೊತ್ತು. ಸಂಬಂಧ ಇಲ್ಲ ಅಂತ ಬಾಯಿನಲ್ಲಿ ಹೇಳ್ದಾಕ್ಷಣ ಎತ್ತ ಸಂಬಂಧ ಕಡಿದಿದ್ದಲ್ಲ. ಅವರು ನಮ್ಮ ಮಕ್ಕಳು, ನಮ್ ಜೊತೆಲೇ ಇರ್ಬೇಕು. ಅದು ನನ್ನ ಕಡೆ ಉಸಿರಿರೋವರೆಗೂ ಸಾಧ್ಯವಿಲ್ಲ. ದಯವಿಟ್ಟು ಹಾಗೆ ಹೇಳ್ಬೇಡ್ರಿ. ಅವ್ರಿಗೋಸ್ಕರ ಅಲ್ದಿದ್ರು, ನಿಮ್ ಕಷ್ಟ ಸುಖದಲ್ಲಿ ಭಾಗಿಯಾಗಿರು. ಈ ನಿಮ್ ಪಾರ್ವತಿಗೋಸ್ಕರನಾದ್ರೂ ಒಪ್ಕೊಳ್ರಿ. ಪಾರು, ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಆದ್ರೆ ಇದು ಮಾತ್ರ ಆಗಲ್ಲ, ಆಗಲ್ಲ, ಆಗಲ್ಲ. ಯಾಕಾಗಲ್ಲ? ಇಷ್ಟು ದಿವಸ ನನ್ನ ಮಕ್ಕಳು ಎಲ್ಲೇ ಇದ್ರು ಚೆನ್ನಾಗಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ನಾನು ಅವ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. ಆದ್ರೆ ಇವತ್ತು ಅವ್ರು ಕಷ್ಟದಲ್ಲಿದ್ದಾರೆ, ಕಷ್ಟದಿಂದ ಕಂಗಾಲಾಗಿ ಕಣ್ಣೀ ಸುರುತ್ತಿದ್ದಾರೆ. ಇಂಥ ಸಮಯದಲ್ಲಿ ಅಪ್ಪ ಅಮ್ಮ ನಾವು ಅವ್ರ ಕೈ ಬಿಟ್ಬಿಟ್ರೆ ಅವ್ರಿಗೆ ಯಾರು ದಿಕ್ಕು? ಪಾರು, ಒಬ್ಬ ಮಗ ತನ್ನ ಹೆಂಡತಿ ಮಾತು ಕೇಳಿಕೊಂಡು ಅಪ್ಪ ಅಮ್ಮನ ಮನೆಯಿಂದ ಆಚೆಗೆ ತಳೆದ, ಇನ್ನೊಬ್ಬ ಮಗ ತಾನು ಪ್ರೀತಿದ ಹುಡುಗಿಗೋಸ್ಕರ ತನ್ನ ಮಾವನ ಆಸ್ತಿಗೋಸ್ಕರ ತಂದೆ ತಾಯಿ ಆಸೆಗೆ ಮಣ್ಣೆರಚಿ ಜೀವಂತವಾಗಿರುವಾಗಲೇ ಅವನ್ನು ಸಾಯಿಸಿ ಅವರಿಂದ ದೂರ ಹೋದ. ಇಂಥ ಮಹಾನುಭಾವರಿಗೆ ಈ ಮನೆಯಲ್ಲಿ ಜಾಗ ಕೊಡುವಂತೀಯ? ಅವರು ಏನೇ ಆದರೂ ನಮ್ಮ ಮಕ್ಕಳು ನನ್ನ ಮರಿಬೇಡಿ. ಅವ್ರು ಚಿಕ್ಕವರಾಗಿದ್ದಾಗ ನಿಮ್ಮ ಎದೆ ಮೇಲೆ ಹತ್ತಿ ತುಳಿದಾಡಿದ್ದಾರೆ. ಅವತ್ತು ನೀವು ಕೋಪ ಮಾಡ್ಕೊಳ್ಳಿಲ್ಲ. ಇವತ್ತು ಹಾಗೆ ಅಂತ ತಿಳ್ಕೊಂಡು ಅವ್ರನ್ನ ಕ್ಷಮಿಸ್ಬಿಡ್ರಿ. ಏನ್ರಿ, ಇಷ್ಟೇ ತಪ್ಪು ಮಾಡಿದ್ರು ಕಣ್ಣೀ ಸುಸಿ ಪಶ್ಚಾತ್ತಾಪ ಪಟ್ರೆ ಆ ತಪ್ಪನ್ನ ಭಗವಂತ ಕ್ಷಮಿಸ್ಬಿಡ್ತಾನೆ. ನಾನು ಆ ಭಗವಂತ ಅಲ್ಲ. ನೀವು ಆ ಭಗವಂತ ಅಲ್ಲದೇ ಇರಬಹುದು, ಆದ್ರೆ ಮನಸ್ಸಿರೋದ್ ಮನುಷ್ಯ. ಅವತ್ತು ನೀವೇ ಹೇಳಿದ್ರಿ, ಪಾರು ನಿಮಗೋಸ್ಕರ ಏನಾದ್ರೂ ಕೇಳು ಅಂತ. ಸಮಯ ಬರಲಿ ಕೇಳ್ತೀನಿ ಎಂದಿದ್ದೆ. ಇವತ್ತ ಸಮಯ ಬಂದಿದೆ. ತಾಯಿ ಮಡಿಲನ್ನ ಬರ್ದು ಮಾಡಬೇಡ್ರಿ. ನನ್ನ ಮಕ್ಕಳಿಗೆ ನನ್ನ ಜೊತೆ ಇರೋಕ್ಕೆ ಅವಕಾಶ ಮಾಡಿಕೊಡ್ರಿ. ನಿಮ್ದಮ್ಮಯ್ಯ ಅಂತೀನಿ, ನನ್ನ ಮಕ್ಕಳಿಗೆ ನನ್ನ ಜೊತೆ ಇರೋಕ್ಕೆ ಅವಕಾಶ ಮಾಡಿಕೊಡ್ರಿ.
ಹೇಳ್ರಿ, ಮುಡುವತ್ತಿ ಆಯ್ತು, ಇನ್ನು ಆಫೀಸ್ನಲ್ಲಿ ಏನ್ ಮಾಡ್ತಾ ಇದ್ದೀರಾ? ಪಾರ್ವತಿ, ಒಂದ್ ಇಂಪಾರ್ಟೆಂಟ್ ಮೀಟಿಂಗ್ ನಡೀತಾ ಇದೆ, ದಯವಿಟ್ಟು ನನ್ನ ಡಿಸ್ಟರ್ಬ್ ಮಾಡ್ಬೇಡ, ನಾನಿವತ್ತು ಬರಕ್ಕಾಗಲ್ಲ. ಹೃದಯದಲ್ಲಿದ್ದಿರೋ ಬಿರುಗಾಳಿಲಿ ಹೊರಗಿನ ಮಳೆಗಾಳಿ ನನ್ನ ಗಮನ ಬರಲಿಲ್ಲ. ನಾಲ್ಕು ದಿವಸ ಮನೆಗೆ ಬರಲಿಲ್ಲ. ತುಂಬಾ ಕೆಲಸ ಆಯ್ತು. ಏನ್ ಕೆಲಸ? ಮನಸ್ಸನ್ನ ಹ್ಯಾಕ್ ಕಠಿಣ ಮಾಡ್ಕೊಳ್ಳೋದಂತ ಯೋಚನೆ ಮಾಡ್ತಿದ್ರ? ನನ್ನವರು ತನ್ನವ್ರನ್ನ ಹ್ಯಾಕ್ ದೂರ ಮಾಡೋದು ಅಂತ ಚಿಂತೆ ಮಾಡ್ತಾ ಇದ್ರ? ಏನ್ರಿ, ನಿಮ್ ಮಕ್ಕಳು ನಿಮ್ಗೆ ಅಷ್ಟೊಂದು ಕೋಪನ? ಅವರು ನಾನ್ ವಿನಾಕಾರಣ ಕೋಪ ಮಾಡ್ಕೊಳ್ಳಲ್ಲ ಅಂತ ನಿಮ್ಗೆ ಗೊತ್ತಲ್ಲ? ಗೊತ್ತು, ಅದಕ್ಕೆ ಸಂತೆ ಪಡ್ತಾ ಇದ್ದೀನಿ. ಎಲ್ರ ನೀವು ಕೋಪ ಮಾಡ್ಕೊಳ್ಳೋ ಹಾಗಿದ್ರಿ, ರೇಗ್ತಾ ಇದ್ರಿ, ಮಿತಿಮೀರಿದ್ರೆ ಹೊಡಿತಾ ಇದ್ರಿ, ಆಮೇಲೆ ಎಲ್ಲ ಮರ್ತು ನಗ್ನಗ್ತಾ ಇರ್ತಿದ್ರಿ, ಈಗ ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಸಾಧಿಸ್ತೀರಾ? ಪಾರು, ಇಷ್ಟು ದಿನ ನನ್ನ ಜೊತೆಲಿದ್ದು ಇಷ್ಟೇನ ನನ್ನ ಅರ್ಥ ಮಾಡ್ಕೊಂಡಿರೋದು? ಮನುಷ್ಯನ ಮನುಷ್ಯ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಕಣ್ರಿ. ಯಾವಾಗ ಅವನೇನಾಗ್ತಾನೆ, ಹೇಗ್ ಬದಲಾಗ್ತಾನೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ನೋಡಿ, ಹಿಂದೆಲ್ಲ ನೀವು ಒಂದು ಕ್ಷಣ ನನ್ನನ್ನು ಬಿಟ್ಟಿರ್ತಿರ್ಲಿಲ್ಲ, ಈಗ ನಾಲ್ಕು ದಿವಸದಿಂದ ಬೇಕು ಅಂತಾನೆ ನನ್ನಿಂದ ದೂರ ಇದ್ದೀರಾ. ಇಷ್ಟೇನೋ ಪ್ರೀತಿ? ಪ್ರೀತಿ ಇದೆ ಅಂತ ನೀನ್ ಹೇಳ್ದಾಗೆಲ್ಲ ನಡ್ಕೊಳಕ್ಕಾಗಲ್ಲ. ನನಗೂ ಒಂದು ಮನಸ್ಸಿದೆ, ಮನಸ್ಸಾಕ್ಷಿ ಇದೆ. ಮನಸ್ಸಾಕ್ಷಿ? ಆ ನಿಮ್ ಮನಸ್ಸು ಹೇಳ್ತಾ ಹೆತ್ತು ಮಕ್ಕಳನ್ನ ಹತ್ತಿರ ಸೇರಿಸ್ಬೇಡ ಅಂತ? ಆ ನಿಮ್ ಮನಸ್ಸು ಹೇಳ್ತಾ ಕೈ ಹಿಡಿದು ಹೆಂಡತಿನ ಕಣ್ಣೀರ್ನಲ್ಲಿ ಕೈ ತೊಳೆಯೋ ಹಾಗೆ ಮಾಡಿ ನಿಂಪಾಡಿ ನೀವಿರು ಅಂತ? ಆ ನಿಮ್ ಮನಸ್ಸು ಹೇಳ್ತಾ ದೇವರ್ ಮಾಡಿರೋ ಸಂಬಂಧನ ಕಿತ್ತು ನಿಮ್ ಮನಸ್ಸ ಕಲ್ ಮಾಡ್ಕೊ ಅಂತ? ಯಾರು ಯಾಕೆ ನಿನ್ ಮಾತಿಂದ ನನ್ನ ಚಿತ್ರ ಹಿಂಸೆ ಮಾಡ್ತಾ ಇದ್ದೀಯ? ಪ್ರಪಂಚದಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡೋದು ಕಾನೂನಿದೆ, ಆದ್ರೆ ಹೆತ್ತ ತಂದೆಗೆ ದ್ರೋಹ ಮಾಡಿದ ಮಕ್ಕಳಿಗೆ ಶಿಕ್ಷೆ ಕೊಡೋಕೆ ಯಾವ ಕಾನೂನು ಇಲ್ಲ. ಕಾನೂನು ಇಲ್ಲ ಅಂತ ಅವ್ರು ತಪ್ಪಿಸ್ಕೋಬಾರ್ದು. ಅವ್ರು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಕೊಡ್ತಾ ಇದ್ದೀನಿ, ಇದು ತಪ್ಪ? ತಪ್ಪು ಮಾಡಿದ ಮಕ್ಕಳನ್ನ ಶಿಕ್ಷಿಸೋದು ತಪ್ಪಲ್ಲ, ಆದ್ರೆ ಅವರ ತಪ್ಪನ್ನು ತಿದ್ದುಕೊಂಡು ಬದುಕೋಕ್ ದಾರಿ ಇಲ್ಲದೆ ದೇಹಿಂತ ಬಂದು ಮಕ್ಕಳನ್ನ ಕಟ್ಟಿಡ್ತಲ್ಲ ತಪ್ಪು. ಬನ್ನಿ ಮನೆಗೆ ಹೋಗೋಣ. ಅವರೆಲ್ಲ ಪಾರು, ನನ್ನ ಎದೆಯಲ್ಲಿ ಉರಿತಿರೋ ಬೆಂಕಿ ಯಾರಿ ತಣ್ಣಗಾಗಬೇಕು, ಅದು ತಣ್ಣಗಾದ್ಮೇಲೆ ಮಾತ್ರ ಬರಕ್ ಸಾಧ್ಯ. ಅದು ಯಾವತ್ತಿಗೂ ತಣ್ಣಗಾಗಲ್ಲ. ನಿಮ್ಮ ಕೋಪ ಹಠ ಅಹಂಕಾರ ಎಲ್ಲ ಸೇರ್ಕೊಂಡು ತುಪ್ಪ ಸುರಿಸ್ತಾ ಇದೆ. ನಿಮ್ಮ ಹೃದಯದಲ್ಲಿ ಬೆಂಕಿ ಹತ್ಕೊಂಡು ಉಳಿತಾ ಇದೆ ಅಂದ್ರಲ್ಲ, ಹೃದಯ ಇದ್ರೆ ತಾನೇ ಹತ್ಕೊಂಡು ಉರಿಯೋಕೆ, ಅದು ಬರೀ ಕಲ್ಲು. ಆ ಕಲ್ಲಲ್ಲಿ ಪ್ರೀತಿ ವಿಶ್ವಾಸ ಮಮತೆ ಎಲ್ಲ ಸತ್ತು ಹೋಗಿದೆ. ಯು ಆರ್ ಹಾರ್ಟ್ಲೆಸ್, ಯು ಆರ್ ಹಾರ್ಟ್ಲೆಸ್. ಭವಾನಿ ಶಂಕರ್ನ ಅಪಾರ್ಥ ಮಾಡ್ಕೊಂಡಿದ್ಯಮ್ಮ, ಹೊಟ್ಟೆಲ್ ಹುಟ್ಟಿದ ಮಕ್ಕಳು ಅವನ ಅರ್ಥ ಮಾಡ್ಕೊಳ್ದೇ ಇರ್ಬೋದು, ಆದ್ರೆ ಇಷ್ಟು ವರ್ಷ ಅವನು ನೆರಳಿಗೆ ನೆರಳಾಗಿ ನಿಂತ ಸಹಧರ್ಮನು ನೀನು. ನಿಂಗೆ ಹೀಗೆ ಅನ್ನೋದು ಇಲ್ಲ ರಮ್ಮನವರೆ, ನಿಮ್ಮ ಹತ್ರ ಕೆಲಸ ಮಾಡ್ತಿದ್ದ ಭವಾನಿ ಶಂಕರ್ ಅಲ್ಲ, ಹಣದ ಜೊತೆಗೆ ಅವರು ಬದಲಾಗ್ಬಿಟ್ಟಿದ್ದಾರೆ. ಮಕ್ಕಳನ್ನೇ ಅಲ್ಲ, ಕೊನೆಗೆ ನನ್ನ ಮರೆತು ಬಿಟ್ರು. ಅವನು ಯಾರನ್ನೂ ಮರ್ತಿಲ್ಲ, ಹೆತ್ತ ಮಕ್ಕಳು ಅವನು ಮಾಡಿದ ದ್ರೋಹಕ್ಕಾಗಿ ಅವನು ಕಣ್ ತರಿಸೋ ಪ್ರಯತ್ನ ಪಟ್ಟ. ಈ ಪ್ರಪಂಚದಲ್ಲಿ ಅವ್ರು ಹೆಚ್ಚು ಕೀಚದ ಯಾರನ್ನ ಗೊತ್ತಾ?
ಅವತ್ತು ನಿನ್ ಕಣ್ಣಿ ನೋಡ್ಲಾರ್ದೆ 50,000 ರೂಪಾಯಿ ಕೊಟ್ಟು ರಮೇಶನ ಜೈಲಿನಿಂದ ಬಿಡಿಸ್ದ. ಹೇಳ್ತೇನೆ ನಿಜನ, ಕಂಡೀಷನ್ ಬಿಡಿಸಿದ್ದು ಹೌದಮ್ಮ, ಖಂಡಿತವಾಗ್ಲೂ ಅವನೇ. ಅಯ್ಯೋ ದೇವ್ರೇ, ನಾನೆಂತ ತಪ್ಪು ಕೆಲಸ ಮಾಡ್ಬಿಟ್ಟೆ, ಆವೇಶದಲ್ಲಿ ಅವ್ರು ನೀನೇನು ಅನ್ಬಿಟ್ನಲ್ಲ. ಹಲೋ ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ಬೇಗ ಬನ್ನಿ. I am sorry, madam. ಕೇಳ್ಬಿಟ್ಟೆ ಅಂದ್ರೆ ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ ಅಂದ್ರೆ ನನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಿ, ನನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಿ. ಸ್ವಯಾರ್ಜಿತವಾದ ಆಸ್ತಿಯ ಸಂಪೂರ್ಣ ಹಕ್ಕು ಬಾಧ್ಯತೆಗಳನ್ನು ನಿಮಗೆ ಕೊಡುತ್ತಿದ್ದೇನೆ. ನನ್ನ ಪುತ್ರರಾದ ಚಿರಂಜೀವಿ ರಮೇಶ್ ಹಾಗೂ ಚಂದ್ರವಿಗೆ ತಲಾ 2 ಲಕ್ಷ ರೂಪಾಯಿಗಳ ನಗದು ಹಣವನ್ನು ಕೊಡತಕ್ಕದ್ದು. ಇದು ನನ್ನ ಪುತ್ರರ ಮೇಲಿನ ಮಮತೆಗಿಂತ ನಿನಗೆ ಮನೋವೇದನೆ ಉಂಟಾಗದಿರಲಿ ಎನ್ನುವುದೇ ನನ್ನ ಉದ್ದೇಶ. ಜೀವನದ ಮಹದಾಸಿಯಾಗಿ ಕಷ್ಟಪಟ್ಟು ಪವಿತ್ರ ಆಸೆಯಿಂದ ಕಟ್ಟಿದ ನಮ್ಮ ಮನೆ ಯಾವ ಕಾರಣಕ್ಕಾಗಿಯೂ ನಿಲ್ಲಕೂಡದು, ನಿರಂತರವಾಗಿ ಮುಂದುವರಿಯತಕ್ಕದ್ದು. ನಿಮ್ಮ ಆಸ್ತಿಗಳಿಂದ ಬರುವ ಆದಾಯವನ್ನು ನಮ್ಮ ಮನೆಯ ಕಾರ್ಯಕ್ರಮಗಳಿಗೆ ಉಪಯೋಗಿಸತಕ್ಕದ್ದು. ಈ ಕೆಲಸದಲ್ಲಿ ಬಾಲಮ್ಮನವರು ತಮ್ಮ ಸಂಪೂರ್ಣ ಸೇವೆಯನ್ನು ನೀಡುತ್ತಾರೆಂಬ ಭರವಸೆ ಇದೆ. ಪ್ರಪಂಚದಲ್ಲಿ ನನಗೆ ಬಂದ ಸ್ಥಿತಿ ಬೇರಾವ ತಂದೆಯರಿಗೆ ಬಾರದಂತೆ ತಮ್ಮ ಕಡೆಗಾಲದಲ್ಲಿ ಅವರು ನೆಮ್ಮದಿಯಾಗಿರಬೇಕೆಂಬುದೇ ನನ್ನ ಉದ್ದೇಶ. ಇನ್ನು ನಿಮ್ಮ ಹೆತ್ತ ಮಕ್ಕಳಿಗಿಂತಲೂ ಹೆಚ್ಚಾಗಿ ನಿಸ್ವಾರ್ಥದಿಂದ ಸೇವೆ ಮಾಡುವ ನಂದೀಶನಿಗೆ ನಿಮ್ಮ ಕಾರ್ಖಾನೆಗಳ ಆಡಳಿತವನ್ನು ಕೊಡುತ್ತಿದ್ದೇನೆ. ಅವನೇ ನನ್ನ ಹೆತ್ತ ಮಗ. ನಾನು ಸತ್ತ ನಂತರ ನನ್ನ ದೇಹಕ್ಕೆ ನಂದೀಶನೇ ಬೆಂಕಿ ಇಡಬೇಕೆಂಬುದು ನನ್ನ ಅಂತಿಮ ಆಸೆ. ಸಾವಿರ ಜನ್ಮ ಬರಲೇನು ನೀನು ಇರುವಾಗ ನನಗೆ, ನೀನು ಇರುವಾಗ ನನಗೆ ನನ್ನ ಬಾಳ ಆನಂದ ತರಬೇಕು. ಇಂದು ಜೊತೆಯ ನೀ ಹೀಗೆ ಇರಬೇಕು.